Siéntate, Malaysia. ಇನ್ನು ಮಲಗಿದೀಯನಾ ಸೋಮೇರಿ? ಶುಕ್ಲಾಂ ಭರದನಂ ವಿಷ್ಣುಂ ಶಶಿವರ್ಣಂ ಅನ್ನಪೂರ್ಣ ಏನ್ರಿ ಚತುರ್ಭುಜಂ ಪ್ರಸನ್ನ ಮದನಂ ಧ್ಯಾಯೇತ್ ಸರ್ವ ವಿಘ್ನೋಪಶಾಂತಯೇ. ಎದ್ದೇನೆ, ನಿನ್ ಮುದ್ದಿನ ಮಾಯಿದ್ನ ಚಿಕ್ಕಪ್ಪ? ಇನ್ನು ಇಷ್ಟು ಹೊತ್ತಿಗೆ ಎಲ್ಲ ಹೇಳ್ತಾನ ಅವನು? ಅವನಾಗ್ಲೇ ಎದ್ದಾಯ್ತು. ಏನಿವತ್ತು ಸೂರ್ಯ ಪಶ್ಚಿಮದ ಹುಟ್ಟಿರ್ಬೇಕು, ಇನ್ನು ಮುಗಿದಿಲ್ವನಾಪ್ಪ? ರೀ ಅರುಣ ಆಗ್ಲೇ ಎದ್ದು ಸ್ನಾನ ಮಾಡಿದ್ದಾಯ್ತು. ಅಮ್ಮ ಒಂದ್ ಕೆಲಸ ಮಾಡ್ಲಾ? ಏನದು? ಸೂರ್ಯ ಇವತ್ತು ಯಾವ ದಿಕ್ಕಿನಲ್ಲಿ ಹುಟ್ಟಿದ್ದಾನೆ ಅಂತ ನೋಡ್ಕೊಂಡ್ಬರ್ಲಾ? ಏ ತಲೆ ಹರಟೆ ಕುತ್ಕೋ. ನಿಮ್ ಮೈದನ್ ತರಲೆ ಮುಂದೆ ನಿನ್ ತಲೆ ಹರಟೆ ಏನೂ ಇಲ್ಲ. ರೀ ಹುಟ್ಟ ಅಣ್ಣ ತಮ್ಮಂದ್ರು ಬೆಳೀತಾ ದಾಯದಿಗಳು ಅನ್ನೋ ಮಾತನ್ನ ನೀವ್ಯಾಕ್ರಿ ನಿಜ ಮಾಡ್ತೀರಾ? ಅಲ್ಲ ಕಣೆ, ಮದುವೆಯಾಗಿ ಎಷ್ಟು ವರ್ಷ ಆಯ್ತು, ಇನ್ನೂ ಅರ್ಥ ಮಾಡ್ಕೊಳ್ಳೋಣ. ನೀನು ನನ್ನ ತಮ್ಮನ ಮೇಲೆ ನಂಗ್ ಪ್ರೀತಿ ಇಲ್ವಾ? ಆದ್ರೆ ನಮ್ಮ ಅತಿ ಪ್ರೀತಿಯವನ್ನ ಹಾಳು ಮಾಡಬಾರ್ದು ಅನ್ನೋದಷ್ಟೇ ನನ್ನ ಉದ್ದೇಶ. ಅಲ್ರಿ ಈಗ ಅವನ್ ವಯಸ್ಸು ಏನಾಗಿದೆ ಅಂತ ಇನ್ನು ಹುಡುಕ್ ಬುದ್ಧಿ, ನಾಲ್ಕು ದಿನ ಹೋದ್ರೆ ಅವನ್ಗೆ ಬುದ್ಧಿ ಬರುತ್ತೆ ಬಿಡಿ. ಬರುತ್ತೆ, ಏನಾದ್ರೂ ಪವಾಡ ನಡಿಬೇಕು, ಇಲ್ಲ ನಿನ್ ಬಾಯಾರಿಕೆಯಿಂದ ಏನಾದ್ರು ಆಗ್ಬೇಕು ಅಷ್ಟೇ. ನನಗಂತೂ ಒಂದು ಚೂರು ನಂಬಿಕೆ ಇಲ್ಲ, ಶುದ್ಧ ಸೋಂಬೇರಿ. ಕೊಡು ಬರ್ಲಾ? ಹೋಗ್ ಬನ್ನಿ. ಥ್ಯಾಂಕ್ ಯು ಅತ್ತಿಗೆ, ಥ್ಯಾಂಕ್ ಯು. ಅಪ್ಪ ಇವತ್ತಿನ ಗಂಟ ಅಂತರ ತಪ್ಪು, ಬೆಳಗ್ಗೆ ಎದ್ದ ತಕ್ಷಣ ತಲೆ ತಲೆ ಶುರು ಮಾಡ್ತಾರೆ ಹೆಡ್ ಮಾಸ್ಟರ್. ಏಯ್ ಹೋಗ್ಲಿ ಪಾಪ ಅಂತ ನಿನ್ ಪರ ವಕಾಲತ್ ವಹಿಸ್ಕೊಂಡ್ ಬಂದ್ರೆ ಅವ್ರ ಬಗ್ಗೆನೆ ಏನೇನು ಮಾತಾಡ್ತೀಯಾ? ಕೆಲವು ಸಲ ಅವ್ರು ಹೇಳೋದು ನಿಜ ಅನ್ಸುತ್ತೆ. ನನಗೂ ಯಾಕೋ ಈ ನಡುವೆ ನಿನ್ ನಡವಳಿಕೆ ಬಗ್ಗೆ ಅನುಮಾನ ಬರ್ತಾ ಇದೆ. ಏನ್ ಅನುಮಾನ? ನಾನೇನ್ ಕಳ್ಳಾನ, ಸುಳ್ಳಾನ, ಮೋಸಗಾರನ? ಅದಕ್ಕೆ ನಿಮ್ ಕೈ ತುತ್ತಲ್ ಬೆಳೆದಿರೋ ದೇಹ ಇದು, ಅಡ್ಡದಾರಿ ಹಿಡಿಯಕ್ ಸಾಧ್ಯನಾ? ನೀವೇನ್ ವರಿ ಮಾಡ್ಬೇಡಿ, ಅಯೋಗ್ಯನ ಹಣೆ ಪಟ್ಟಿ ಮಾತ್ರ ಅಂಟಿಸ್ಕೊಳಲ್ಲ. ನೋಡ್ತಾರೆ ಒಂದಿನ ಇಡೀ ದೇಶನ ನಿಮ್ ಮೈದಿನ ನೋಡಿ ಸಲ್ಯೂಟ್ ಹೊಡಿಯುತ್ತೆ. ಹೋಗೋ ಟ್ರೆಂಡಲ್ಲಿ ಪ್ರೈಮ್ ಮಿನಿಸ್ಟರ್ ಆದ್ರೂ ಆಗ್ಬೋದು. ನಿನ್ ಜವಾಬ್ದಾರಿ ನೀನ್ ತಿಳ್ಕೊಂಡ್ರೆ ನನಗೂ ಸಮಾಧಾನ. ಏನೋ ನಿನಗೂ ಒಂದ್ ಕೆಲ್ಸ ಅಂತ ಆದ್ರೆ ನಿಮ್ ಅಣ್ಣನ್ಗೂ ನನಗೂ ಇಬ್ಬರಿಗೂ ಸಂತೋಷನಪ್ಪ.
ನನಗೆ ಜವಾಬ್ದಾರಿ ಇಲ್ಲ ಅಂತ ಯಾರು ನಿಮ್ಗೆ ಹೇಳಿದ್ದು? ಅದಕ್ಕೆ ಯು ಮಸ್ಟ್ ನೋಟ್ ಒನ್ ಪಾಯಿಂಟ್, ನಾನು ಬರೀ ನನ್ನ ಬಗ್ಗೆ ಯೋಚನೆ ಮಾಡಿದ್ರೆ ಇವತ್ತು ಅಲ್ಲಿ ಅಲ್ಲಿ ಇರ್ತಾ ಇದ್ದೆ, ಆದ್ರೆ ನಾನು ಇಡೀ ದೇಶದ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ. ಅಂದ್ರೆ MNC ಮಲ್ಟಿನ್ಯಾಷನಲ್ ಕಂಪನೀಸ್ ಬರ್ತಾ ಇದೆ, ಫಾರಿನ್ ಇನ್ವೆಸ್ಟ್ಮೆಂಟ್ ಬರ್ತಾ ಇದೆ, ಎಲ್ಲ ಪರದೇಶಿ ಇನ್ಫ್ಲೂಯೆನ್ಸ್, ನಮ್ಮ ಸ್ವದೇಶಿ ಸ್ವಾಭಿಮಾನ, ಈ ಪರದೇಶಿ ಸ್ವದೇಶಿ ಗಲಾಟೆಯಲ್ಲಿ ಫಾರಿನ್ ಪಾಲಿಸಿ, ಇನ್ವೆಸ್ಟ್ಮೆಂಟ್ ಪಾಲಿಸಿ, ಸಬ್ಸಿಡಿ ಪಾಲಿಸಿ ಎಲ್ಲ ತುಂಬಿಕೊಂಡು ತಲೆ ಒಂಥರ ಟೆನ್ಷನ್ ಆಗ್ತಿದೆ. ಐ ಆಮ್ ಬಾಲರ್ ಅಬೌಟ್ ದ ನೆಕ್ಸ್ಟ್ ಮಿಲಿನಿಯಂ. ಏನಪ್ಪ, ನಾನು ಇದೆಲ್ಲ ತಿಳ್ಕೊಳ್ಳೋಕೆ ನಿನ್ನಷ್ಟು ಓದಿಲ್ಲ ಬಿಡು. ಯಾರು ಹೇಳಿದ್ ನೀವು ಓದಿಲ್ಲ ಅಂತ? ನೀವು ಫಸ್ಟ್ ರ್ಯಾಂಕು ಇಚನ್ ಯೂನಿವರ್ಸಿಟಿಯಲ್ಲಿ, ನಿಮ್ಮಷ್ಟು ಚಲೋ ಯಾರು ಸಾಂಬಾರ್ ಮಾಡಿದಾರೆ ಹೇಳಿ? ಯು ಆರ್ ದಿ ಹೆಡ್ ಆಫ್ ದಿ ಡಿಪಾರ್ಟ್ಮೆಂಟ್ ಆಫ್ ಚಿತ್ರಾನ್ನ ಅಂಡ್ ಪಾಯಸ ಅಲ್ವಾ? ಅದಕ್ಕೆ ಇವತ್ತು ನಿರುದ್ಯೋಗಿಗೆ ನಿಮ್ ಕಿಚನ್ ಯೂನಿವರ್ಸಿಟಿಯಲ್ಲಿ ಗ್ರ್ಯಾಂಟು ಸ್ಕಾಲರ್ಶಿಪ್ಪು ಉಂಟಾ? ಇನ್ನೊಬ್ರು ದುಡ್ಡು ಕೈಯಲ್ಲಿ ಮುಟ್ಟಬಾರ್ದು. ಥ್ಯಾಂಕ್ ಯು, ಐ ಲೈಕ್ ಯು. ಚಿಕ್ಕಪ್ಪ ಇಲ್ಲಿ ನೋಡಿ, ಏನದು? ವಾಂಟೆಡ್ ಕಾಲಮ್, ನಿರುದ್ಯೋಗಿಗಳ ಬೈಬಲ್. ಎಷ್ಟು ಕೊಡ್ತಾರಂತೆ? 5,000 ರೂಪಾಯಿ. ಎಷ್ಟು ಗಂಟೆ ಕೆಲಸ ಮಾಡ್ಬೇಕಂತೆ? 9 ಗಂಟೆಯಿಂದ 5 ಗಂಟೆವರೆಗೂ ಅಷ್ಟೇ. 8 ಗಂಟೆ ಕಾಲ ಕಷ್ಟಪಟ್ಟು ಕೆಲಸ ಮಾಡಿದ್ರೆ ನನ್ನಂತ ಜೀನಿಯಸ್ಗೆ 5,000 ಕೊಡ್ತಾರಂತ? ಕೊಡಿಲಿ. ಅರುಣ ಹೋಗ್ತಾ, ನಿಮ್ಮ ಅಣ್ಣನ ಆಫೀಸ್ ಹತ್ರ ಹೋಗ್ಬೇಕಂತೆ, ಕೆಲ್ಸಕ್ಕೆ ಯಾವ್ದು ಅಡ್ರೆಸ್ ಕೊಡ್ತಾರಂತೆ. ನನಗೆ ಬೇಕಾದಷ್ಟು ಕೆಲಸ ಇದೆ. ನನಗ್ ಗೊತ್ತಿಲ್ಲಪ್ಪ, ಹೋಗ್ತಾ ಹೇಳ್ಬಿಟ್ಟು ಹೋದ್ರು, ನಿನ್ನಿಷ್ಟ. ಒಳ್ಳೆ ಹೆಡ್ ಮಾಸ್ಟರ್ ಸಹವಾಸ. ಅದರನ್ನು ವೇಸ್ಟ್ ಇಂಜಿನಿಯರ್, ಅದರನ್ನು ವೇಸ್ಟ್ ಡಾಕ್ಟರು, ಅದರನ್ನು ವೇಸ್ಟ್ ಇಂಜಿನಿಯರ್, ಅದರನ್ನು ವೇಸ್ಟ್ ಆಫೀಸರ್ರೇ ಆದರು ಆಫ್ರಿಕಾಕ್ಕೆ ಹೋದರು ವಿಧಿಯ ಬರಹ ತರಹ ನಡೆಯುವುದು, ಲಕ್ಕಿದ್ರೆ ಮಾತ್ರ ಲಕ್ಷ ಸಿಗುವುದು, ಅದಿಲ್ಲದಿದ್ರೆ ಭಿಕ್ಷೆ ಸಿಕ್ಕದು. ಡಾಕ್ಟರು ಅದರನ್ನು ವೇಸ್ಟ್ ಇಂಜಿನಿಯರ್, ಅದರನ್ನು ವೇಸ್ಟ್ ಆಫೀಸರ್ರೇ ಆದರು ಆಫ್ರಿಕಾಕ್ಕೆ ಹೋದರು ವಿಧಿಯ ಬರಹ ತರಹ ನಡೆಯುವುದು, ಲಕ್ಕಿದ್ರೆ ಮಾತ್ರ ಲಕ್ಷ ಸಿಗುವುದು, ಅದಿಲ್ಲದಿದ್ರೆ ಭಿಕ್ಷೆ ಸಿಕ್ಕದು. ಎಸ್ಎಸ್ಎಲ್ಸಿ ಫೇಲ್ ಆದರು ಅಟೆಂಡರ್ ಆಗಿ ಬ್ಯಾಂಕ್ ಕೆಲಸ ಕೊಡುವರು, ಹಗಲು ರಾತ್ರಿ ಓದಿದರೇನು, ಪೋಸ್ಟ್ ಗ್ರಾಜ್ಯುವೇಟ್ ಆದರೇನು, ಕೆಲಸವೆಲ್ಲೂ ಸಿಕ್ಕದು, ದುಡ್ಡು ಕಾಸು ದಕ್ಕದು, ಕೆಲಸವೆಲ್ಲೂ ಸಿಕ್ಕದು, ದುಡ್ಡು ಕಾಸು ದಕ್ಕದು, ಸಿಗುವುದಿದ್ರೆ ಸಿಕ್ಕೆ ಸಿಗುವುದು, ಸಿಕ್ಕಿದ್ರೆ ಮಾತ್ರ ಲಕ್ಷ ಸಿಗುವುದು, ಅದಿಲ್ಲದಿದ್ರೆ ಭಿಕ್ಷೆ ಸಿಕ್ಕದು. ಡಾಕ್ಟರು ಆದರೂ ವೇಸ್ಟ್, ಇಂಜಿನಿಯರ್ ಆದರೂ ವೇಸ್ಟ್, ಆಫೀಸರ್ರೇ ಆದರು ಆಫ್ರಿಕಾಕ್ಕೆ ಹೋದರು ವಿಧಿಯ ಬರಹ ತರಹ ನಡೆಯುವುದು, ಲಕ್ಕಿದ್ರೆ ಮಾತ್ರ ಲಕ್ಷ ಸಿಗುವುದು, ಅದಿಲ್ಲದಿದ್ರೆ ಭಿಕ್ಷೆ ಸಿಕ್ಕದು. ಕೆಸರು ಮಾಡಿದನಲ್ಲ ರೈತ ಗೈಲಿ ಮೊಸರು ನೋಡಲು ಇಲ್ಲ, ಸುಖವು ಬೇಕೆ ಬೇಕು ಎನ್ನುತ್ತ ಮನುಷ್ಯ ಕಷ್ಟಪಡುವ ನಿಲ್ಲಿ ಶಾಶ್ವತ, ಲಕ್ಷ್ಮಿ ಒಲಿದು ಬಂದರೆ ಲವ್ ಮಿ ಅಂದರೆ ಯಪ್ಪ,
ದಿತ ದಿತ ದುಡ್ಡು ಒಂದು ಇದ್ದರೆ ಇಲ್ಲಿ ಇಲ್ಲ ತೊಂದರೆ ಹಣದ ಬಳಿಗೆ ಬಳಗ ಬರುವುದು ಲಕ್ಷಿದ್ರೆ ಮಾತ್ರ ಲಕ್ಷ ಸಿಗುವುದು ಅದಿಲ್ಲದಿದ್ರೆ ಭಿಕ್ಷೆ ಸಿಕ್ಕದು ಸ್ವಲ್ಪ ತಡಿಯೇ ರಾಯರ್ ಈಗ ತಾನೆ ಬಂದಿದ್ದಾರೆ ಪಾಪ ಕಾಲು ತುಂಬಾ ನೋವಾಗಿರ್ಬೇಕು ಸ್ವಲ್ಪ ರೆಸ್ಟ್ ತಗೊಳ್ಳಿ ಅಯೋಡೆಕ್ಸ್ ಕೊಡ್ಲೇನ ಅಯ್ಯೋ ಬಿಡಿ ಅತ್ತಿಗೆ ನಾನೇನಾದ್ರು ಪ್ರೈಮ್ ಮಿನಿಸ್ಟರ್ ಆದ್ರೆ ಮಾಡೋ ಮೊದಲನೇ ಕೆಲಸ ಏನ್ ಗೊತ್ತಾ ಏನು ಈ ಮಲ್ಟಿ ಸ್ಟೋರೇಡ್ ಬಿಲ್ಡಿಂಗ್ಸ್ ಎಲ್ಲ ಬ್ಯಾನ್ ಮಾಡ್ಬಿಡ್ತೀನಿ ಟೋಟಲ್ ಬ್ಯಾನ್ ಅಯ್ಯವಾ ಅಲ್ಲಣ್ಣ ನಿಮ್ ಆಡಿಟರ್ ಬೇರೆ ಜಾಗನೇ ಸಿಗ್ಲಿಲ್ವಾ 24ನೇ ಮಹಡಿಲಿ ಇಡ್ಬೇಕಾಗಿತ್ತು ಆಫೀಸ್ನ ಅವ್ರು ಪಾಡಗಲ್ಲಿ ಇಟ್ಬಿಡ್ತಾರೆ ಗವರ್ಮೆಂಟ್ ಅವ್ರ ಪಾಡ ಪವರ್ ಕಟ್ ಮಾಡ್ಬಿಡ್ತಾರೆ ಎರಡನೇ ಫ್ಲೋರ್ ಅಲ್ಲಿ ಲಿಫ್ಟ್ ನಿಂತೋಯ್ತು ಆಮೇಲೆ ಹಾತದೆ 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 ಮನಸ್ಸೊಳಗೆ ಓದ್ಕೊಡು ಅಷ್ಟು ಕಷ್ಟಪಟ್ಟು ಮೇಲೆ ಹತ್ತಿದ್ದೀನಿ ಮನುಷ್ಯ ಆಫೀಸ್ ಅಲ್ಲಿ ಇರೋದ್ ಬೇಡವಾ ಏಯ್ ನೀನೆಲ್ಲ ಅಲ್ಲಿ ಹೋಗಿದ್ದೆ ಆಡ್ರ ಅನಂತ ಅಯ್ಯಂಗಾರು ನಿನ್ಗೋಸ್ಕರ ಗಂಟ್ಗಟ್ಲೆ ಕಾದ್ರಂತೆ ಸಾಹೇಬರ ದರ್ಶನ ಭಾಗ್ಯನ ಸಿಗ್ಲಿಲ್ವಂತೆ ಏನ ಅವ್ರ ಹೆಸರು ಅನಂತ ಅಯ್ಯಂಗಾರ ಅಯ್ಯೋ ನಾನು ಅನಂತ ಅಯ್ಯರ್ ಹಾಕೊಂಡು ಊರೆಲ್ಲ ಹುಡುಕ್ಬಿಟ್ಟೆ ಅದಕ್ಕೆ ಹಿರಿಯರು ಹೇಳೋದು ದಿ ಹೈಯರ್ ಯು ಗೋ ದ ಅಯ್ಯರ್ ಬಿಕಮ್ಸ್ ಅಯ್ಯಂಗಾರ್ ಅಂತ ಸುಳ್ಳ ಬರೀ ಸುಳ್ಳ ಈ ಬುದ್ಧಿವಂತಿಕೆ ಉಪಯೋಗಿಸಿ ಒಂದ್ ಕೆಲಸ ಸಂಪಾದಿಸು ಸಾರ್ಥಕ ಆಗುತ್ತೆ ನಿಮ್ ಜೊತೆ ಓದೋರೆಲ್ಲ ಒಳ್ಳೊಳ್ಳೆ ಕೆಲಸದಲ್ಲಿದ್ದಾರೆ ಸಾವಿರ ರೂಪಾಯಿ ಸಂಪಾದಿಸ್ತಾ ಇದ್ದಾರೆ ನೀನು ಇದೀಯ ಅವ್ರಿಗೆಲ್ಲ ರೆಕಮೆಂಡ್ ಮಾಡಕ್ ಅಣ್ಣಂದ್ರು ಇರ್ತಾರೆ ನನಗಿರೋದು ಬ್ರೆಡ್ ಮಾಸ್ಟರ್ ಏಯ್ ಏನೋ ಅದು ಅಲ್ಲ ನನಗೆ ಈ ರೆಕಮೆಂಡೇಶನ್ ಬ್ರೈಬಲ್ ಎಲ್ಲ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದೆ ಐ ಜಸ್ಟ್ ಡೋಂಟ್ ಹ್ಯಾವ್ ಫೇತ್ ಇನ್ ದೀಸ್ ಥಿಂಗ್ಸ್ ಮುಚ್ಚೋ ಬಾಯಿ ನೋಡಿ ನಿಮ್ ಪಂಚಾಯತಿ ಎಲ್ಲ ಆಮೇಲೆ ಇಟ್ಕೊಳ್ಳಿ ಮೊದ್ಲು ಊಟ ಮಾಡಿ ನನಗಿನ್ನೂ ಬೇಕಾದಷ್ಟು ಕೆಲಸ ಇದೆ ಅಣ್ಣ ಊಟ ಮಾಡಿಲ್ವಾ ಇಲ್ಲ ಕಣೋ ನೀವ್ಯಾಕ ನನ್ ಕಾಯಕ್ ಹೋದ್ರಿ ನಿಮ್ ಪಾಡ ಊಟ ಮಾಡದ್ ಬಿಟ್ಟು ಬೈಯೋದು ಭಯ ಆದ್ರು ಬಂದ್ಕೊಳ್ಳೋದು ಹೃದಯ ಕಣೋ ಆ ಹೃದಯನ ದೇವ್ರ ನನ್ ಕೊಟ್ಟಿದಾನೋ ನಡಿಯೋ ಬಾರೋ ಅರಣ ಊಟಕ ಅತಿಯ ಊಟ ಆದ್ಮೇಲೆ ಪಾತ್ರೆ ತೊಳೆಯೋದು ಗೋಮೆ ಹಚ್ಚೋದು ನನ್ ಜವಾಬ್ದಾರಿ ನೀವ್ ರೆಸ್ಟ್ ತಗೊಳ್ಳಿ ಅಲ್ಲ ಹಾಗಿದ್ಯೋ ಈ ಮಲ್ಟಿ ಸ್ಟೋರೇಜ್ ಬಿಲ್ಡಿಂಗ್ಸ್ ನನ್ ಮಗ ಮಿಚ್ತವನೆ ಮಾಡ್ತೀನಿ ಹಲೋ ಸರ್ ಗುಡ್ ಮಾರ್ನಿಂಗ್ ಗುಡ್ ಮಾರ್ನಿಂಗ್ ನಿಮ್ಮನ್ನೆಲ್ಲೋ ನೋಡಿದಿನಲ್ಲ ಸಿನಿಮಾದಲ್ಲಿ ಪಾಠ ಮಾಡ್ತೀರಾ ಇಲ್ಲ ಟಿವಿ ಸೀರಿಯಲ್ ನೋ ನಿಮ್ಮನ್ನೆಲ್ಲೋ ನೋಡಿದೀನಿ ನಾನು ಈಗ ತಾನೆ ಅಲ್ಲಿಂದ ನೋಡಿದೆ ನಿಮ್ಮ ಹೆಸರು ಐ ಆಮ್ ರಾಮ್ ಏನ್ ಕೆಲಸ ಮಾಡ್ತಿದ್ರಿ ನಾನು ಬ್ಯಾಂಕ್ ಆಫೀಸರ್ ನೀವು ಅರುಣ್ ಬಿಕಾಮ್ ಬಿಕಾಮ್ ವಾಟ್ ಐ ಡೂಯಿಂಗ್ ಅದೇ ಹೇಳದಲ್ಲ ಅರುಣ್ ಬಿಕಾಮ್ ಬಿಕಾಮ್ ಮೀನ್ಸ್ ಕ್ವಾಲಿಫಿಕೇಶನ್ ಏನ್ ಕೆಲಸ ಮಾಡ್ತಿದ್ರಿ ಅಯ್ಯೋ ಅದನ್ನ ನಾನು ಹೇಳಿದ್ರೆ ನೀವು ಇಲ್ಲೇ ಫ್ಲಾಟ್ ಆಗ್ಬಿಡ್ತೀರಿ ಅಂದ್ರೆ ದಿನಕ್ಕೆ 24 ಗಂಟೆ ತಾನೇ ಇರೋದು ನಾನು 28-30 ಗಂಟೆ ಕೆಲಸ ಮಾಡ್ತೀನಿ ಒಂದ್ ಕಡೆ ಕನ್ಸಲ್ಟೆಂಟ್ ಇನ್ನೊಂದ್ ಕಡೆ ಇನ್ಫಾರ್ಮೆಂಟ್ ಈ ಕಡೆ ಇನ್ವೆಸ್ಟ್ಮೆಂಟ್ ಆ ಕಡೆ ಇನ್ವಾಲ್ವ್ಮೆಂಟ್ ಈ ಕಡೆ ಅಪಾಯಿಂಟ್ಮೆಂಟ್ ಆ ಕಡೆ ಡಿಸಪಾಯಿಂಟ್ಮೆಂಟ್ ಈ ಕಡೆ ಸಪ್ಲಿಮೆಂಟ್ ಆ ಕಡೆ ಸೆಟಲ್ಮೆಂಟ್ ಇಲ್ಲಿ ಕಮಿಟ್ಮೆಂಟ್ ಅಲ್ಲಿ ಕಾಂಪ್ಲಿಮೆಂಟ್ ಅಲ್ಲಿ ಎನ್ವಿರಾನ್ಮೆಂಟ್ ಇಲ್ಲಿ ಪೆಪರ್ಮೆಂಟ್ ಆಕ್ಚುಲಿ ಆಲ್ ದಿಸ್ ಫಾರ್ ಎಂಜಾಯ್ಮೆಂಟ್ ಅಂಡ್ ಎಂಟರ್ಟೈನ್ಮೆಂಟ್ ಐ ರನ್ ದಿ ಗವರ್ಮೆಂಟ್ ಏನ್ರಿ ಒಂದಕ್ಕೊಂದಕ್ಕೂ ಸಂಬಂಧನೇ ಇಲ್ವೇ ದಟ್ಸ್ ಮೈ ಸ್ಪೆಷಾಲಿಟಿ ಇಷ್ಟೆಲ್ಲ ಕೆಲಸ ಮಾಡೋರು ಇಲ್ಲಿ ಈ ಫುಟ್ಪಾತ್ ಮೇಲೆ ಪಬ್ಲಿಕ್ ಮೆಂಟಾಲಿಟಿ ಸ್ಟಡಿ ಮಾಡಬೇಕು ಅಂತ ಫುಟ್ಪಾತ್ ತಿಳಿದ್ಬಿಟ್ಟಿದ್ದೀನಿ ನೀವು ಯಾವ ಬ್ಯಾಂಕಲ್ಲಿ ಕೆಲಸ ಅಂತ ಹೇಳಿದ್ರಿ ಕರ್ನಾಟಕ ಬ್ಯಾಂಕ್ ಎಷ್ಟು ಸಂಬಳ ಕೊಡ್ತಾರೆ ನನಗೆ ಹೆಚ್ ಆರ್ ಎ ಸಿ ಸಿ ಎಲ್ ಸೇರಿಸಿ ಒಂದ್ 9,000 ರೂಪಾಯಿ ಸಂಬಳ ಬರುತ್ತೆ ಜಸ್ಟ್ 9,000 ರುಪೀಸ್ ಇದನ್ನ ಇಂಡಿಯನ್ ಹ್ಯೂಮನ್ ವೀಕ್ನೆಸ್ ಅಂತ ಹೇಳೋದು ಅರ್ಥವಾಗಿಲ್ವೇ ಅರ್ಥ ಆಗಲ್ಲ ನಿಮ್ಗೆ ಅರ್ಥ ಆಗಲ್ಲ ಅನ್ನೋ ದೇಡಿದ್ರೆ ನಮ್ಮ ಮಕ್ಕಳು ಇತ್ತರ ನಿಮ್ಮನ್ನ ಎಕ್ಸ್ಪ್ಲಾಯ್ಟ್ ಮಾಡ್ತಿರೋದು ದಿನ 10 ಗಂಟೆಯಿಂದ 6 ಗಂಟೆವರೆಗೆ ಕೆಲಸ ಮಾಡ್ತೀರಾ ಕೋಟ್ಯಾಂತರ ರೂಪಾಯಿ ಜವಾಬ್ದಾರಿ ನಿಮ್ಮ ತಲೆ ಮೇಲೆ ಇದೆಯಾ ಇನ್ ಸ್ಟಾಫ್ ಸೆಟಲ್ಮೆಂಟ್ ಎಕ್ಸ್ಟ್ರಾ ನೀವೇ ನೋಡ್ಕೋಬೇಕಾ ಇಷ್ಟೆಲ್ಲ ದುಡ್ಸ್ಕೊಂಡಿದೀವಿ 9,000 ರೂಪಾಯಿ ಬಿಸಾಕ್ಬಿಟ್ರೆ ಮುಗಿದಾಯ್ತಾ ರಿಟೈರ್ಮೆಂಟ್ ಆದ್ಮೇಲೆ ಇದ್ರ ಅರ್ಧ ಕರ್ದಾಗಿರೋ ಬಿಡುತ್ತೆ ಮಕ್ಕಳು ಬೇರೆ ಬೆಳೆದ್ಬಿಟ್ಟಿರ್ತಾರೆ ಹೇಗ್ ಜೀವನ ನಿಭಾಯಿಸ್ತೀರಾ ನೀವು ಹೇಳೋದು ಸತ್ಯ ತುಂಬಾ ಕಷ್ಟ ಇದೆ ನನ್ ಹೆಂಡತಿಗೂ ನನಗೂ ಇದೇ ದೊಡ್ಡ ಯೋಚನೆ ಆಗ್ಬಿಟ್ಟಿದೆ ರಿಟೈರ್ ಆದ್ಮೇಲೆ ಹೇಗಪ್ಪ ಅಂತ ಈ ಯೋಚನೆ ನಿಮಗೆ ಮಾತ್ರ ಅಲ್ಲ ಸರ್ ತಿಂಗಳು ಸಂಬಳ ತಗೊಳ್ಳ ಒಬ್ಬೊಬ್ಬ ಭಾರತೀಯ ಪ್ರಜೆಗೂ ತಲೆ ತಿಂತ ಇದೆ ಒಬ್ಬ ಕಡಲೆಕಾಯಿ ಮಾರೋರಿಗಿರೋ ಸ್ವತಂತ್ರ ಈ ಕೂಲಿಂಗ್ ಗ್ಲಾಸ್ ಇಲ್ವಲ್ಲ ಸರ್ ಅದಕ್ಕೆ ನಾನು ನಿಮ್ಗೊಂದು ಬ್ರಿಲಿಯಂಟ್ ಪ್ಲಾನ್ ಹೇಳ್ಕೊಡ್ತೀನಿ ಅದೇನ್ ಪ್ಲಾನ್ ಸರ್ ನೀವ್ ಈಗಲೇ ವಾಲಂಟರಿ ರಿಟೈರ್ಮೆಂಟ್ ತಗೊಂಬಿಡಿ ಯಾಕೆ ಈಗ ವಾಲಂಟರಿ ರಿಟೈರ್ಮೆಂಟ್ ತಗೊಂಡ್ರೆ ಪೆನ್ಷನ್ ಎಷ್ಟು ಬರುತ್ತೆ 4,000 ರೂಪಾಯಿ ಬರುತ್ತೆ ರಿಟೈರ್ಮೆಂಟ್ ಬೆನಿಫಿಟ್ ಎಷ್ಟು ಬರುತ್ತೆ ಒಂದ್ 7-8 ಲಕ್ಷ ರೂಪಾಯಿ ಬರ್ಬಹುದು ಆ 7 ಲಕ್ಷ ತಗೊಂಡು ಬ್ಯಾಂಕ್ ಅಲ್ಲಿ FD ಹಾಕ್ಬಿಡಿ
ಒಂದ್ ತಿಂಗಳಿಗೊಂದು 7,000 ರೂಪಾಯಿ ಇಂಟ್ರೆಸ್ಟ್ ಬರುತ್ತಾ? ಇದು 7,000 ಪೆನ್ಷನ್ 4.5 ಜೊತೆಗೆ 11.5 ಆಯ್ತಾ? ಹೇಗೂ ಸುಮ್ಮಿರ್ತೀರಾ? ಇದೇ ತರ ಕೂಲಿಂಗ್ ಸೈ ಹಾಕೊಂಡು ಇನ್ನೊಂದ್ ಕಡೆ ಕೆಲಸಕ್ಕೆ ಹೋಗ್ಬಿಡಿ. ಅಲ್ಲಿಂದ 5,000 ಬರ್ಲಿ, ಜೊತೆಗೆ ಎಷ್ಟಾಯ್ತು? 16,500. ನೀವು ರಿಟೈರ್ಮೆಂಟ್ ತಗೊಂಡ್ರೆ 16,500 ಸಿಗುತ್ತೆ, ಕೆಲ್ಸಕ್ಕೆ ಹೋದ್ರೆ 9,000 ಸಿಗುತ್ತೆ. ಯಾವ್ದು ಬೆಟ್ರು? ರಿಟೈರ್ಮೆಂಟ್. ಈಗ ನೀವೇನ್ ಮಾಡ್ತೀರಾ, ಬ್ಯಾಂಕ್ ಹೋಗ್ತೀರಾ, ಈ ಪೆನ್ ತಗೊಂಡ್ರ ವಾಲಂಟರಿ ರಿಟೈರ್ಮೆಂಟ್ ಸೈನ್ ಮಾಡ್ತೀರಾ. ಓಕೆ ರೈಟ್, ಹೋಗಿ. ಇನ್ನೇನ್ ಬಸ್ ಬಂದ್ಬಿಡುತ್ತೆ ಸರ್? 16,500 ಸಂಪಾದಿಸ್ತೀರಾ, ಬಸ್ ಕಾಯೋದ? ಆಟೋ ಹೋಗ್ರಿ. ಹೌದಲ್ವಾ, ಆಟೋ. ಕೈತಿಗೆ ನೋಡ್ರಿ, ನಿಮ್ಗೆ ಯಾಕೀಗ? ಅವ್ರಿಗೆ ಏನಾಗಿದೆ ಅಂತ ನಾನ್ ನೋಡ್ಕೋತೀನಿ. ನಾನಿಲ್ವಾ, ಅವ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತೀನಿ. ಓಕೆ ಅಮ್ಮ, ರಿಲ್ಯಾಕ್ಸ್ ನೋಡು, ನಾನಿದ್ದೀನಿ. ನಾನು ಮಕ್ಕಳು ಸೋಮಾರಿ ಕಟ್ಟೆ ಮೇಲೆ ಕೂತ್ಕೊಂಡು ಕಾಯ್ತಿರ್ತಾರೆ, ನೋಡಲಿ ಅವ್ರ ಆಕ್ಸಿಡೆಂಟ್ ಆಗುತ್ತಾ ಅಂತ. ಹೋದ್ರ ಎಷ್ಟು ವರ್ಷಗಳಾಗೋಯ್ತು ನಿನ್ ನೋಡಿ, ಕೋಟು ಸೂಟು, ಯಾರ ಕಾರ ಇದು? ನಂದೇ, ನನ್ ಸ್ವಂತದ್ದು. ಕಾರ್ ಕದಿಕ್ ಶುಮಾ ಬಿಟ್ಟಿದ್ಯಾ? ನಾನ್ ಯಾಕೆ ಕದಿಲ್ಲ, ಇದು ನನ್ ಸ್ವಂತದ್ದೇ. ಸ್ವಂತದ್ದ? ಹ್ಮ್. ಹೆಂಗು, ಸೈಕಲ್ ಪಂಚರ್ ಹಾಕಕ್ಕೂ ದುಡ್ಡಿಲ್ಲ ನೋಡಿ ಅಂತರ? ಅದೊಂದು ಟಾಪ್ ಸೀಕ್ರೆಟ್, ಬಾ ಹೇಳ್ತೀನಿ. ಹೌದಾ, ಏನ್ ಕೆಲ್ಸಲಿದ್ಯಾ? ಅವೆಲ್ಲ ಹೇಳ್ತೀನಿ ಬಾರ. ಎಲ್ಲಿಗೆ ಬರ್ತಾ ಇದೀಯೋ? 3-star ಹೋಟೆಲ್ ಕಣೋ, ನಮ್ಮಂತವ್ರಿಗಲ್ಲಪ್ಪ. ಸುಮ್ನೆ ಬಾರ. ಏ ಅರುಣ್, ಪ್ಲೀಸ್ ಕಮ್. ನಿಮ್ಗ ಸಾಯಂಕಾಲ ಡೆಫಿನೆಟ್ ಆಗಿ ನಾನು ಮೂವಿ ಕರ್ಕೊಂಡು ಹೋಗ್ತೀನಿ. ಓಕೆ, ವೇಟ್ ಫಾರ್ ಮೀ. Don't worry, today is my treat, okay? Okay, thank you. Bye. Bye. Hi. I'm sure. Definitely aage bartein, darling. Don't worry, okay? Are, neen yaake illi nintidya? Ee thumba costly jaga alva na? Adke neen worry maadbeda. Ella bill nane pay maartini. Come. Please come. ಹಾಯ್ ಮನೋಜ್. ಎಂತ ಮರೆ, ಕಾಣ್ಲಿಲ್ಲ, ಬಹಳ ಕೆಲಸ ಇತ್ತು. ಹಾಯ್ ಅರುಣ್, ಬಹಳ ಬಿಸಿನಾ? ಓ, ಗುಡ್ ಈವ್ನಿಂಗ್ ಸರ್. ಗುಡ್ ಈವ್ನಿಂಗ್. ಐ ವಾಂಟ್ ಬೆಸ್ಟ್ ಸರ್ವಿಸ್. ಓಕೆ, ಒಳ್ಳೆ ನೀರ್ ತರ ಹಣ ಚಲ್ತಿದ್ಯಲ್ಲೋ, ಏನಾಗಿದ್ಯೋ ಈಗ? ನನ್ನ ಮಿಲಿಯನರ್ ಫಾದರ್ ಇನ್ ಲಾಗೆ ಸಿನ್ಸಿಯರ್ ಸನ್ ಇನ್ ಲಾಗಿದ್ದೀನಿ, ದಟ್ಸ್ ಆಲ್. ಏನು ಹಾಗಂದ್ರೆ? ವೆರಿ ಸಿಂಪಲ್, ಒಂದ್ ದೊಡ್ಡ ಸಾಕಾರನ ಮಗಳಿಗೆ ಕಾಳಾಕಿ ಮದುವೆ ಆದೆ, ಮನೆಯಾಳಿಯನ್ನಾಗಿ ಮಜಾ ಓಡಾಯಿಸ್ತೀನಿ ಅಷ್ಟೇ. ನೋಡು ಮರಿ, ಲೈಫ್ ಅಲ್ಲಿ ಸಕ್ಸಸ್ ಆಗ್ಬೇಕಾದ್ರೆ ಒಂದು ಸೀಕ್ರೆಟ್ ಫಾರ್ಮುಲಾ ಹೇಳ್ಕೊಡ್ತೀನಿ. ಇದು ನಂದೇ ಟೆಕ್ನಿಕ್. ಒಂದು ದೊಡ್ಡ ಸಾಕನ್ನು ಹುಡುಕು, ಅವ್ರ ಮಗಳನ್ನ ಪಟಾಯಿಸು, ಮನೆಯಾಳಿಯನ್ನಾಗಿ ಮಜಾ ಓಡಾಯಿಸು. ಗುಡ್ ಐಡಿಯಾ. ಹ್ಮ್, ಲಗಾಯಿಸು. ಹ್ಮ್, ಲಗಾಯಿಸು. ಗುಡ್ ಮಾರ್ನಿಂಗ್ ಸರ್, ಸೆನ್ಸಸ್ ಆಫೀಸರ್ ಸರ್. ನಿಮ್ಮನ್ನು ನೋಡಿದ್ರೆ ಸೆನ್ಸಸ್ ಆಫೀಸ್ನವ್ರ ತರ ಕಾಣಲ್ವಲ್ಲ. ಗವರ್ಮೆಂಟ್ ಸೀಲು. ಮತ್ತೆ ಟೊಪ್ಪಿ,
ಹೊಸ ಯೂನಿಫಾರ್ಮ್ ಸರ್. ಗೌರ್ಮೆಂಟ್ ಅವರು ತುಂಬಾ ಸ್ಟ್ರಿಕ್ಟ್ ಆಗ್ಬಿಟ್ಟಿದ್ದಾರೆ, ಚೊಪ್ಪಿಯಿಂದ ಚಡ್ಡಿವರೆಗೂ ಅವ್ರು ಹೇಳಿದ್ದೆ ಹಾಕೋಬೇಕು ನೋಡಿ. ಸಾಕು ಸಾಕು. ನಿಮ್ಮ ಪೆನ್ ಪ್ಲೀಸ್. ನಿಮ್ಮ ಹೆಸರು? ನನ್ನ ಹೆಸರು ತೀರ್ಥಹಳ್ಳಿ ತಾರಕರಾಮ ಪರಶಿವಮೂರ್ತಿ ಅಂತ. ಮೂರ್ತಿ, ವೆರಿ ಗುಡ್. ಮನೆ ಬಹಳ ಚೆನ್ನಾಗಿದೆ. ಎಷ್ಟಾಯ್ತು ಸರ್? ನೀವು ಸೆನ್ಸಸ್ ಆಫೀಸ್ ಇಂದ ಬಂದಿದ್ದೀರಾ ಇಲ್ಲ ಇನ್ಕಮ್ ಟ್ಯಾಕ್ಸ್ ಆಫೀಸ್ ಇಂದ ಬಂದಿದ್ದೀರಾ? ಸೆನ್ಸಸ್ ಸರ್. ಮತ್ತೆ ಬಂದ ಕೆಲಸ ನೋಡಿ. ಬಂದ ಕೆಲಸ ಮನೇಲಿ ವಯಸ್ಸು ಬಂದ ಹೆಣ್ಮಕ್ಳು ಎಷ್ಟು ಜನ ಇದ್ದಾರೆ ಸರ್? ನಿಮ್ ವಯಸ್ಸು ಎಷ್ಟು ಅಂತ ಕೇಳಿದೆ? ವಯಸ್ಸು 60 ವರ್ಷ ಅಂತ ಇಟ್ಕೊಳ್ಳಿ, ಅದಕ್ಕೆ 10 ವರ್ಷ ಕಮ್ಮಿ ಮಾಡಿ ಸರ್ವಿಸ್ ಕೊಡಿಸ್ತೀರಾ? ಇಲ್ವಲ್ಲ 50 ವರ್ಷ ಅಂತ ಇಟ್ಕೊಳ್ಳಿ, ಅದಕ್ಕೆ 10 ವರ್ಷ ಸೇರಿಸಿ ರಿಟೈರ್ಮೆಂಟ್ ಅಂತ ಮನೇಲಿ ಕೊಡಿಸ್ತೀರಾ? ಅಟ್ಮೋಸ್ಟ್ ಒಂದು ಸೀನಿಯರ್ ಸಿಟಿಜನ್ಶಿಪ್ ಕೊಡಿಸಿ, ಒಂದು ಬಸ್ ಪಾಸ್ ಕೊಡಿಸ್ತೀರಾ ಅಷ್ಟೇ. ಅದು ಕೊಡ್ಸೋಕು 20 ಸಲ ಅಲ್ದಾಡಿಸ್ತೀರಲ್ರಿ. ರೀ ನನ್ನ ವಯಸ್ಸು ಕಟ್ಕೊಂಡು ನಿಮ್ಗಾಗ್ಲಿ ನಿಮ್ ಸರ್ಕಾರಕ್ಕಾಗ್ಲಿ ಏನ್ರಿ ಪ್ರಯೋಜನ? ಮಾತಾಡ್ರಿ. ಏನ್ ಪ್ರಯೋಜನ ಇಲ್ಲ ಸರ್, ಆ ವಯಸ್ಸಿನ ಕತೆ ಹಾಳಾಗ್ಲಿ ಸರ್. ಮನೇಲಿ ಎಷ್ಟು ಜನ ಇದ್ದೀರಾ ಸರ್? 100 ಜನ ಇದೀವಿ. 100 ಜನ ಇದ್ ಮಾತ್ರಕ್ಕೆ 100 ರೇಷನ್ ಕಾರ್ಡ್ ಕೊಡಿಸ್ತೀರಾ? ಕೊಡ್ಸಕ್ ಸಾಧ್ಯ ಏನ್ರಿ? ಇಲ್ಲ, ಒಂದೇ ರೇಷನ್ ಕಾರ್ಡ್, 2 ಕೆಜಿ ಗೋಧಿ, 3 ಕೆಜಿ ಸಕ್ಕರೆ, 4 ಕೆಜಿ ಫಾರ್ಮ್ ಆಯಿಲು, 4 ಕೆಜಿ ಅಕ್ಕಿ. ಗಬ್ಬು ಗಬ್ಬು ಸರ್. ನಿಮ್ಗೆ ಎಷ್ಟು ಜನ ಗಬ್ ಗಂಡ್ಮಕ್ಳು? ಎಷ್ಟು ಜನ ಗಂಡ್ಮಕ್ಳು, ಎಷ್ಟು ಜನ ಹೆಣ್ಮಕ್ಳು, ದಯವಿಟ್ಟು ಹೇಳಿ ಸರ್ ಪ್ಲೀಸ್. ಯಾವ ನನಗೆ ಎಷ್ಟು ಜನ ಗಂಡು ಮಕ್ಕಳು ಇದ್ರೆ ಇರಿಯನೆಯ ಅವ್ರಿಗೆಲ್ಲ ಸರ್ಕಾರದಲ್ಲಿ ಕೆಲಸ ಕೊಡ್ಸೋಕೆ ನಿನ್ ಕೈಯಲ್ಲಿ ಸಾಧ್ಯನೇನೆಯ? ಇಲ್ಲ. ಇನ್ ಎಷ್ಟು ಜನ ಹೆಣ್ಮಕ್ಳಿದ್ದೇನು ಅವ್ರಿಗೆಲ್ಲ ಗಂಡು ಹುಡ್ಕೊಡೋದಕ್ಕೆ ನಿನ್ ಕೈಯಲ್ಲಿ ಆಗತ್ತೇನೆಯ? ಇಲ್ಲ. ಮತ್ತ್ಯಾಕಯ್ಯ ನಮ್ ಮನೆಗ್ ಬಂದು ನನ್ ಪ್ರಶ್ನೆ ಕೇಳ್ಕೊಂಡು ಇಲ್ಲೆಲ್ಲ ಬರ್ಕೊಂಡು ಸರ್ಕಾರ ತಗೊಂಡೋಗ್ ಕೊಡ್ತೀಯ? ಏನ್ ಪ್ರಯೋಜನ? ಸರ್ಕಾರ ಏನಾದ್ರೂ ಮಾಡುತ್ತಾ? ಇಲ್ಲ. ನಿನ್ ಸಿಗುತ್ತೆ ಈ ಮನೇಲಿ ಹೆಣ್ಮಕ್ಳು ಇದಾರ ಇಲ್ವಾ? ಇಲ್ಲ. ಮತ್ತೆ ಆಗಿ ದುಡ್ಡು ಮನೆ ಕಟ್ಕೊಂಡಿದ್ಯಾ? ವೇಸ್ಟ್. ನನ್ ಮನೆ ಬಗ್ಗೆ ಕೇಳ್ದ, ನನ್ ಹೆಣ್ಮಕ್ಳು ಬಗ್ಗೆ ಕೇಳ್ದ, ನನ್ ವಯಸ್ ಬಗ್ಗೆ ಕೇಳ್ದ, ಇವನ್ ಯಾವ ಆಫೀಸ್ ಇಂದ ಯಾತಕ್ ಬಂದ ಅನ್ನೋದೇ ಗೊತ್ತಾಗ್ಲಿಲ್ವೇ? ಓಕೆ ಓಕೆ. ಮ್ಯಾನೇಜರ್ ಅಲ್ಲಿ ಒಂದ್ ನಿಮಿಷ ಸರ್. ಸರ್ ಯಾರು ಬಂದಿದ್ದಾರೆ? ಎಕ್ಸ್ಕ್ಯೂಸ್ ಮಿ ಸರ್. ಹಲೋ, ಐ ಆಮ್ ದ ಮ್ಯಾನೇಜರ್, ಐ ಆಮ್ ಫ್ರಮ್ ಬಿಪಿಎಲ್ ಇಂಡಿಯಾ. ಈಗ ಮುಂದಿನ ವಾರ ನಮ್ ಕಂಪನಿ ಒಂದು ಡೆಲಿಗೇಷನ್ ಇದೆ. ಓಕೆ ಸರ್. ಒಂದ್ 500 ಜನಕ್ಕೆ ಪಾರ್ಟಿ ಕೊಡಬೇಕು. ಇಲ್ಲಿ ಫುಡ್ ಅರೇಂಜ್ ಮಾಡಕ್ಕಾಗುತ್ತಾ? ಮಾಡ್ಬೋದು ಸರ್, ಪ್ಲೀಸ್ ಇಟ್ ಆನ್ ಸರ್. ಥ್ಯಾಂಕ್ ಪ್ಲೀಸ್. ಇಲ್ಲಿ ನೀವು ನಾನ್ ವೆಜ್ ಸರ್ವ್ ಮಾಡ್ತೀರಾ? ಓಕೆ ಸರ್ವ್ ಮಾಡ್ತೀರಾ, ಡೆಫಿನೆಟ್ ಆಗಿ. ಆಮೇಲೆ ಒಂದ್ 40 ಪೀಪಲ್ ಔಟ್ ಸ್ಟೇಷನ್ ಇಂದ ಬರ್ತಿದ್ದಾರೆ. ಓಕೆ ಸರ್. ಅವ್ರಿಗೆ ರೂಮ್ಸ್ ಬೇಕು. ಬೇಕಾದ್ರೆ ರೂಮ್ಸ್ ಇದೆಯಾ? ಅರೇಂಜ್ ಮಾಡ್ತೀವಿ ಸರ್. ಇಲ್ಲ ಹಾಕ್ಬೋದು ಸರ್, ಏನಾದ್ರು ತಗೊಳ್ಳಿ ಸರ್. ನೋ ನೋ, ಐ ವಾಂಟ್ ಡ್ಯೂಟಿ. ಅಟ್ ಲೀಸ್ಟ್ ಪೆಪ್ಸಿ ತಗೊಳ್ಳಿ ಸರ್. ಸರ್ ಒಂದ್ ಪೆಪ್ಸಿ ಹೇಳಿ. ಓಕೆ ಸರ್. ಹೇಗಿದ್ರು ಲಂಚ್ ಟೈಮ್ ಆಯ್ತು. ಒಂದ್ ಚಿಕನ್ ಫ್ರೈಡ್ ರೈಸ್ ಹೇಳ್ಬಿಡಿ. ಆಯ್ತು ಸರ್, ಕಳಿಸ್ ಸರ್. ಸರ್ ಪಾರ್ಟಿ ಯಾವಾಗ? 30th ಅಂತ ಸರ್. ಓಕೆ ಸರ್. ಫೆಬ್ರವರಿಯಲ್ಲಿ 30th ಎಲ್ಲಿ ಇದೆಯೋ ತಡ. ನಮ್ ಸ್ಕೀಮ್ ಮ್ಯಾಚ್ ಆಗಲ್ವಲ್ಲ. ನಾವ್ ಏನಿದ್ರು MP ಮಿನಿಸ್ಟರ್ ಲೆವೆಲ್ ಹುಡುಕಿದ್ರೆ ಬೆಟರ್. ಆಫ್ಟರ್ ಆಲ್ ಸ್ಕೂಲ್ ಟೀಚರ್ ನಮಗ್ ಸರಿ ಬರಲ್ಲ. ಬೇರೆ ಯಾರಿದ್ದಾರೆ? ಚಿಕನ್ ತಾನೆ? ಥ್ಯಾಂಕ್ ಯು. ಏನೇ ಮಾಡೋದೀಗ, ಈ ಗಾಡಿಗಳು ಓಡೋ ತನಕ ಚೆನ್ನ, ಕೆಟ್ ಕೂತ್ಕೊಂಡು ತೊಂದ್ರೆ ಅದಕ್ಕಿಂತ ಪದ್ಧತಿ ಏನಿಲ್ಲ. ಹೌದ್ರಿ, ಕಾರ್ ಮಾತ್ರ ಬೇಕು, ಅದನ್ನ ರಿಪೇರಿ ಮಾಡೋದನ್ನ ಕಲ್ತ್ಕೊಳ್ಳಿ ಅಂದ್ರೆ ಆಗ್ತದೆ. ಲಗಾಯಿಸು. ಹಲೋ ಹಲೋ ಸರ್, ಎನಿ ಪ್ರಾಬ್ಲಮ್? ಮೂನಪ್ಪ, ಪಂಚರ್ ಹಾಕೋತಿದೆ ಗಾಡಿ. ಕಾರು ಸ್ವಂತದ್ದ? ಹೌದಪ್ಪ. ಮನೇನೂ ಸ್ವಂತದ್ದೇ ಇರ್ಬೇಕು. ಎಲ್ಲಿ? ಇಲ್ಲೇನಾ? ಪ್ಯಾಲೇಸ್ ಆರ್ಚರ್ಸ್ ಅಲ್ಲಿ. ಪ್ಯಾಲೇಸ್ ಆರ್ಚರ್ಸ್? ಹೌದಪ್ಪ, ಮೊದ್ಲು ಇಲ್ಲೇ ಇದ್ವಿ.
ಇಲ್ಲಿರೋ 80 ಸ್ಕ್ವೇರ್ ಮನೇಲಿ ವಾಸ್ತು ಸರಿ ಇಲ್ಲ ಅಂತ ಈಗ ಅಲ್ಲಿಗೆ ಹೋಗಿದ್ದೀವಿ. 80 ಸ್ಕ್ವೇರ್ ಬಿಲ್ಡಿಂಗ್ನ ಹಾಗೆ ಬಿಟ್ಬಿಟ್ರ? ಹಾ, ಬಿಟ್ಕೊಟ್ಬಿಟ್ವಿ. ಎಂತಹ ದಾನಿಗಳು, ಆಶೀರ್ವಾದ ಮಾಡಿ. ಹೌದು, ನೀವ್ಯಾರು? ನೀವ್ಯಾರು ಅನ್ನೋ ಪ್ರಶ್ನೆಗೆ ದೊಡ್ಡ ದೊಡ್ಡ ವೇದಾಂತಿಗಳಿಗೆ ಉತ್ತರ ಸಿಕ್ಲಿಲ್ಲ. ನಾನ್ ಹೇಗಮ್ಮ ಹೇಳಿ? ಇಂಥ ಚಿಕ್ಕ ವಯಸ್ಸಲ್ಲೇ ಎಂಥ ವೇದಾಂತ, ಎಂಥ ವ್ಯಕ್ತಿತ್ವ. ಹೌದು, ನೀವು ಪ್ರೊಫೆಷನಲ್ ಮೆಕ್ಯಾನಿಕ್? ಪ್ರೊಫೆಷನಲ್ ಮೆಕ್ಯಾನಿಕ್ ಅಂದ್ರೆ ಅವನೊಬ್ನೇ ಸರ್. ಯಾಕಂದ್ರೆ ನಮ್ ಲೈಫ್ ನ ಇಷ್ಟ ಬಂದಾಗ ರಿಪೇರಿ ಮಾಡ್ತಾನೆ, ಇಷ್ಟ ಬಂದಾಗ ಈ ತರ ಪಂಚರ್ ಮಾಡ್ಬಿಡ್ತಾನೆ. ಕೊಡಿ. ಎಷ್ಟ್ ಒಳ್ಳೆ ಹುಡುಗ ಅಲ್ಲ? ಹೌದ್ರಿ, ಈಗಿನ ಕಾಲದಲ್ಲಿ ಇಂತ ಹುಡುಗ ಸಿಗೋದೆ ಅಪರೂಪ ಕಣೆ. ಎಷ್ಟ್ ಚೆನ್ನಾಗಿ ಮಾತಾಡ್ತಾನಲ್ಲ. ಅಂಕಲ್ದು ಏನ್ ಬಿಸ್ನೆಸ್? ಅಂತದೇನಿಲ್ಲಪ್ಪ, ಒಂದೆರಡು ರೈಸ್ ಮಿಲ್ಲು, ಒಂದೆರಡು ಆಯಿಲ್ ಮಿಲ್ಲು, ಆಮೇಲೆ ಊರಲ್ಲಿ ಒಂದು ಜಮೀನು, ನಾಲ್ಕು ಪೆಟ್ರೋಲ್ ಬಂಕು ಅಷ್ಟೇ. ರೀ, ಶಿವಮೊಗ್ಗದಲ್ಲಿ ಥಿಯೇಟರ್? ಹಾ, ಶಿವಮೊಗ್ಗದಲ್ಲಿ ಒಂದೆರಡು ಥಿಯೇಟರ್ ಅಷ್ಟೇ. ಹಾ, ಇವಳು ಹಾಸನ್ ಸಾಹುಕಾರ್ ಸೋಮಪ್ಪನವರು, ಅವ್ರ ಒಬ್ಳೇ ಮಗಳು. ಇವರಾಸಿ ಕೂಡ ಎಲ್ಲ ನಂದೇನೆ. ನೋಡಿದ್ರೆ ಗೊತ್ತಾಗುತ್ತೆ ಬಿಡಿ, ಮಗ ಫಾರಿನಾ, ಡಾಕ್ಟರ್ ಇಂಜಿನಿಯರ. ಆರ್ತಿಗೆ ಅಂತ ಒಬ್ಳು ಮಗಳು ಇರ್ಲೇಬೇಕು. ಏನೋ ಬಿ ಕಾಮ ಬಿ ಎಸ್ ಸಿನ ಏನಾಗಿದ್ರೇನು? ಕೊನೆ ನೀವು ಗಂಡು ಅಲದಾಡೋದು ಇದ್ದೇ ಇದೆ, ಈಗಲೂ ಗಂಡು ಹುಡ್ಕೊಂಡೆ ಹೊರಟಿದ್ರ? ಇಲ್ಲಪ್ಪ, ನಮ್ಗ ಆ ದೇವ್ರು ಮಕ್ಕಳ ಭಾಗ್ಯನೇ ಕೊಡ್ಲಿಲ್ಲ. ಓ, ಯಾರನ್ನಾದ್ರೂ ನೀವು ದತ್ತು ತಗೋದಲ್ಲ? ಹಾ, ನಾವು ದತ್ತು ತಗೋಬೇಕು ಅಂತಾನೆ ಇದ್ವಿ. ಅಯ್ಯೋ, ಅನ್ಕೊಂಡ್ರಲ್ಲ ಆಗಲ್ಲ ಸರ್, ನಿಮ್ಮಂತ ದೊಡ್ಡ ಮನುಷ್ಯ ದತ್ತು ತಗೊಳ್ಳಬೇಕು. ಅಲ್ಲ, ತಗೋಬೇಕು, ಆದ್ರೆ ಒಬ್ಬ ಸೂಟಬಲ್ ಹುಡುಗ ಅದಕ್ಕೆ ಇದುವರೆಗೂ ಸಿಕ್ಕಿರ್ಲಿಲ್ಲ. ಸಿಕ್ಕಿರ್ಲಿಲ್ಲ. ತುಂಬಾ ಮುಖ್ಯ ನೋಡಿ, ಒಳ್ಳೆಯವ್ರನ್ನ ಹುಡುಕ್ಬೇಕು. ಈ ತರ ಯಂಗ್ ಆಗಿ ಎನರ್ಜೆಟಿಕ್ ಆಗಿ ಒಂಥರ ಹೆಲ್ಪಿಂಗ್ ಟೆಂಡೆನ್ಸಿ ಇರೋನ್ನ ಹಾಗೆ ಹುಡುಕಿದ್ರೆ, ಯಾಕಂದ್ರೆ ನಿಮ್ಗೆ ಈ ಪೆಟ್ರೋಲ್ ಬಂಕು, ಎಸ್ಟೇಟ್ಗಳು, ಈ ಆಸ್ತಿ ಪಾಸ್ತಿ. ಓಹೋ, ಅದ್ರ ವಿಚಾರ ಹೇಳ್ತಾ ಇದ್ದೀರಾ? ಅದ್ರ ಬಗ್ಗೆ ನಾವಾಗ್ಲೇ ಒಂದು ತೀರ್ಮಾನಕ್ಕೆ ಬಂದ್ಬಿಟ್ಟಿದೀವಿ. ಬಂದ್ಬಿಟ್ಟಿದ್ರಾ? ಹೇಳಿ. ಏನಿಲ್ಲ, ಹಾಗಿದ್ರು ನಮಗೆ ಮಕ್ಕಳಿಲ್ವಲ್ಲ, ಅದಕ್ಕೆ ನಮ್ ಗುರುಗಳು ಹೇಳಿದ್ರು ಅಂತ ನಮ್ಮ ಆಸ್ತಿಯನ್ನೆಲ್ಲ ಆಶ್ರಮಕ್ಕೆ ಬಂದ್ಬಿಟ್ಟಿದೀವಿ. ಬರ್ದು ಕೊಟ್ಟಾಯ್ತಾ? ಆಯ್ತಪ್ಪ, ಕೊಟ್ಟಾಗೋಯ್ತು. ಈಗ ತೀರ್ಥಯಾತ್ರೆಗೆ ಹೋಗ್ತಾ ಇದ್ದೀವಿ. ಇದು ಓ, ಈ ಕಾರ ನಾಡಿರೋ ತನಕ ನಮಗೆ, ಆಮೇಲೆ ಇದ್ದೇ ಇದೆ ಆಶ್ರಮ ಸ್ವಾಮೀಜಿ. ಹೌದೌದಲ್ಲ, ಇಷ್ಟೆಲ್ಲ ಹೇಳಿದ್ನ ನಿಮ್ ಸ್ವಾಮೀಜಿ, ಇದನ್ನ ಹೇಳಿಲ್ವಾ? ಯಾವ್ದನ್ನ? ತೀರ್ಥಯಾತ್ರೆಗೆ ಕಾರಲ್ಲಿ ಹೋದ್ರೆ ಪುಣ್ಯ ಸಿಗಲ್ಲ, ನಡ್ಕೊಂಡು ಹೋದ್ರೇನೆ ಸಿಗೋದು ಅಂತ. ಇಲ್ವಲ್ಲ, ದಾರಿನೂ ತೋರಿಸ್ಲಿಲ್ವಾ? ಇಲ್ಲ, ನಾನ್ ತೋರಿಸ್ತೀನಿ ನೋಡಿ. ಸಹಾಯ ಮಾಡ್ತೀನಿ ಅಂತ ಬಂದವ್ ಏನೇನು ಮಾಡ್ಬಿಟ್ಟಲ್ಲಪ್ಪ. ಶಿವನೇ, ಓಹೋ, ಬಾರಿಯ ಚಿನ್ನು, ಬಾಬಾ ಬಾಬಾ ಬಾಬಾ, ನಡಿ ಒಳಗಡೆ. ನಾನ್ ಚಿನ್ನು ಫ್ರೆಂಡ್ ಮುನ್ನು. ಹೌದೇನು, ತುಂಬಾ ಸಂತೋಷ. ಚಿನ್ನು ಫ್ರೆಂಡ್ ಅಂದ್ರೆ ನಮಗೂ ಫ್ರೆಂಡೇ. ನೀವೊಂದು ಕೆಲಸ ಮಾಡ್ಬೇಕು, ನೇರ ಹೋಗ್ಬೇಕು, ಬಲಗಡೆ ತಿರ್ಕೋಬೇಕು, ಅಲ್ಲಿ ಡೈನಿಂಗ್ ಇದೆ, ಅದು ಬಂದು ಮುಗಿಸ್ಕೊಂಡ್ಬಿಡ್ಬೇಕು. ಮಗು ಹೇಗಿದೆ? ಬಂದೆ ಬಂದೆ ಬಂದೆ. ಏನ್ ಸ್ವಾಮಿ, ಕಾಫಿ ಗಿಫಿ ಎಲ್ಲ ಆಯ್ತಾ? ಹೇಗಿತ್ತು? ಫಸ್ಟ್ ಕ್ಲಾಸ್ ಆಗಿ. ಯಾಕೆಂದ್ರೆ ರಾಯರು ಎಲ್ಲಾ ಜವಾಬ್ದಾರಿ ನಮ್ಮ ತಲೆ ಮೇಲೆ ಹಾಕ್ಬಿಟ್ಟಿದ್ದಾರೆ. ನಾಳೆ ಬಂಧುಗಳು ಅದ್ ಸರಿಗಿಲ್ಲ, ಈ ಸರಿಗಿಲ್ಲ ಅಂತ ಹೇಳಿದ್ರೆ ರಾಯರು ಕೆಟ್ಟು ಕೋಪ ಬಿಡುತ್ತೆ. ಅದಕ್ಕೆ ಚೆನ್ನಾಗಿತ್ತು ತಾನೆ. ಆ ಹುಡುಗಿ ಯಾರು? ಅವಳೆ, ಅಯ್ಯೋ, ನಮ್ ಸದಾಶಿವರಾಯರ ಎರಡನೇ ಮಗಳು ಅವಳು. ಅಪೂರ್ವ ಅಂತ ಅವಳ ಹೆಸರು. ಸದಾಶಿವರಾಯರ ಎರಡನೇ ಮಗಳ? ಹೌದು ಸ್ವಾಮಿ. ಅವ್ರು ಸ್ಕೂಲ್ ಟೀಚರ್ ಅಲ್ವಾ? ಅಯ್ಯೋ, ಅದನ್ನ ಯಾಕೆ ಹೇಳ್ತೀರ ಸ್ವಾಮಿ? ಅದೊಂದು ದೊಡ್ಡ ಕತೆ. ತಾನು ಯಾರ ಹಂಗಲ್ಲೂ ಇರಬಾರದು, ತನ್ನ ಕಾಲ ಮೇಲೆ ತಾನು ನಿಂತ್ಕೋಬೇಕು ಅನ್ನೋ ಸರಳವಾದಿ ಹಠವಾದಿ ಸ್ವಾಮಿ. ನಂಬಕ್ಕೆ ಆಗಲ್ಲ, ಇಷ್ಟು ಸಿಂಪಲ್ ಹುಡುಗಿ ಸಾವುಕಾರ ಮಗಳ. ಬರೀ ಸಾವುಕಾರ ಅಲ್ಲ, ಭಾರಿ ಸಾವುಕಾರರು.
ನಮ್ ಸದಾಶಿವರಾಯರಿಗೆ ಆಸ್ತಿ ಎಲ್ಲೆಲ್ಲಿದೆ ಅಂತ ಅವ್ರಿಗೆ ಗೊತ್ತಿಲ್ಲ ಸ್ವಾಮಿ. ಓ, ಸದಾಶಿವನಗರದಲ್ಲಿ 4 ಬಂಗ್ಲೆನಾ, ಇಂದಿರಾನಗರದಲ್ಲಿ 6 ಬಂಗ್ಲೆನಾ, ಚಿಕ್ಕಮಗಳೂರಿನಲ್ಲಿ ಎಸ್ಟೇಟು, ದೊಡ್ಡ ಮಂಗಳೂರಿನಲ್ಲಿ ಫ್ಯಾಕ್ಟ್ರಿ, ಇಷ್ಟೆಲ್ಲ ಇಟ್ಕೊಂಡಿದ್ದಾರೆ ನೋಡಿ. ದೇಹಿ ಅಂತ ಬಂದವರಿಗೆ ಕೈ ತುಂಬಾ ಕೊಡುವಂತ ಕಾಮಧೇನು ಮಹಾನುಭಾವ ಸ್ವಾಮಿ ಇವರು, ಭಾರಿ ಒಳ್ಳೆ ಮನುಷ್ಯ. ಈಗ ಮೊದಲನೇ ಮಗಳ ಮದುವೆ ಮಾಡ್ತಾ ಇದ್ದಾರೆ, ಇವ್ರಿಗಿಬ್ರು ಹೆಣ್ಮಕ್ಳಲ್ವಾ, ಎರಡನೇ ಮಗಳ ಮದುವೆನೋ ಮಾಡಿಬಿಟ್ಟು ಆಸ್ತಿನಿಬ್ರಿಗೂ ಸಮನಾಗಿ ಹಂಚಿಬಿಟ್ಟು ಜವಾಬ್ದಾರಿಯನ್ನು ಅಳಿಯಂದ್ರ ತಲೆ ಮೇಲೆ ಹಾಕಿಬಿಟ್ಟು ಇವರು ಮಹಾನ್ ದೈವ ಭಕ್ತರಲ್ವಾ, ತಿರುಪ್ತಿಗೆ ಹೋಗಿ ತಿಮ್ಮಪ್ಪ ಸೇವೆ ಮಾಡಬೇಕು ಅಂತ ನಿರ್ಧಾರ ಮಾಡಿಬಿಟ್ಟಿದ್ದಾರೆ ಸ್ವಾಮಿ. ಗಟ್ಟಿಬೇಡ ಗಟ್ಟಿಬೇಡ, ಲಗಾಯಿಸು. ಪೂರ್ವೋಚರಿತ ದೇವಂಗಣ ವಿಶೇಷಾಯ ವಿಶಿಷ್ಟಾಯ, ಗೋತ್ರ ನಕ್ಷತ್ರ ಹೆಸರು ಕರ್ಣಂ ಸದಾಶಿವರಾಯರು. ಜಯಾಯ ರುದ್ರಾಯ ನೀಲಕಂಠಾಯ ಶಂಭುವೇ. ಸ್ವಾಮಿ ಪ್ರಸಾದ ತಗೊಳ್ಳಿ, ಪ್ರಸಾದ ತಗೊಳ್ಳಿ ಸ್ವಾಮಿ. ಸರ್ವಧರ್ಮಾನ್ ಭರಿತ್ಯ ಭ್ಯೋಮಾಮಿಗಂ ಶರಣಂ ಧ್ವಜ ಹಂತ ಸರ್ವಾಭಿಭ್ಯೋ ಮೋಕ್ಷಯಿಷ್ಯಾಮಿ ವಾಸ್ಯ. ಕೊಡಿಮ್ಮ, ಅರ್ಚನೆ ಮಾಡಿ. ಆಯ್ತು. ಎಕ್ಸ್ಕ್ಯೂಸ್ ಮೀ. ಎಸ್. ನೀವು ಪೂಜೆ ಮಾಡಿಸಿದ್ದು ನಮಸ್ಕಾರ ಕರ್ಣಂ ಸದಾಶಿವರಾಯರ ಹೆಸರಿನಲ್ಲ, ಅವ್ರು ನಿಮ್ಮ ಎಂತ ಸ್ನೇಹಿತರ? ನಿಮ್ ಪ್ರಶ್ನೆಗೆ ಉತ್ತರ ಇಲ್ಲ ಅಂತಾನೆ ಹೇಳ್ಬೇಕು. ಕರ್ಣಂ ಸದಾಶಿವರಾಯರಿಗೆ ನಿಮ್ ಪರಿಚಯ ಇದೆಯಾ? ನೀವು ಅವ್ರನ್ನ ಭೇಟಿ ಮಾಡಿದ್ದೀರಾ? ಮತ್ತೆ ನಿಮ್ ಪ್ರಶ್ನೆಗೆ ಉತ್ತರ ಇಲ್ಲ ಅಂತಾನೆ ಹೇಳ್ಬೇಕು. ಹಾಗಾದ್ರೆ ಅವ್ರ ಹೆಸರಲ್ಲಿ ಯಾಕೆ ಪೂಜೆ ಮಾಡಿಸಿದ್ರಿ? ಅದೊಂದು ದೊಡ್ಡ ಕತೆ. ನಿಮ್ಗೆ ಡಾಕ್ಟರ್ ರಾಜ್ಕುಮಾರ್ ಗೊತ್ತಾ? ಅವ್ರ ಬಗ್ಗೆ ಯಾರಿಗೂ ಗೊತ್ತಿಲ್ಲ, ಕೋಟ್ಯಾಂತರ ಜನ ಗೊತ್ತು. ಕರೆಕ್ಟ್, ಎಲ್ರಿಗೂ ಗೊತ್ತು. ಆದ್ರೆ ರಾಜ್ಕುಮಾರ್ ಅವ್ರಿಗೆ ನೀವ್ ಯಾರು ಅಂತ ಗೊತ್ತಾ? ಇಲ್ಲ, ಹಾಗೆ ರಾಯರ್ ಯಾರು ಅಂತ ನನಗ್ ಗೊತ್ತು. ಆದ್ರೆ ನಾನು ಬಲ್ಪ ಭಾಮರ, ನನ್ ಬಗ್ಗೆ ಅಷ್ಟು ದೊಡ್ಡ ವ್ಯಕ್ತಿಗೆ ಹೇಗೆ ಗೊತ್ತಿರಕ್ಕೆ ಸಾಧ್ಯ ಹೇಳಿ? ತಮ್ಮ ಪರಿಚಯ? ನಾನ್ ಅಪ್ಪರ್ಣ, ಇವಳು ನನ್ನ ತಂಗಿ ಅಪೂರ್ವ. ಅಪೂರ್ವ? ನಾವಿಬ್ರು ಕರ್ಣಂ ಸದಾಶಿವರಾಯರ ಮಕ್ಕಳು. ರಿಯಲಿ? ನಿಜವಾಗ್ಲು? ಎಲ್ಲ ಮಂಜುನಾಥನ್ ಕೃಪೆ. ಹಲೋ ಹಲೋ, ಯಾರ ಕ್ಯಾಮರಾ ಇದೆಯಾ? ಇವ್ರ ಜೊತೆ ಒಂದು ಫೋಟೋ ತಕ್ಕೊಡಿ. ನನ್ನಿಂದ ನಂಬಕ್ಕೆ ಆಗ್ತಾ ಇಲ್ಲ. ನಿಮ್ಮಪ್ಪ ನನ್ನ ಇನ್ಸ್ಪಿರೇಷನ್, ನನ್ನ ಸ್ಫೂರ್ತಿ. ಚಿಕ್ಕಂದಿನ ನಿಮ್ಮಪ್ಪನ ಹೆಸರನ್ನ ಆಕ್ಸಿಜನ್ ತರ ಬ್ರೀದ್ ಮಾಡ್ತಾ ಇದ್ದೀನಿ. ಅವ್ರನ್ನ ಲೈಫ್ ಅಲ್ಲಿ ಒಂದ್ಸಲ ಮೀಟ್ ಮಾಡ್ಬೇಕು ಅನ್ನೋದೇ ನನ್ನ ಜೀವನದ ಧ್ಯೇಯ. ಹಾಗಾದ್ರೆ ಒಂದ್ಸಲ ನಮ್ಮ ಮನೆಗೆ ಬನ್ನಿ. ಖಂಡಿತ, ನನ್ ಪುಣ್ಯ. ಯಾವಾಗ ಬರ್ತೀರಾ? ನಾಳೆ ನಾಳಿದ್ದು ಅಂತ ಸುಳ್ಳು ಭರವಸೆ ಕೊಡೋದು ನನಗೆ ಇಷ್ಟ ಇಲ್ಲ. ನಿಮ್ಮ ನೋಡಿದ್ಮೇಲೆ ಅವ್ರನ್ನ ನೋಡ್ಲೇಬೇಕು ಅಂತ ಆತರ ಆಗ್ತಾ ಇದೆ. ಈಗಲೇ ಹೋಗೋಣ, ಬನ್ನಿ ಬನ್ನಿ, ಪ್ಲೀಸ್ ಪ್ಲೀಸ್ ಬನ್ನಿ. ಮಿಸ್ಟರ್ ಅರುಣ್. ಅಯ್ಯೋ, ಅಂದ್ರೆ ಇದು ಕನಸಲ್ಲ, ನಿಜ ಸರ್. ಸರ್! ಅಯ್ಯಯ್ಯೋ, ಯಾರಪ್ಪ ನೀನು? ನಾನು ಏಕಲವ್ಯ ಸರ್. ನೀವು ನೀವು ನನ್ನ ಪಾಲಿನ ದ್ರೋಣಾಚಾರ್ಯ ಸರ್. ಅಂದಾಗೆ ಇವ್ರು ಅರುಣ್ ಅಂತ ನಿಮ್ ಬಗ್ಗೆ ತುಂಬಾ ಅಭಿಮಾನ ಇಟ್ಕೊಂಡಿದ್ದಾರೆ. ಇದು ಅಭಿಮಾನ ಅಲ್ಲ, ಭಕ್ತಿ. ಇವತ್ತು ದೇವಸ್ಥಾನದಲ್ಲಿ ನಿಮ್ ಹೆಸರನ್ನ ಅರ್ಚನೆ ಮಾಡಿಸ್ತಿದ್ರು. ಅದೆಲ್ಲ ಯಾಕಪ್ಪ ಮಾಡಕ್ ಹೋದೆ? ನಮಗೆಲ್ಲ ಆಶೀರ್ವಾದ ಮಾಡಬೇಕಾದವನು ಆ ತಿರುಪತಿ ವೆಂಕಟರಮಣ. ಕಣ್ಣು ಕಾಣದೇ ಇರುವ ಆ ದೇವರಿಗಿಂತ ಕಣ್ಣೆದುರಿಗಿರುವ ನೀವೇ ನನ್ನ ಪಾಲಿನ ದೇವರು ಸರ್. ನೋಡಿ, ಅಭಿಮಾನ ಅನ್ನೋದು ಒಂದು ಹುಚ್ಚು ಹೊಳೆ. ನಿಮ್ಮಂಥ ಯುವಕರು ವ್ಯಕ್ತಿ ಪೂಜೆಗೆ ಬೀಳ್ಬಾರ್ದು. ನೀವು ಕೇವಲ ವ್ಯಕ್ತಿ ಅಲ್ಲ ಸರ್, ನೀವು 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 ಮಹಾನ್ ಶಕ್ತಿ ಸರ್. ದಯವಿಟ್ಟು ನನ್ನ ಹೊಗಳಬೇಡಿ. ಹೊಗಳ್ತಾ ಇಲ್ಲ ಸರ್, ಹೃದಯದಲ್ಲಿ ಅನ್ಸಿದ್ದನ್ನ ಹಾಗೆ ಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀನಿ. ನೀವು ನಡೆಸ್ತಿರೋ 100 ಕಾರ್ಖಾನೆಗಳಿಂದ ಸಾವಿರಾರು ಜನಕ್ಕೆ ಊಟ ಸಿಗ್ತಾ ಇದೆ. ಅಷ್ಟೇನಾ, ಅರಸೀಕೆರೆಯಲ್ಲಿ ಅನಾಥಾಶ್ರಮ, ಕೋಲಾರಲ್ಲಿ ಕುರುಡರ ಶಾಲೆ, ಧರ್ಮಸ್ಥಳದಲ್ಲಿ ಧರ್ಮಛತ್ರ, ಹಾಸನದಲ್ಲಿ ಹಾಸ್ಪಿಟಲ್, ಒಂದೇ ಎರಡೇ ನಿಮ್ಮ ಒಳ್ಳೆತನಕ್ಕೆ ಸಾಕ್ಷಿಗಳು. ಯು ಆರ್ ಗ್ರೇಟ್. ಡ್ಯಾಡಿ, ನಿಮ್ ಬಗ್ಗೆ ತುಂಬಾ ತಿಳ್ಕೊಂಡಿದ್ದಾರೆ, ನಿಮ್ಮ ಜೀವನ ಚರಿತ್ರೆ ಬರೆಯುವಷ್ಟು ವಿಷಯ ಸಂಗ್ರಹ ಮಾಡಿದ್ದಾರೆ. ಅದು ನನ್ನ ಭಾಗ್ಯ. ವೆರಿ ಸ್ಟ್ರೇಂಜ್. ಅಪೂರ್ವ, ಅರುಣ್ ಅವರು ಇವತ್ತು ನಮ್ಮ ಅತಿಥಿಗಳು. ಇವತ್ ನಿಮ್ಗೆ ಬೇರೆ ಕೆಲಸ ಇಲ್ಲದಿದ್ರೆ ನಮ್ಮನೇಲೆ ಊಟ ಮಾಡ್ಕೊಂಡು ಹೋಗಿ. ಇದಕ್ಕಿಂತ ಅಮೂಲ್ಯವಾದ ಜೀವನದಲ್ಲಿ ಏನಿದೆ ಸರ್? ಇವರು ನನ್ನ ಜೀವನದ ಆದರ್ಶ ವ್ಯಕ್ತಿ. ನಿಮ್ಮನ್ನ ಇಷ್ಟು ಸಮೀಪದಲ್ಲಿ ನೋಡ್ತೀನಿ ಅಂತ ಅನ್ಕೊಂಡೇ ಇರಲಿಲ್ಲ ಸರ್. ಟುಡೇ ಇಸ್ ದ ಹ್ಯಾಪಿಯೆಸ್ಟ್ ಡೇ ಇನ್ ಮೈ ಲೈಫ್. ಹಲೋ. ಹಲೋ ಸರ್, ತಿರುಪತಿ ಪ್ಯಾಕೇಜ್ ಇದೆ ಅಲ್ವಾ? ಹೌದು.
ಇವತ್ ಹೊರಟು ನಾಳೆ ಎಷ್ಟು ಗಂಟೆ ವಾಪಸ್ ಬರುತ್ತೆ? 10 ಗಂಟೆಗೆ. 10 ಗಂಟೆಗೆ. ಅರೇ ರೇ, ನಮಸ್ಕಾರ. ನಮಸ್ಕಾರಪ್ಪ. ನಾನ್ ತಿರುಪತಿ ತಿಮ್ಮಪ್ಪನ ಭಕ್ತ. ಹೌದಾ? ಹೆಸರು ಗೋವಿಂದ ಅಂತ. ಏನಾಗ್ಬೇಕಾಗಿತ್ತು? ನಾಳೆ ನನ್ನ ಐಎಎಸ್ ಎಕ್ಸಾಮು. ಸರಿ, ನನಗೆ ಒಳ್ಳೇದಾಗ್ಲಿ ಅಂತ ಈ 5 ರೂಪಾಯಿನ ಹುಂಡಿಲ್ ಹಾಕ್ಬಿಡ್ತೀರಾ? ಆಯ್ತಪ್ಪ, ಖಂಡಿತವಾಗಿಯೂ. ಹಾಗೆ ವಾಪಸ್ ಬರ್ಬೇಕಾದ್ರೆ ಪ್ರಸಾದ ಒಂದ್ ಲಾಡು ತರಕಾಗತ್ತಾ? ಆಯ್ತು, ತಂದು ಕೊಡ್ತೀನಿ. ಎಷ್ಟಾಗ್ಬೋದು? ಏನ್ ಪರವಾಗಿಲ್ಲ, ನಾ ತಂದು ಕೊಡ್ತೀನಿ. ದೊಡ್ಡ ಮನ್ಸು. ಆಯ್ತು, ಆಮೇಲೆ ಪ್ರಸಾದ ಏನು ತರ್ತೀನಿ, ನಿನ್ಗೆ ತಲುಪಿಸೋದು ಹೇಗೆ? ಈಗ ಹೋಗ್ತಿರೋ ಬಸ್ಸು ವಾಪಸ್ ಬರೋವರೆಗೂ ಇದೇ ಜಾಗದಲ್ಲಿ ನಿಮಗೆ ಅಂತ ಕಾಯ್ತಿರ್ತೀನಿ. ಹೌದಾ? ಆಯ್ತು, ಬರಿದೇ ತರ್ತೀರಾ? ಖಂಡಿತ ತಂದು ಕೊಡಮ್ಮ. ಸ್ವಲ್ಪ ಸರ್ ಖಂಡಿತ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೆ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಸರ್ವೇ ಜನಾಃ ಸುಖಿನೋ ಭವಂತು, ಲೋಕಾ ಸಮಸ್ತಾ ಸುಖಿನೋ ಭವಂತು. ಗೋವಿಂದ ಗೋವಿಂದ ಗೋಪಾಲ ಗೋಪಾಲ ಗೋವಿಂದ ಗೋವಿಂದ ಗೋಪಾಲ ಗೋಪಾಲ ಶಿವನ ವೆಂಕಟರಮಣ ಗೋವಿಂದ ಗೋವಿಂದ ಮಿಸ್ಟರ್ ಅರುಣ್ ಗೋವಿಂದ ವೆಂಕಟರಮಣ ಗೋವಿಂದ. ಸರ್, ಸರ್ ನಾಳೆ ಹೆಂಗ್ ಬಂದೆ? ಐ ಆಮ್ ಸಾರಿ ಸರ್, ದಯವಿಟ್ಟು ಕ್ಷಮಿಸಿ. ನಾನು ನಿಮ್ಮನೆ ಒಳಗೆ ಪೂಜಾ ರೂಮ್ವರೆಗೂ ಬಂದ್ಬಿಟ್ಟಿದ್ದೀನಿ. ಐ ಆಮ್ ಸಾರಿ ಸರ್. ನಿಮಗೆ ಅಂತ ಹೊರಡಕ್ಕೆ ಕಾಯ್ತಾ ಇದ್ದೆ. ಯಾವುದೋ ಗಂಟೆ ನಾದ ಕೇಳಿಸ್ತು, ನನಗೆ ಗೊತ್ತಿಲ್ಲದೆ ಒಳಗೆ ಬಂದ್ಬಿಟ್ಟಿದ್ದೀನಿ. ನನ್ನ ಕ್ಷಮಿಸಿ, ನನಗೆ ಈ ವೀಕ್ನೆಸ್ ಇದೆ. ನನಗೆ ಗೊತ್ತಿಲ್ಲದಾಗೆ ಚಿಕ್ಕ ವಯಸ್ಸಿಂದ ಈ ಗಂಟೆ ಶಬ್ದ, ಶ್ಲೋಕಗಳು, ಪೂಜೆ ಪುನಸ್ಕಾರ ನನ್ನ ಕಿವಿಗೆ ಬಿದ್ದರೆ ಹಂಗಿರನ್ನು ಸೆಳ್ಕೊಂಡು ಬಂದ್ಬಿಡುತ್ತೆ. ಕ್ಷಮಿಸಿ ಸರ್, ಬೇಕು ಅಂತ ಮಾಡಿದ್ದಲ್ಲ ಸರ್. ನನಗೆ ಗೊತ್ತಾಗ್ದಾಗೆ ಕೆಲವೊಮ್ಮೆ ದೇವಸ್ಥಾನದೊಳಗೆ ಹೋಗ್ಬಿಡ್ತೀನಿ. ಯಾರ್ದೋ ಮನೇಲಿ ಸತ್ಯನಾರಾಯಣ ಪೂಜೆ ನಡೀತಾ ಇರುತ್ತೆ, ಅಲ್ಲಿ ಹೋಗ್ಬಿಡ್ತೀನಿ. ಇವತ್ತು ನೋಡಿ ನಿಮ್ಮನೆ ಒಳಗೆ ಬಂದ್ಬಿಟ್ಟಿದ್ದೀನಿ. ಕ್ಷಮಿಸಿ ಸರ್, ದೊಡ್ಡ ತಪ್ಪಾಯ್ತು. ಎಲ್ಲ ದೈವಲೀಲೆ ಅಪ್ಪ, ದೈವಲೀಲೆ. ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡಬೇಕಾದವನು ಆ ವೆಂಕಟರಮಣ. ಆ ವೆಂಕಟರಮಣನ ದರ್ಶನ ಮಾಡಿಕೊಂಡೇ ತಿರುಪತಿಯಿಂದ ಬರ್ತಾ ಇದ್ದೀನಿ ಸರ್. ನಿಮಗೇನು ತಪ್ಪಿಸ ತಗೊಂಬಂದಿದ್ದೀನಿ? ಸ್ವಾಮಿ ಪ್ರಸಾದ. ತಿರುಪತಿಗೆ ಯಾವಾಗ ಹೋಗಿದ್ಯಪ್ಪ? ಮೊನ್ನೆ ರಾತ್ರಿ ಬೆಂಗಳೂರು ಬಿಟ್ಟೆ, ನೆನ್ನೆ ಬೆಳಿಗ್ಗೆ ತಿರುಪತಿಯಲ್ಲಿದ್ದೆ. ಚಿಕ್ಕಂದಿನಿಂದ ಆ ಬೆಟ್ಟನ ಕಾಲ್ನಡಿಗೆಯಲ್ಲೇ ಹತ್ತಿ ಅಭ್ಯಾಸ, ಸೇರಷ್ಟು ಮಧ್ಯಾಹ್ನ ಆಗೋಗಿತ್ತು, ಇವತ್ತಿಲ್ಲಿದ್ದೀನಿ. ಓಹೋಹೋಹೋಹೋ, ಪುಣ್ಯಾತ್ಮರಪ್ಪ ನೀವು, ಪುಣ್ಯಾತ್ಮರು. ಇಷ್ಟೆಲ್ಲ ಅನುಕೂಲ ಇದ್ರು ತಿರುಪತಿಗೆ ಹೋಗ್ ಬರೋಣ ಅಂದ್ರೆ ಇಲ್ಲದ ತಾಪತ್ರಯ. ಬನ್ನಿ ಕೂತ್ಕೊಂಡು ಮಾತಾಡೋಣ. ಆಗಾಗ ತಿರುಪತಿ ಹೋಗದೆ ಇದ್ರೆ ನನ್ನ ಊಟ ತಿಂಡಿನೇ ಸೇರಲ್ಲ. ನನಗೆ ಅತಿಯಾದ ಸಂತೋಷ ಆದಾಗ್ಲೂ ಸರಿ, ಅತಿಯಾದ ದುಃಖ ಆದಾಗ್ಲೂ ಸರಿ, ಮೊದ್ಲು ತಿಮ್ಮಪ್ಪರಿಗೆ ಹೇಳ್ಕೊಂಡ್ಬಿಡ್ತೀನಿ. ನಮ್ಮ ಮನೆಯವರು ಎಲ್ಲರೂ ಅದೇ ತರಾನೇ. ಅಯ್ಯೋಯ್ಯೋ, ಸೋಫಾ ಮೇಲೆ ಕೂತ್ಕೋಪ್ಪ. ಅಯ್ಯೋ, ಹಿರಿಯರ ಮುಂದೆ ಹಾಗೆಲ್ಲ ಕೂತ್ಕೋಬಾರ್ದು. ಇಲ್ಲ ಪರವಾಗಿಲ್ಲ, ಮೇಲೆ ಬೆಳೆ ಮೇಲೆ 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 ಕೂತ್ಕೋ. ಇದೇ ಸರ್ ಫಸ್ಟ್ ಟೈಮ್ ನಾನು ದೊಡ್ಡವ್ರ ಮುಂದೆ ಕೂತ್ಕೊಳ್ತಾ ಇರೋದು. ಅದು ನಿಮ್ ಒಳ್ಳೆ ಗುಣ ಅಪ್ಪ. ಅಂದಾಗೆ ನಿಮ್ಮನ್ನೊಂದು ಮಾತು ಕೇಳಬೇಕು. ಏನ್ ಸರ್? ನೀವ್ ಯಾವಾಗ್ಲೂ ಟೋಪಿ ಹಾಕೊಂಡಿರ್ತೀರಲ್ಲ, ಅಭ್ಯಾಸನ? ಅದೊಂದು ದೊಡ್ಡ ಕತೆ ಸರ್, ಕೇಳಿದ್ರೆ ನೀವು ನಕ್ಬಿಡ್ತೀರಾ ಸರ್? ಪರವಾಗಿಲ್ಲ ಹೇಳಿ, ಅದಕ್ಕೇನಂತೆ? ನಾನು ಸಣ್ಣ ಮಗುವಾಗಿದ್ದಾಗ ಮನೆಯವರೆಲ್ಲ ತಿರುಪತಿ ಹೋಗಿದ್ದಂತೆ. ನಾನು ಆ ತಿರುಪತಿ ವೆಂಕಟರಮಣನ ಕಿರೀಟ ನೋಡಿ ಅದು ಬೇಕೇ ಬೇಕು ಅಂತ ಹಠ ಮಾಡುತ್ತಂತೆ. ನಮ್ಮ ಅಪ್ಪ ನನ್ನ ಸಮಾಧಾನ ಮಾಡಕ್ಕೆ ಅಂತ ಯಾವುದೋ ಟೋಪಿ ಇಸ್ಕೊಟ್ಟಿದ್ದಾರೆ, ಅದಂಗೆ ಅಭ್ಯಾಸ ಆಗೋಗಿದೆ. ಸೊ ಇದಕ್ಕೂ ಮೂಲ ಕಾರಣ ಆ ತಿರುಪತಿ ವೆಂಕಟರಮಣನೇ. ನಿಮ್ ಮಾತು ಕೇಳ್ತಾ ಇದ್ರೆ ಯಾಕೋ ನಿಮ್ ಮೇಲೆ ಅಭಿಮಾನ ಜಾಸ್ತಿ ಆಗ್ತಾ ಇದೆ. ಅದ್ರ ಅದೃಷ್ಟ ಸರ್. ಎನಿತು ಜನ್ಮದಲ್ಲಿ ಎನಿತು ಜೀವರಿಗೆ ಎನಿತು ನಾವು ಋಣಿಯೋ ಅಂತ ಹಿರಿಯರು ಹೇಳ್ತಾರಲ್ಲ ಸರ್, ಹಾಗೆ ಈ ಅನುಬಂಧ. ನಿಮಗೆ ಸಾಹಿತ್ಯದಲ್ಲೂ ಆಸಕ್ತಿ ಇದೆಯಾ? ನನಗೆ ಸಾಹಿತ್ಯನೋ ಸಂಗೀತಾನೋ ನನ್ನ ಎರಡು ಕಣ್ಣುಗಳಿದ್ದಾಗೆ ಸರ್. ನಿಮ್ಮ ಹಾಗೆ ನಮ್ಮ ಅಪೂರ್ವಂಗು ಸಾಹಿತ್ಯ ಸಂಗೀತ ಅಂದ್ರೆ ವಿಪರೀತ ಹುಚ್ಚು. ಅದರಲ್ಲೂ ಘಂಟಸಾಲ ಹಾಡು ಅಂದ್ರೆ ಪಂಚ ಪ್ರಾಣ. ಲಗಾಯಿಸು. ಎಲ್ಲಿ ಅಪೂರ್ವ ಅಪರ್ಣ ಯಾರು ಕಾಣ್ತಿಲ್ವಲ್ಲ? ಅಪರ್ಣ ಡ್ಯಾನ್ಸ್ ಪ್ರಾಕ್ಟೀಸ್, ಅಪೂರ್ವ ಸ್ಕೂಲು. ಓ, ನಿಮ್ ಮಕ್ಕಳು ನಿಮ್ ತರಾನೇ ಗಡಿಗಾರದ ಮುಳ್ತರ ಯಾವಾಗ್ಲೂ ಬ್ಯುಸಿ ಆಗಿರ್ತಾರೆ ಅನ್ಸುತ್ತೆ. ಈ ಜಂಜಾಟ ಲೌಕಿಕ ವ್ಯವಹಾರನೆಲ್ಲ ಮರೆತು ನಿಮ್ ತರ ನಿರಾಳವಾಗಿರೋದಕ್ಕೆ ಕೇಳ್ಕೊಂಬಂದಿರ್ಬೇಕು. ಥ್ಯಾಂಕ್ಸ್. ಥ್ಯಾಂಕ್ ಯು. ಹಾಯ್, ಗುಡ್ ಮಾರ್ನಿಂಗ್. ಥ್ಯಾಂಕ್ ಯು. ಥ್ಯಾಂಕ್ಸ್ ಅಂಕಲ್. ಥ್ಯಾಂಕ್ ಯು. ಗುಡ್ ಮಾರ್ನಿಂಗ್. ಅರುಣ್. ಅಪೂರ್ವ, ನೀವು ಈ ಸ್ಕೂಲಲ್ಲಿ ಕೆಲಸ ಮಾಡ್ತಿದ್ದೀರಾ? ಸರ್ಪ್ರೈಸ್. ತಗೊಳ್ಳಿ.
ಏನ್ ವಿಶೇಷ? ಇವತ್ತು ಮದ ತೆರಸ ಹುಟ್ಟಿದ್ದೀನ ಅಲ್ವಾ, ಅವ್ರಿಗೆ ದೀನ ದಲಿತರ ಬಗ್ಗೆ ಚಿಕ್ಕ ಮಕ್ಕಳ ಬಗ್ಗೆ ಇದ್ದ ಪ್ರೀತಿ ನನ್ ತುಂಬಾ ಇಷ್ಟ. ನಾನು ಅದೇ ತರ ಆಗ್ಬೇಕು ಅನ್ನೋದೇ ನನ್ನ ಆಸೆ. ಅದಕ್ಕೆ ಅವ್ರ ನೆನಪಾಗಿ ಸಿಹಿ ಹಂಚ್ತಾ ಇದ್ದೀನಿ. ಇಫ್ ಯು ಡೋಂಟ್ ಮೈಂಡ್, ನಾನು ಇನ್ನೂ ಎರಡು ಮೂರು ಸ್ಕೂಲ್ಗೆ ಹೋಗ್ಬೇಕು, ಇದನ್ನ ಮಿಕ್ಕಿದ ಮಕ್ಕಳು ಹಂಚ್ಬಿಡ್ತೀರಾ? ಓಕೆ, ನಮಸ್ಕಾರ. ನಾ ನಿನಗೆ ನೀ ನನಗೆ ಜೀನ ಆಗುವ ರಸದೇವ ಗಂಗೆಯಲ್ಲಿ ಮೀನ ಆಗುವ. ಅಯ್ಯೋ ನೀವು ಮೀನಾಗ್ಬೇಡಿ, ನನಗೆ ತುಂಬಾ ಬೇಜಾರಾಗುತ್ತೆ. ಐ ಆಮ್ ಪ್ಯೂರ್ ವೆಜಿಟೇರಿಯನ್. ಬನ್ನಿ ಬನ್ನಿ ಕೂತ್ಕೊಳ್ಳಿ. ವಾಟ್ ಎ ಪ್ಲೆಸೆಂಟ್ ಸರ್ಪ್ರೈಸ್. ಏನಿಲ್ಲ, ಕ್ಯಾಶುವಲ್ ವಿಸಿಟ್. ನಿಮ್ಮಿಂದ ಒಂದು ಸಣ್ಣ ಸಹಾಯ ಆಗ್ಬೇಕಿತ್ತು. ನನ್ನಿಂದನಾ? ಹೌದು, ಒಂದು ಹಳೆ ರೆಕಾರ್ಡ್ ಸಿಕ್ತು ನಿಮ್ ಗ್ರಾಮ್ಫೋನ್ ಅಲ್ಲಿ ಟೆಸ್ಟ್ ಮಾಡೋಣ ಅಂತ. ಯಾರ್ದು? ಗಂಟ್ಸಲ. ಅದು ನಿಮಗೂ ಗಂಟಸಲ ಇಷ್ಟನಾ? ಅಂದ್ರೆ ನಿಮಗೂ ಗಂಟಸಲ ಇಷ್ಟನಾ? ಅಯ್ಯೋ ನನಗೆ ಪ್ರಾಣ. ಅಯ್ಯೋ ನನಗೆ ಪಂಚ ಪ್ರಾಣ. ನಮ್ಮಿಬ್ರ ಟೇಸ್ಟು ಎಷ್ಟು ಹತ್ರ ಆಗ್ತಿದೆ ಅಲ್ಲ. ನಮ್ಮ ಇಂಟ್ರೆಸ್ಟು ಅಭಿರುಚಿಗಳು ಎಲ್ಲ ಒಂದೇ ತರ. ಚೆಕ್ ಮಾಡೋಣ. ಸಾರಿ, ಸರಿಯಾಗಿ ಹಾಕ್ಬೇಕಿತ್ತು. ಇಫ್ ಡೋಂಟ್ ಮೈಂಡ್, ನಾನು ಟ್ರೈ ಮಾಡ್ಲಾ? ಪ್ಲೀಸ್. ಮೆಲ್ಲು ಸಿರೆ ಸವಿಗಾನ ಎದೆ ಝಲ್ಲನೆ ಹೂವಿನ ಬಾಣ ಚಿರನೂತನ ರೋಮಾಂಚನ ದಾಂಪತ್ಯದನು ಸಂಧಾನ. ಇಷ್ಟೊತ್ತು ಇಷ್ಟೊತ್ತು ಹಾಡ್ತಿದ್ದಿದ್ದು ನೀವೇನಾ? ತುಂಬಾ ಚೆನ್ನಾಗಿ ಹಾಡ್ತೀರಾ. ಥ್ಯಾಂಕ್ ಯು. ಐ ಆಕ್ಚುಲಿ ಈ ನವಿಲ್ನ ಎಲ್ಲೋ ಮುಂಚೆ ನೋಡಿದ್ದೀನಿ, ಇದ್ರ ವಾಕಿಂಗ್ ಸ್ಟೈಲ್ನ ಎಲ್ಲೋ. ಈ ಜಿಂಕೆ, ಇದಕ್ಕೆ ಮುಂಚೆ ಈ ಜಿಂಕೆ ಝೂ ಅಲ್ಲಿ ಇತ್ತಾ? ಇಲ್ಲ, ಇದು ಹೊಟ್ಟುಬೇಳ್ತಿದೆ ನಮ್ಮನೇಲಿ. ಇಲ್ಲ, ಇದನ್ನ ನೋಡಿದ್ರಲ್ಲ ಮುಂಚೆ ನಾನು, ಎಲ್ಲೋ ಈ ಜಿಂಕೆನ ಮೊದಲೇ ನೋಡಿದ್ನಲ್ಲ. ಇಡೀ ಜಿಂಕೆ ಅಲ್ಲ, ಆ ಕಣ್ಣುಗಳು ಮಾತ್ರ ಎಲ್ಲೋ ನೋಡಿ. ಬಂದಾಳು ಆ ಜಿಂಕೆ ಕಣ್ಣೋಳು, ತಂದಾಳು ತಂದಾಳು ಕಾಮನ ಬೆಲ್ಲು, ಇವಳ ಕೆನ್ನೆಯೋ ಹಸಿ ಬೆಣ್ಣೆಯೋ, ಇವಳ ಕಲ್ಲವೋ ಜೇನ್ ಬೆಲ್ಲವೋ, ಹಾಯ್ ಹಾಯ್ ಬಂದಾನು ನೂರಾಸೆ ಕಣ್ಣೋನು, ಹಾ
ಕೊರಳಲ್ಲಿ ಕೋಗಿಲೆ ಇನಿದನಿ ಕೂಗೈತು, ನಡೆಯಲ್ಲಿ ಹಂಸದ ಪಲುಕು ತೆಲೆಯಿತು. ಇವನಿದು ಪ್ರೀತಿಗೆ ಪೈಕಿಯೂ ಕಾಡಿತು, ಇವನ ತೆಂಚಿಗೆ ತೆಸುಗೆ ಹಾಕಿತು. ಕರೆದತು ಹರೆಯ ಮಿಡಿದತು ಹೃದಯ, ಹಗಲು ಇರುಳು ಬಂದಾನು ಬಂದಾನು ನೂರಾತಿ ಕಂಡವನು. ಹಾಯ್ ಚಿಲುಮೆಯು ಬುಕ್ಕೈತು, ಇವನ ದಾಹದ ಚಿಲುಮೆ ಕಾದೈತು. ಇವಳಲ್ಲಿ ಅಂದರ ಅಲೆಯದು ಕರೆದೈತು, ಇವಳ ಚಂದರ ನವಿಲು ಕುಣಿದೈತು. ಮೂಡೈತು ಕನಸು ಹಾಡೈತು ಮನಸ್ಸು ದಿನವೂ ದಿನವೂ. ಬಂದಾಳು ಬಂದಾಳು ಆ ಜಿಂಕೆ ಕಣ್ಣೋಳು, ಬಂದಾಳು ಬಂದಾಳು ನೂರಾಸೆ ಕಣ್ಣಾಳು. ಇವಳ ಕೆನ್ನೆಯೋ ಹಸಿ ಬೆಣ್ಣೆಯೋ, ಇವಳ ಗಲ್ಲವೋ ಜೈನ್ ಬೆಲ್ಲವೋ. ಹಾಯ್ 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 ಹಾಯ್. ಅಪೂರ್ವ, ನಿನ್ನ ಹತ್ರ ಒಂದು ಮಾತು ಕೇಳಬೇಕು ಅಂತಿದ್ದೀನಿ. ನಿಜ ಹೇಳ್ತೀಯಾ? ಅಕ್ಕ, ನೀನು ಬರೀ ಅಕ್ಕ ಮಾತ್ರ ಅಲ್ಲ, ಅಮ್ಮನ ಸ್ಥಾನನ ತುಂಬಿದೀಯಾ. ನಿನ್ನ ಹತ್ರ ಮುಚ್ಚು ಮರೆ ಮಾಡೋಕೆ ಏನೇ ಇದೆ ಹೇಳು. ಅರುಣ್ ಬಗ್ಗೆ ನಿನ್ನ ಅಭಿಪ್ರಾಯ ಏನು? ಯಾವ ಅರುಣ್? ಅದೇ ಅವತ್ತು ನಿಂಗಿಷ್ಟವಾಗಿರೋ ಗ್ರಾಮಫೋನ್ ರೆಕಾರ್ಡ್ ತಂದ್ಕೊಟ್ರಲ್ಲ, ಮೆಲ್ಲು ಸಿರೆ ಸವಿಗಾನ ಎದೆ ಜಲ್ಲನೆ ಹೂವಿನ ಬಾಣ. ಓ ಅವನಾ? ಅವರಾ? ಹಾ ಅವರೇ. ಯಾಕೆ? ಏನಿಲ್ಲ, ನಿಮ್ ಭಾವನ್ ಸೋದರತೆ ಮಗಳು ಸುಮತಿಗೆ. ಯಾರು? ಆ ಹಿತ್ತಲ ಬಣ್ಣದವಳ? ಹುಡುಗಿ ಸ್ವಲ್ಪ ಕಪ್ಪು ಅಂತ ಇಟ್ಕೋ, ಅವಳನ್ನ ಅರುಣಕ್ ಪ್ರಪೋಸ್ ಮಾಡ ಅಂತ. ಅಯ್ಯೋ ಬೇಡಕ್ಕ. ಯಾಕೆ? ಯಾಕೆ ಅಂದ್ರೆ ಅರುಣು ಹ್ಯಾಂಡ್ಸಮು, ಸ್ಮಾರ್ಟು, ಟ್ಯಾಲೆಂಟೆಡು, ಸುಮತಿ ಮ್ಯಾಚ್ ಆಗೋಲ್ಲಕ್ಕ. ಇಲ್ಲಾಂದ್ರೆ ನನ್ ಕ್ಲಾಸ್ಮೇಟ್ ಕನಕನ್ ತಂಗಿ ಚಾರುಲತನ್ ಟ್ರೈ ಮಾಡಿದ್ರೆ? ಚಾರುಲತಾ MBBS, ಅರುಣ್ ಅವಳಷ್ಟು ಓದಿಲ್ವಲ್ಲ. ಯು ಆರ್ ರೈಟ್. ಆದ್ರೆ ಅರುಣ್ಗೆ ಆಲೆವೇಳೆ ಕೆಲ್ಸ ಇಲ್ವಲ್ಲ? ಕೆಲ್ಸ ಇಲ್ದಿದ್ರೆ ಏನಂತೆ? ಇವತ್ತಲ್ಲ ನಾಳೆ ಒಳ್ಳೆ ಕೆಲ್ಸ ಸಿಗುತ್ತಪ್ಪ. ನಾನು ಏನ್ ಹೇಳಿದ್ರು ಏನಾದ್ರೂ ಒಂದ್ ಕಾರಣ ಹೇಳ್ತಿದ್ಯಲ್ಲ. ಏನ್ ಸಮಾಚಾರ? ನೀನೇನಾದ್ರು ಅರುಣ ಲವ್ ಗಿವು ಹಾಗಂತ ಯಾರು ಹೇಳಿದ್ರು? ಯಾರ್ಯಾಕೆ ಹೇಳ್ಬೇಕು? ಅರುಣ್ ಹೆಸರಿದ್ದಿದ್ರೆ ಕೆಂಪಾಗೋ ನಿನ್ನ ಕೆನ್ನೆಗಳು, ನಾಚಿಕೊಳ್ಳು ನಿನ್ ಮುಖ, ಕಾತರ ತೋರ್ಸು ಕಣ್ಣುಗಳು, ನೀಲಾಸ ಅವರು ಬೆರಳು, ಬೆರಗು ಹಿಂದು
ಕೈ ಬೆರಳು ಅಂದ್ರೆ ನಿನ್ಗೆ ಅರುಣ್ಣ ಕಂಡ್ರೆ ಇಷ್ಟ ಅಂತ ಆಯ್ತು. ಪರವಾಗಿಲ್ವೇ, ಸಿಐಡಿ ಕೆಲಸ ಬೇರೆ ಮಾಡ್ತಿದ್ಯಾ? ಮುಂದಕ್ಕೆ ಇದು FIR, ಐ ಮೀನ್ ಫಸ್ಟ್ ಇನ್ವೆಸ್ಟಿಗೇಷನ್ ರಿಪೋರ್ಟ್. ಮುಂದೆ ಚಾರ್ಜ್ ಶೀಟ್ ರೆಡಿ ಆಗುತ್ತೆ. ಓ, ಪೊಲೀಸ್ ಮಹಾಜರು ನೀನೇ ಮಾಡ್ತೀಯಾ? ವೈ ನಾಟ್, ಪೊಲೀಸ್ನವರು ಲಾ ಅಂಡ್ ಆರ್ಡರ್ನ ಕಾಪಾಡ್ತಾರೆ. ಈ ಅಕ್ಕ ನಿಮ್ ಮುದ್ದಿನ ತಂಗಿಯ ಲವ್ ಅಂಡ್ ಲೈಫ್ನ ಕಾಪಾಡ್ತಾಳೆ. ಮಾವ, ನಿಮ್ಮ ಹತ್ರ ಒಂದು ವಿಷಯ ಮಾತಾಡ್ಬೇಕಾಗಿತ್ತು. ಹೇಳಿ, ಅದಕ್ಕೇನ್ ಸಂಕೋಚ? ಅಪೂರ್ವ, ನೀನು ಬಾಮ್ಮ. ವೆಂಕಟರಮಣ, ನಮ್ಮ ಮನೋಹರ್ ಬಗ್ಗೆ ನಿಮ್ ಅಭಿಪ್ರಾಯ ಏನು? ಒಳ್ಳೆ ಹುಡುಗ, ವೆಲ್ ಸೆಟಲ್ಡ್. ಮನೋಹರ್ಗೂ ನಮ್ಮ ಅಪೂರ್ವನ್ಗೂ ಒಳ್ಳೆ ಜೋಡಿ ಅನ್ಸುತ್ತೆ. ನಿಮ್ ಮಾತು ನಿಜ, ಆದ್ರೆ ಅಪೂರ್ವನ ಅಭಿಪ್ರಾಯನೂ ಮುಖ್ಯ ಅಲ್ವಾ? ಅಪೂರ್ವ ಇಲ್ಲೇ ಇದ್ದಾಳಲ್ಲ, ಅವಳು ಒಂದ್ ಮಾತು ಕೇಳಿದ್ರಾಯ್ತು. ಏನ್ ಹೇಳ್ತೀಯ ಅಪೂರ್ವ? ಬಾಬಾ, ನಿಮಗ್ ನನ್ ಬಗ್ಗೆ ಇರೋ ಕನ್ಸರ್ನ್ಗೆ ತುಂಬಾ ಥ್ಯಾಂಕ್ಸ್. ಆದ್ರೆ ನನ್ನ ಗಂಡನಾಗೋ ವ್ಯಕ್ತಿ ಬಗ್ಗೆ ನನ್ನದೇ ಆದಂತ ಕಲ್ಪನೆಗಳಿವೆ. ನನ್ ಗಂಡ ಡಾಕ್ಟ್ರು ಇಂಜಿನಿಯರು ಆಗ್ಬೇಕು ಅಂತೇನಿಲ್ಲ, ಕೈ ಹಿಡ್ದು ಹೇಳ್ತೀನ, ಸಾಕಷ್ಟು ಚಿಕ್ಕ ಕೆಲಸ ಮಾಡ್ತಿದ್ರು ಸಾಕು. ಜೀವನದಲ್ಲಿ ಸಿಂಪ್ಲಿಸಿಟಿ ಇರ್ಬೇಕು. ಕಂಡೋರ್ ಒಡವೆಗೆ ಆಸೆ ಪಡೋ ಅಯೋಗ್ಯ ಆಗಿರ್ಬಾರ್ದು. ದುಡಿಮೆ ಬೆಲೆ ತಿಳಿದಿರ್ಬೇಕು. ಕೂತು ತಿನ್ನೋ ಕನಸು ಕಾಣಬಾರ್ದು. ಕತೆ ಕಾದಂಬರಿಗಳನ್ನ ಓದಿ ಓದಿ ಏನೇನೋ ಆದರ್ಶಗಳನ್ನ ಬೆಳೆಸ್ಕೊಂಡಿದ್ಯಾ, ಇವೆಲ್ಲ ಜೀವನದಲ್ಲಿ ಆಗುತ್ತೀಯೇ. ಅಂತ ಆದರ್ಶ ವ್ಯಕ್ತಿ ನಿಂಗ್ ಸಿಗ್ತಾನಿಯೇ. ನಮಸ್ಕಾರ ಸರ್. ಹಲೋ ಅರುಣ್, ಬನ್ನಿ. ಹಲೋ ಹಲೋ, ತಿರುಪತಿಗೆ ಹೋಗಿದ್ದೆ, ಪ್ರಸಾದ ತಗೊಳ್ಳಿ, ಕಲ್ಯಾಣೋತ್ಸವ ಮಾಡಿಸ್ದೆ. ಏನೋ ಫ್ಯಾಮಿಲಿ ಮ್ಯಾಟರ್ ಮಾತಾಡ್ತಿದ್ದೀರಾ ಅನ್ಸುತ್ತೆ, ಬರ್ತೀನಿ. ಅರುಣ್, ನೀವೇನು ಹೊರಗ್ನೋರಲ್ಲ, ಪರವಾಗಿಲ್ಲ, ಕೂತ್ಕೊಳ್ಳಿ. ಹಲೋ, ನಮಸ್ತೆ. ನಾನೇನು ಬರ್ತೀನಿ. ಹಲೋ, ನಾನು ಬಂದ ತಕ್ಷಣ ನೀವು ಹೊರಟ್ರೆ ನನಗೆ ಸ್ವಲ್ಪ ಬೇಜಾರಾಗುತ್ತೆ. ನಿಮಗೆ ಬೇಜಾರಾಗುತ್ತೆ ಅಂತ ನನ್ನ ಕೆಲಸ ಬಿಟ್ಟರಾಗತ್ತೇನ್ರಿ? ನನಗೆ ರೇಸ್ ಕ್ಲಬ್ನಲ್ಲಿ ಮೀಟಿಂಗ್ ಇದೆ, ಬರ್ತೀನಿ. ಏನೋ ಕಾಫಿ ಟೀ ನನಗ, ನಾನೇನು ಹೊರಗಡೆವನ? ನಾವೆಲ್ಲ ಒಂದೇ ಮನೆಯವರು ಅಂತ ನಿಮ್ಮಪ್ಪ ಹೇಳಿಲ್ವಾ? ಅಪ್ಪ, ನನ್ನ ಅಭಿರುಚಿಗೆ ಅರುಣ್ ತಕ್ಕವರು ಅನ್ಸುತ್ತೆ. ನಿಮ್ಮ ಒಪ್ಪಿಗೆ ಅಂದ್ರೆ ಅರುಣ್ ಸರ್, ನನ್ನ ಮಗಳು ನಿಮ್ಮನ್ನು ಒಪ್ಕೊಂಡಿದ್ದಾಳೆ, ನೀವೇನ್ ಹೇಳ್ತೀರಿ? ಸರ್, ಸ್ವಲ್ಪ ಈ ಕಡೆ ಬನ್ನಿ ಸರ್. ಸರ್, ನನ್ನ ತಂಗಿ ನಿಮ್ಮ ಅರುಣನ ಇಷ್ಟಪಟ್ಟಿದ್ದಾಳೆ. ನಮ್ಮ ಅರುಣನು ನಿಮ್ಮ ಅಪೂರ್ವನ ಇಷ್ಟಪಟ್ಟಿದ್ದಾನೆ. ಅರುಣ ಇಷ್ಟಪಟ್ಟಿದ್ದೀನಿ ಅಂದ್ರೆ ಪಾರ್ಕು ಸಿನಿಮಾ ಎಲ್ಲ ಹೋಗಿಲ್ಲ, ಲವ್ ಅಂದ್ರೆ ನೀವು ತಿಳ್ಕೊಂಡಾಗಲ್ಲ, ಎಕ್ಸೆಟ್ರಾ ಎಕ್ಸೆಟ್ರಾ ತಪ್ಪುಗಳೆಲ್ಲ ಮಾಡೇ ಇಲ್ಲ. ಏನೋ ನಮ್ ಕೈಯಲ್ಲಿ ಆಗಿದ್ದು ಒಂದ್ ಸಣ್ಣ ರೀತಿಯಲ್ಲಿ. ಅವ್ರ ತಂಗಿನೂ ಒಳ್ಳೆಯವ್ರು ಕಂಡ್ರು, ನನ್ನನ್ನು ಒಳ್ಳೆಯವರು ಅಂದ್ರು, ಅದಕ್ಕೆ ಒಂದು ಒಳ್ಳೆ ಸಂಬಂಧ ಬೆಳೆದು ಈಗ ನೋಡಿ. ಹುಡುಗ ಹುಡುಗಿ ಇಷ್ಟಪಟ್ಟಿದ್ದಾರೆ ಅಂದ್ಮೇಲೆ ಮದುವೆ ಆಗದೆ ಅಂತೂ ಇರಲ್ಲ. ಖಂಡಿತವಾಗ್ಲು ಖಂಡಿತವಾಗ್ಲು ಮಾಡ್ಕೊಳಕಾಗಲ್ಲ. ನೀವು ಒಪ್ಪಿಗೆ ಕೊಟ್ರೆ ಖಂಡಿತ ಮಾಡ್ಕೋತೀವಿ. ಇವ್ರ ಮದುವೆನ ನಾವೇ ಮುಂದೆ ನಿಂತು ಮಾಡಿದ್ರೆ ನಮ್ಮ ಮನೆ ಮರ್ಯಾದೆನೂ ಉಳಿಯುತ್ತೆ, ನಮ್ ಗೌರವನೂ ಬೆಳೆಯುತ್ತೆ. ಅನ್ನಪೂರ್ಣ, ಇದನ್ನ ತಗೊಂಡು ಹೋಗಿ ದೇವ್ರ ಮುಂದೆ ಇಡು. ಸರಿ. ಯಾಕಿಷ್ಟು ಲೇಟು? ಮನೆ ಹತ್ರ ಬ್ಲಡ್ ಕ್ಯಾಂಪ್ ಇತ್ತು, ಬ್ಲಡ್ ಡೊನೇಟ್ ಮಾಡಕ್ ಹೋಗಿದ್ದೆ. ಬ್ಲಡ್ ಡೊನೇಟ್ ಮಾಡಿದ್ರಾ? ಸೋ ನೈಸ್. ನಿಮ್ಮನ್ನ ಮದ್ವೆ ಮಾಡ್ಕೊಳಕ್ಕೆ ನಾನ್
ಪುಣ್ಯ ಮಾಡಿದ್ದೆ. ನಾನು ಅಷ್ಟೇ. ಆಮೇಲೆ ಟ್ರಾವೆಲ್ ಏಜೆಂಟ್ ಫೋನ್ ಮಾಡಿದ್ರು, ಸ್ವಿಟ್ಜರ್ಲೆಂಡ್ ಆಸ್ಟ್ರೇಲಿಯಾನ ಅಂತ ಕೇಳಿದ್ರು. ಏನಕ್ಕೆ? ಅದೇ ನಮ್ ಹನಿಮೂನ್ಗೆ ಎಲ್ಲಿ ಹೋಗೋದು? ಏನು ಹನಿಮೂನ್ಗೆ ಸ್ವಿಟ್ಜರ್ಲೆಂಡ್? ಅಲ್ಲ, ನನ್ನ ಐಡಿಯಾ ಅಲ್ಲ, ಆ ಟ್ರಾವೆಲ್ ಏಜೆಂಟ್ ಹೇಳ್ದ. ಕರ್ಣಂ ಸದಾಶಿವರಾಯರ ಮಗಳು ಅಂದ್ಮೇಲೆ ಆ ಲೆವೆಲ್ಗೆ ಎಲ್ಲಾರು ಫಾರಿನ್ ಹೋಗ್ಬೇಕು ಅಂತ. ಇನ್ಮೇಲೆ ನಾನು ಕರ್ಣಂ ಸದಾಶಿವರಾಯರ ಮಗಳಲ್ಲ, ಮಿಸಸ್ ಅರುಣ್. ಸಿಂಪಲ್ ನಿಮ್ಮ ಹಾಗೆ. ನಾನ್ ಸಿಂಪಲ್ ಅಂತ ನೀವೇ ಡಿಸೈಡ್ ಮಾಡ್ಬಿಟ್ಟಿದೀರಾ? ಹೌದು, ನಾನ್ ಸಿಂಪಲ್, ತುಂಬಾ ಸಿಂಪಲ್. ಹಾಗೆ ಅಂತ ನನ್ನ ಹೆಂಡತಿನ ಹನಿಮೂನ್ಗೆ ಬನ್ನರ್ಘಟ್ಟ ಕರ್ಕೊಂಡು ಹೋಗಕ್ಕಾಗುತ್ತೆ? ಅಟ್ಲೀಸ್ಟ್ ಕಾಶ್ಮೀರ್, ಡಾರ್ಜಿಲಿಂಗ್, ಆ ಲೆವೆಲ್ಗಾರ ಹೋಗ್ಬೇಕಲ್ಲ. ಅಲ್ಲ, ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಆಫೀಸ್ ರಜಾ ಹಾಕ್ಬೇಕು, ಎಷ್ಟು ದಿನ ಹಾಕ್ಲಿ, ಏನ್ ಕತೆ ಅಂತ. ಓಹ್, ಮತ್ತೆ ಬಿಟ್ಟಿದ್ದೆ. ನೀವ್ ಯಾವ ಆಫೀಸ್ ಅಲ್ಲಿ ಕೆಲಸ ಮಾಡೋದು? ನಾನು ಅವತ್ತು ಹೇಳಿದ್ಲ ನಿಮ್ಗೆ. ಇಲ್ವಲ್ಲ? ಇಲ್ಲ ಹೇಳಿದೆ, ಮರ್ತು ಬಿಟ್ಟಿದೀರಾ? ಇಲ್ಲ ಹೇಳಿಲ್ವಾ? ನಾನು ಸಲ್ಯೂಷನ್ಸ್ ಇಂಡಿಯಾ ಇಂಟರ್ನ್ಯಾಷನಲ್ ಪ್ರೈವೇಟ್ ಲಿಮಿಟೆಡ್ ಚೀಫ್ ಮ್ಯಾನೇಜರ್. ತುಂಬಾ ಕೆಲಸ ಇದೆ. ಅಯ್ಯೋ, ಸಿಕ್ಕಾಪಡೆ ಕೆಲಸ, ಭಯಂಕರ. ತುಂಬಾ ಬಿಸಿ, ನನಗೆ ರಜಾನೇ ಸಿಗಲ್ಲ, ಸಂಡೆ ಕೂಡ ಕೆಲಸ ಇರುತ್ತೆ. ನಮ್ಮ ಮದ್ವೆಗೆ ರಜಾ ಕೊಡ್ತಾರ ಇಲ್ವೋ? ಇಷ್ಟು ಸುಂದರವಾದ ಹುಡುಗಿ ಮದುವೆ ಆಗ್ತಿದ್ದಾಳೆ ಅಂದ್ರೆ ಸರ್ಕಾರದವ್ರು ಇಡೀ ಬೆಂಗಳೂರನ್ನೇ ಬಂದ್ ಮಾಡಿಸ್ಬಿಡ್ತಾರೆ. ಕನಸ್ ಬಿತ್ತ ಪೂರ್ವ, ಪಾಪ ಒಂದ್ ಸಣ್ಣ ಮಗು ಪ್ರವಾಹದಲ್ಲಿ ಕೊಚ್ಕೊಂಡು ಹೋಗ್ತಿತ್ತು, ನಾನ್ ಕಾಪಾಡ್ತಿದ್ದೆ. ಅಯ್ಯೋ ಅಯ್ಯೋ, ಕನಸ್ನಲ್ಲೂ ಪರೋಪಕಾರದ ಬುದ್ಧಿನಲ್ರಿ ನಿಮ್ಗೆ. ಪಾಪ, ಆ ಮಗು ಹೇಗಿದೆಯೋ ಏನೋ. ಹೇಳಿ ಹೇಳಿ, ಎದ್ದು ಬೇಗ ಫ್ರೆಶ್ ಆಗಿ. ಕಾಫಿ ನಿಮ್ಗಲ್ಲ ಸರ್. ಮತ್ತೆ ಜಗ್ಗಣ್ಣ ಅವ್ರಿಗೆ. ಮತ್ ನನಗೆ ಅದೇನೋ ಗೊತ್ತಿಲ್ಲ ಸರ್. ಏಯ್, ಇದು ಯಾವ ನ್ಯಾಯನಯ? ದೊಡ್ಡಳ್ಳಿನ ಮಾತ್ರ ನೀವು ಕಾಫಿ ತಗೊಂಡೋಗಿ ಕೊಡ್ತೀರಾ, ನನಗೆ ಯಾರು ಕಾಫಿ ತರ್ತಾರೆ? ನಾನ್ ತರ್ತೀನಿ, ಯಾಕೆ ಬೇರೆಯವರು? ನೀನ್ ಯಾಕೆ ತರಕ್ ಹೋದೆ? ಇನ್ ಯಾರು ತರ್ಬೇಕಿತ್ತು? ಮನೆ ತುಂಬಾ ಇಷ್ಟ ಆಳು ಕಾಳು, ಅವ್ರ ಕೈಲಿ ಕೊಟ್ಟು ಕಳಿಸ್ಬೇಕಪ್ಪ. ಅವರೆಲ್ಲ ನಮ್ಮ ಅಪ್ಪನ ಹತ್ರ ಕೆಲಸ ಮಾಡೋರು. ಅಪ್ಪನ ಕೆಲಸಗಾರಾದ್ರೇನು, ನಿನಗೆ ಅವ್ರ ಮೇಲೆ ಅಧಿಕಾರ ಇಲ್ವಾ? ಖಂಡಿತ ಇಲ್ಲ. ಈ ಪ್ರೀತಿ ಗಂಡನ್ಗೆ ಪ್ರೀತಿ ಹೆಂಡತಿ ಪ್ರೀತಿಯಿಂದ ಕಾಫಿ ತಂದ್ಕೊಟ್ರೇನೆ ಲಕ್ಷಣ. ಹೇಳಿ ಹೇಳಿ, ಬೇಗ ಸ್ನಾನ ಮಾಡಿ ರೆಡಿಯಾಗಿ. ಸ್ನಾನ ಮಾಡೋ ಮೂಡಿ ಅವನಿಗಿದೆ, ನಾನ್ ಸ್ವಲ್ಪ ಆರಾಮಾಗಿ ರಿಲ್ಯಾಕ್ಸ್ ಮಾಡ್ತೀನಪ್ಪ. ರೀ ರಾಗಲ್ಲ, ಹೇಳಿಬೇಡ, ಕಾಲ್ ಮೀ ಅರುಣ್. ಮಿಸ್ಟರ್ ಅರುಣ್, ಬೇಗ ರೆಡಿಯಾಗಿ, ತುಂಬಾ ಕೆಲಸ ಇದೆ. ಏನ್ ಕೆಲಸ? ನನ್ ಗಂಡನ್ ಜೊತೆ ನನ್ ಗಂಡನ್ ಮನೆಗೆ ಹೋಗಿ ನನ್ ರೂಮ್ನ ಸೆಟಪ್ ಮಾಡ್ಕೊಳ್ಳೋದು. ನಿನ್ ಮನೆ ನಿನ್ ಮನೆ ಅಂತ ಒತ್ತಿ ಒತ್ತಿ ಹೇಳ್ತಾ ಇದೆಯಲ್ಲ, ಇದು ನಿನ್ ಮನೆ ಅಲ್ವಾ? ಅಲ್ಲ, ಇದು ನನ್ನ ಹುಟ್ಟು ಬೆಳೆದ ಮನೆ. ಮದ್ವೆ ಆದ್ಮೇಲೆ ಗಂಡನ್ ಮನೆನೆ ನಿಜವಾದ ಮನೆ. ಅಂದ್ರೆ? ಅಂದ್ರೆ ಎಲ್ಲ ಪ್ಯಾಕ್ ಮಾಡಿ ಇಟ್ಟಿದೀನಿ, 9 ಗಂಟೆಗೆ ಹೊರಡ್ಬೇಕು.
ಇದೇನೇ ಇದು ದಿಢೀರ್ ಅಂತ? ದಿಢೀರು ಇಲ್ಲ, ಏನೂ ಇಲ್ಲ, ಬೇಗ ರೆಡಿ ಆಗಿ. ಟೋಪಿ ಬಿಚ್ಚಿದ ತಕ್ಷಣ ಸ್ಟಾರೇ ಚೇಂಜ್ ಆಗೋಯ್ತಲ್ಲಯ್ಯ. ಗುಡ್ ಮಾರ್ನಿಂಗ್ ಅರವಿಂದ್. ಬ್ಯಾಡ್ ಮಾರ್ನಿಂಗ್. ಅಪೂರ್ವ ನಮ್ಮನೆಗೆ ಹೋಗ್ಬೇಕು ಅಂತಿದ್ದಾಳೆ. ಅದ್ರ ತಪ್ಪೇನು? ಅದು ಅವಳ ಮನೆ ತಾನೇ? ತಪ್ಪೇನಿಲ್ಲ, ನನಗೂ ಈ ಮನೆ ಆ ಮನೆ ಅಂತ ಭೇದ ಭಾವ ಇಲ್ಲ. ನಾನು ಹೇಳ್ ಕೇಳಿದ್ ಬಡವ, ಮನೆ ಬೇರೆ ತುಂಬಾ ಚಿಕ್ಕದು. ಅದೆಲ್ಲ ಚೆನ್ನಾಗಿ ಗೊತ್ತಿರೋ ವಿಷಯ ತಾನೇ. ಇದ್ರು ಅಲ್ಲೋಗಿರೋದು ಸ್ವಲ್ಪ ಕಷ್ಟ ಆಗ್ಬೋದು. ಓ, ಪ್ರಾಬ್ಲಮ್ ಆದಾ? ನೀವೇನು ಯೋಚನೆ ಮಾಡ್ಬೇಡಿ, ಅವಳು ಅಡ್ಜಸ್ಟ್ ಆಗ್ಬಿಡ್ತಾಳೆ. ಅವಳು ಅಡ್ಜಸ್ಟ್ ಆಗ್ತಾಳೆ, ನಾನು ಅಲ್ಲ. ಈ ಕಾರು, ಈ ಬಂಗ್ಲಾ, ಈ ಟಿವಿ, ಎ ಸಿ ಇದನ್ನೆಲ್ಲ ಬಿಟ್ಟು ನಾನ್ ಬೇಕಾದ್ರೆ ಇರ್ಬೋದು. ಅವಳು ಹೇಗಿರ್ತಾಳ ಪಾಪ? ಇನ್ಫ್ಯಾಕ್ಟ್ ಅವಳು ಇದನ್ನೆಲ್ಲ ತಂದು ಅಂತ ತಿಳ್ಕೊಂಡೇ ಇಲ್ಲ. ಗೋ ಹೆಡ್. ಅಲ್ಲ, ಯಾವ್ದಕ್ಕೂ ನೀ ಒಂದ್ ಮಾತು ಹೇಳಿದ್ರೆ ಅವಳು ಅವಳು ನನ್ ಮಾತು ಎಲ್ಲಿ ಕೇಳ್ತಾಳ? ಅವಳು ಯಾರ ಮಾತು ಕೇಳಲ್ಲ. ಅರುಣ್, ನಾನಕ್ ನೀ ರೆಡಿ? ಅರುಣ್ ಬಂದೆ. ಭಗವಾನ್ ಶ್ರೀ ಕೃಷ್ಣ ಭಗವದ್ಗೀತೆಯಲ್ಲಿ ಜೀವನ ಧರ್ಮನ ಎಷ್ಟು ಸರಳವಾಗಿ ಹೇಳಿದ್ದಾರೆ. ಆಸ್ತಿ ಬರ್ಕೊಡೋದನ್ನ ಬಿಟ್ಟು ಭಗವದ್ಗೀತೆ ಓದ್ತಿದ್ದಾರೆ. ಮಾವ ಬನ್ನಿ ಅಳಿ ಅಂದ್ರೆ. ಮಾವ, ನಾಳೆಯಿಂದ ನಿಮ್ಮ ವಿವೇಕವಾಣಿ, ಈ ಜ್ಞಾನಾಮೃತ, ನಿಮ್ಮ ಸೊಗಸಾದ ಮಾತುಗಳು ಎಲ್ಲ ಮಿಸ್ ಮಾಡ್ಕೊಳ್ತೀನಲ್ಲ ಮಾವ. ಬೆಳಗ್ಗೆ ತಕ್ಷಣ ಈ ಮನೆಯಲ್ಲಿ ಕೌಸಲ್ಯ ಸುಪ್ರಜಾ ರಾಮ ಅಂತ ಇಂಪಾದ ಧ್ವನಿ ಕೇಳೋದು, ನಾಳೆಯಿಂದ ಕೇಳಲ್ಲ ಅಂದ್ರೆ ಬೇಜಾರಾಗಲ್ವ ಮಾವ? ಅಂದ್ರೆ ನಿಂತ ಗಳಿಗೆಯಲ್ಲಿ ನಿಮ್ ಮಗಳು, ಅದೇ ನನ್ನ ಹೆಂಡತಿ, ತನ್ನ ಗಂಡನ ಮನೆಗೆ, ಅದೇ ನನ್ನ ಮನೆಗೆ ಹೋಗೋಣ ಅಂತ ಹೊರಟು ನಿಂತಿದ್ದಾಳೆ. ಕೊಟ್ಟೆಣ್ಣು ಕುಲುಕ್ ಹೊರಗು ಅಂತ ಅವಳ ನಡವಳಿಕೆ ನ್ಯಾಯವಾದ್ಯ? ನೀವು ಹೀಗೆ ಹೇಳಿದ್ರೆ ಹೆಂಗ್ ಮಾವ? ನನ್ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ನೀವು ಜಮ್ ಆಫ್ ಎ ಪರ್ಸನ್, ನಿಮ್ ಬಗ್ಗೆ ಯೋಚನೆ ಮಾಡುವಂತದ್ದು ಏನಿದೆ? ನನ್ ಮಗಳನ್ನ ಚೆನ್ನಾಗೇ ನೋಡ್ಕೋತೀರ ಅನ್ನೋ ನಂಬಿಕೆ ನನಗಿದೆ. ಅದೆಲ್ಲ ಸರಿ ಮಾವ, ಆದ್ರೆ ನಾನು ನಿಮ್ಮನ್ ಬಿಟ್ಟಿರ್ಬೇಕಲ್ಲ ಮಾವ. ಓಹೋ, ಹೀಗೋ, ಸರಿ. ನಿಮಗ್ ಬೇಜಾರಾಗೋದಾದ್ರೆ ನಾನೇ ಬಂದು ನಿಮ್ ಜೊತೆಲಿ ಇದ್ ಬಿಡ್ತೀನಿ. ನೀವ್ ಯಾಕೆ ತೊಂದ್ರೆ ತಗೋತೀರಿ ಪಾಪ? ಅದೇನಂದ್ರೆ ನಿಮ್ ಪ್ರೀತಿನೆಲ್ಲ ಒದ್ಬಿಟ್ಟು ಹೋಗಕ್ಕೆ ಮನಸ್ಸೇ ಬರ್ತಾ ಇಲ್ಲ. ಅರುಣ್, ನಿಮ್ ಸ್ವಭಾವ ನನಗ್ ಗೊತ್ತು, ನನ್ ಮಗಳು ಏನು ಅಂತ ಇನ್ನೂ ಚೆನ್ನಾಗ್ ಗೊತ್ತು. ಅವಳು ನಿಮ್ಮನೆಗೆ ಹೋಗ್ತಾ ಇರೋದ್ರಲ್ಲಿ ತಪ್ಪೇನೂ ಇಲ್ಲ, ಅದ್ರ ಬಗ್ಗೆ ನನಗ್ ಬೇಜಾರು ಇಲ್ಲ. ಚಿಕ್ಕ ವಯಸ್ಸಿಂದ ಅವಳ ಮಾತಿಗೆ ಎದುರಾಡಿ ನನಗೆ ಅಭ್ಯಾಸ ಇಲ್ಲ. ಅವಳೇನೋ ಚಿಕ್ಕವಳು, ಬುದ್ಧಿ ಇಲ್ಲ. ನೀವು ದೊಡ್ಡವರು, ನೀವಾದ್ರೂ ಹೇಳಬಾರ್ದ? ಅವಳು ವಯಸ್ಸಲ್ಲಿ ಚಿಕ್ಕವಳಾದ್ರೂ ವಿವೇಕದಲ್ಲಿ ತುಂಬಾ ದೊಡ್ಡವಳು. ಅವಳು ತುಂಬಾ ಆಲೋಚನೆ ಮಾಡಿ ತೀರ್ಮಾನ ತಗೊಂಡಿರ್ತಾಳೆ. ಸರ್ ಸರಿ, ರಾಹುಕಾಲ ಬಂದ್ಬಿಡುತ್ತೆ, ನೀವು ಬೇಗ ಹೊರಡಿ. ರಾಮಯ್ಯ ರಾಮಯ್ಯ, ಚಿಕ್ಕ ಯಜಮಾನರ ಸಾಮಾನುಗಳೆಲ್ಲ ಪ್ಯಾಕ್ ಮಾಡಕ್ಕೆ ನಾನು ಹೇಳ್ತೀನಿ, ನೀವು ಓದಿ ಓದಿ. ಮಕ್ಕಳಿಗೇನಾದ್ರೂ ತೆಕ್ಕೊಡ್ತೀನಿ. ನಿನ್ ಗಂಡನ್ಗೆ ದುಡ್ಡು ಕೊಟ್ಟು ಅಭ್ಯಾಸ ಮಾಡ್ಬೇಡ, ಸೋಮಾರಿ ಆಗ್ಬಿಡ್ತಾನೆ. ಸರಿ ಕಂಡ್ರವ. ನೀವಿನ್ನು ಸ್ನಾನ ಹೋಗ್ತಾ ಇದೀನಿ. ಅಪೂರ್ವ, ನಾವು ಈಗ್ಲೇ ಹೊರಡ್ಬೇಕಾ? ಮತ್ತೆ ಅದನ್ನೇ ಕೇಳ್ತಿದ್ದೀರಲ್ರಿ. ಅಲ್ಲ ಅಪೂರ್ವ, ನಿಮ್ಮ ಅಪ್ಪನೂ ಅಕ್ಕನೂ ನೋಡಿದೆ, ಇಬ್ರು ಕಣ್ಣು ಕೆಂಪುಗಾಗೋಗಿದೆ. ನಿಮ್ಮ ಅಪ್ಪ ಅಂತೂ ಪಾಪ ನೀನ್ ಹೋಗ್ತಿದ್ಯಾ ಅಂತ ಬೇಜಾರು ಮಾಡ್ಕೊಂಡು ಭಗವದ್ಗೀತೆ ಓದ್ತಿದ್ದಾರೆ. ಅವ್ರು ದಿನಾ ಬೆಳಿಗ್ಗೆ ಭಗವದ್ಗೀತೆ ಓದ್ತಾರೆ. ಹೌದಾ? ಆದ್ರೂ ಇವತ್ತೇನೋ ಒಂದ್ ಫೀಲಿಂಗ್ ಅಲ್ಲಿ ಓದ್ತಾ ಇದ್ರು. ಎಲ್ಲ ನಿಮ್ ಭ್ರಮೆ, ನಡೀರಿ. ಏನ್ ಪದ್ಧತಿ ಅತ್ತಿಗೆ ಇದು? ಸೊಸೆ ಮನೆ ಕಾಲಿಟ್ ಕೆಳಗೆಯಿಂದ ಒಳ್ಳೇದಾಗ್ಲಿ ಅಂತ ಈ ಸಂಪ್ರದಾಯ. ಅಷ್ಟೇನಾ? ನಾನ್ ಮನೆಗ್ ಬರೋಳು ಎಷ್ಟು ಜೋರಾಗಿ ಗಂಡನ್ ಓದಿತಾಳೆ ಅಂತ ಚೆಕ್ ಮಾಡ್ತಿದ್ರ ಅನ್ಕೊಂಡೆ. ಸಾಕ್ಸಿರ, ನಮ್ಗೆ ಅಪೂರ್ವನ್ ಸ್ಟ್ರೆಂತ್, ವಿಲ್ ಪವರ್ ಎಲ್ಲ ಚೆನ್ನಾಗ್ ಗೊತ್ತು. ಕೂತ್ಕೋ ಕೂತ್ಕೊಂಬ. ಅಪೂರ್ವ, ನಾವ್ ಒಂದೇ ತಾಯಿ ಹೊಟ್ಟೆ ಹುಟ್ಟಿದ್ರು, ಇವತ್ತಿಂದ ಅಕ್ಕ ತಂಗಿರು. ಅನ್ಯೋನ್ಯತೆ ಅಲ್ವಾಕ ಸುಖ ಸಂಸಾರಕ್ಕೆ ಫೌಂಡೇಶನ್. ಸುಖ ಸಂಸಾರದ ಎಲ್ಲಾ ಸುತ್ತುಗಳು ಅತ್ತಿಗೆ ಗೊತ್ತು. 15 ಇಯರ್ಸ್ ಸರ್ವಿಸ್, ಆದರ್ಶ ಗೃಹಿಣಿ. ಏಯ್ ಅತ್ತಿಗೆ ಹೊಳಿ ಸಾಕು, ಮೊದ್ಲೇ ರೂಮ್ ಬೇರೆ ಚಿಕ್ಕದು, ಬಲೂಂತರ ಓದ್ಬಿಡ್ಲಿ ಅವಳು. ನಿಮ್ ಹುಡುಗಾಟ ಸಂತೋಷು, ನಿಮ್ ಚಿಕ್ಕಪ್ಪನ ರೂಮ್ ಅಲ್ಲಿ ನಿನ್ ಪುಸ್ತಕ, ಆಟ ಸಾಮಾನು ಏನಿದ್ಯೋ ಎಲ್ಲ ತಂದ್ಬಿಡು. ಮೇಲಿನ ಮೇಲೆ ನಿಮ್ ಚಿಕ್ಕಮ್ಮನ್ನ ಡಿಸ್ಟರ್ಬ್ ಮಾಡ್ಬೇಡ, ಆಯ್ತಾ? ಅಪೂರ್ವ, ನಮ್ಮ ಮನೆ ಚಿಕ್ಕದಮ್ಮ. ನಾನು ಅದನ್ನೇ ಹೇಳಿದ್ದು, ಈ ಮನೆ ಚಿಕ್ಕದು, ನಿನ್ ತೊಂದರೆ ಆಗುತ್ತೆ. ನಿಮ್ ಮನೆ ಅರಮನೆ ಹತ್ರ ಇದೆ, ಅಲ್ಲೇ ಹಾಯಾಗಿದ್ಬಿಡಣ ಅಂತ ಕೇಳಲೇ ಇಲ್ಲ ಇವಳು. ಈಗಲೂ ಕೂಡ ಹೋಗ್ಬೋದು ಅಲ್ವಾ ಅದಕ್ಕೆ? ಸಾಕು, ಸುಮ್ನೆ ಇರೋ,
ಅದ ಹೇಗೋ ಇರಕ್ಕಾಗತ್ತೆ? ಮದ್ವೆ ಆದ ಹೆಣ್ಣಿಗೆ ಗಂಡನ ಮನೆನೇ ದೇವ್ರ ಮನೆ. ಅರುಣ, ಶ್ರೀಮಂತಿಕೆ ಅನ್ನೋದು ಬ್ಯಾಂಕ್ ಬ್ಯಾಲೆನ್ಸ್ ನೋಡಿ ತಿಳಿಯೋದಲ್ಲ, ಹೃದಯವಂತಿಕೆ ನೋಡಿ ತಿಳಿಯೋದು. ಹೇಳ್ಕೋ. ಲಕ್ಷ್ಯಕ್ಕೊಂದ್ ಮಾತು ಹೇಳಿದ್ರಿ ಭಾವ, ಮನೆ ಚಿಕ್ಕದಾಗಿದ್ರೆ ಏನು, ಈ ಮನೇಲಿರೋ ಮನಸ್ಸು ದೊಡ್ಡದಾಗಿದೆಯಲ್ಲ. ಒಬ್ರಿನೊಬ್ರು ಅರ್ಥ ಮಾಡ್ಕೊಂಡು ಹೋದ್ರೆ ಅನುಸರಿಸ್ಕೊಂಡು ಹೋಗೋದು ತುಂಬಾ ಸುಲಭ. ಏನೇ ಇದು, ಟೇಸ್ಟ್ ಬೇರೆ ತರ ಇದೆ, ಹೊಸ ರುಚಿ ಏನಾದ್ರು ಕಲ್ತೇನೆ? ಇಲ್ಲ ರೀ, ಅಪೂರ್ವ ನನ್ನ ಅಡಿಗೆ ಮನೆ ಕಡೆ ಸುಳಿಯಕ್ಕೆ ಬಿಟ್ಟಿಲ್ಲ, ಇದೆಲ್ಲ ಅವಳೇ ಮಾಡಿದ್ದು. ಶ್ರೀಮಂತ ಮನೆ ಹುಡುಗಿ ಆದರೂ ಅಪೂರ್ವ ಹೆಸರತಕ್ಕಾಗ ಅಪೂರ್ವನೇ ಅಲ್ವಾ? ಹೌದು ರೀ. ಅರುಣ್, ಕ್ಯಾರಿಯರ್ ರೆಡಿ. ಕ್ಯಾರಿಯರ್ ಯಾಕೆ? ಯಾಕ್ರಿ, ಕೆಲ್ಸಕ್ಕೆ ಹೋಗಲ್ವೇನ್ರಿ? ಕೆಲ್ಸ? ಏನ್ ಕೆಲ್ಸ? ಕೆಲ್ಸ ಹೋಗ್ಬೇಕು, ಟೈಮ್ ಆಯ್ತು. ಯಾವ ಕಂಪನಿ ಕೆಲ್ಸಕ್ಕೆ ಹೋಗ್ತೀಯೋ? ಮರ್ತೇ ಬಿಟ್ರ, ಅದು ಮರ್ತ್ಬಿಟ್ಟಿದಾರೆ. ಯಾವ ಕಂಪನಿ? ಸೊಲ್ಯೂಷನ್ ಇಂಡಿಯಾ ಇಂಟರ್ನ್ಯಾಷನಲ್. ಇಂಟರ್ನ್ಯಾಷನಲ್? ಹೌದಾ, ಅದೆಲ್ಲಿದೆಯೋ? ಶಿವಾಜಿನಗರ್. ಎಂ ಜಿ ರೋಡ್? ಅದೇ ಶಿವಾಜಿನಗರ್ ಬಸ್ ಸ್ಟ್ಯಾಂಡ್ ಇಳಿದು ರೈಟ್ ಹೊಡೆದು ಲೆಫ್ಟ್ ಹೊಡೆದು ಎಂ ಜಿ ರೋಡ್ ಅಲ್ಲಿದೆ. ಅಲ್ಲೇನೋ ಮಾಡ್ತಾ ಇದೀಯಾ? ನಾನು ಕ್ಯೂನ್ ಆಗಿದೆಯಾ? ಪರವಾಗಿಲ್ಲ ಹೇಳು. ನಾನು ಹೆಂಗ್ ಕ್ಯೂನ್ ಆಗುತ್ತೆ? ನಾನು ಚೀಫ್ ಮ್ಯಾನೇಜರ್. ಚೀಫ್ ಮ್ಯಾನೇಜರ್? ಮತ್ತೆ ನಮಗ್ಯಾಕೋ ಈ ವಿಷಯ ಹೇಳಲೇ ಇಲ್ಲ. ಅವನು ಹೇಳಿದಾನೋ ಬಿಟ್ಟಿದಾನೋ, ಒಳ್ಳೆ ಕೆಲಸ ಸಿಕ್ಕಿದೆ, ಅದು ಚೀಫ್ ಮ್ಯಾನೇಜರ್ ಆಗಿ, ಅದಕ್ಕೆ ಖುಷಿ ಪಡೆ. ನಾನು ಮದುವೆ ಆದ್ಮೇಲೆ ಸಿಕ್ಕಾಪಡೆ ಜವಾಬ್ದಾರಿ ಬಂದ್ಬಿಟ್ಟಿದೆ ನೋಡಿ. ಬರ್ಲ. ಏನ್ರಿ ಇದು, ನಮ್ಮ ಅರುಣ ಇಷ್ಟೊಂದು ಬದಲಾಗ್ಬಿಟ್ಟಿದಾನೆ. ನಾನೇನ್ ಪಳಗಿಸ್ಬೇಕಾದ್ರೆ ಕೆಡ್ಡ ಆಪರೇಷನ್ ಆಗ್ಲೇಬೇಕಲ್ವೇನೆ? ತಿಂಡಿ ರೆಡಿ ಮಾಡ್ಕೊಂಡು ಐದೈದು ನಿಮಿಷಕ್ಕೂ ಬಾಗಿಲ ಹತ್ರ ಇಣಕಿ ಇಣಕಿ ನಾನು ಬರ್ತಿದ್ದೀನಿ ಅಂತ ನೋಡ್ತಿದ್ರಾ? ಎಸ್. ನೋಡ, ಚಿಕ್ಕ ಹುಡುಗರ ಎದುರು ಒಂದ್ ದೊಡ್ಡ ವಿಷಯ ಹೇಳ್ತೀನಿ. ಈ ತರ ಗಂಡನಗೋಸ್ಕರ ಇಣಕಿ ಇಣಕಿ ನೋಡ್ಕೊಂಡು ಕಾಯ್ತಾರಲ್ಲ, ದಟ್ ಇಸ್ ಕಾಲ್ಡ್ ಲವ್. ಎಸ್. ಇನ್ನೊಂದ್ ದೊಡ್ಡ ವಿಷಯ ಹೇಳ್ತೀನಿ, ಈ ತರ ಹೋಮ್ ವರ್ಕ್ ಮಾಡೋದಲ್ಲ ವೇಸ್ಟ್, ಹೋಗಿ ಆಟ ಆಡ್ಕೋಗಲ್ಲ. ಅಪೂರ್ವ ಟಿಫನ್. ಚಿಕ್ಕಮ್ಮ, ಚಿಕ್ಕಪ್ಪ ತುಂಬಾ ಟೈರ್ಡ್ ಆಗಿದಾರ. ನೀನ್ ನಿಂತಿದ್ಯಾ? ನೀನು ಒಳಗಡೆ ಇದ್ದೀನಿ. ಆಫೀಸಲ್ಲಿ ತುಂಬಾ ಕೆಲಸ ಇತ್ತಾ? ಎಕ್ಸಿಕ್ಯೂಟಿವ್ ಲೆವೆಲ್ ಅಂದ್ಮೇಲೆ ಕೆಲಸ ಇಲ್ಲದೆ ಇರುತ್ತಾ? ಕೆಲಸ ಮಾಡಿ ಮಾಡಿ ಅಭ್ಯಾಸ ಇದೆ. ಈ ಜೂನಿಯರ್ಸ್ ನ ಹ್ಯಾಂಡಲ್ ಮಾಡೋದಿದೆಯಲ್ಲ, ನನ್ನ ಕೆಳಗೆ 50 ಜನ ಜೂನಿಯರ್ಸ್ ಇದ್ದಾರೆ, ಬೇರೆ ಬೇರೆ ಊರಿಂದ ಬಂದವರು, ಕೆಲವರು ಹಿಂದಿಯವರು, ಅವ್ರನ್ನ ಹ್ಯಾಂಡಲ್ ಮಾಡೋದಿದೆಯಲ್ಲ. ಅಬ್ಬಾ, ನಮ್ ತರ ಎಕ್ಸಿಕ್ಯೂಟಿವ್ಸ್ಗೆ ಎಫಿಷಿಯನ್ಸಿಗಿಂತ ಪೇಷನ್ಸೇ ದೊಡ್ಡ ಕ್ವಾಲಿಟಿ ಆಗ್ಬಿಡುತ್ತೆ ನೋಡು. ಹೊಸದಾಗ ಬೇರೆ ಮದುವೆ ಆಗಿದೀನ, ಹೋಗಿದ ತಕ್ಷಣ ಎಲ್ಲರೂ ಪಾರ್ಟಿ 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 ಅಂತ ಕಿತ್ತಾಕ್ಬಿಟ್ರು. ಅಲ್ಲ, ನೀನೇ ಹೇಳು, ನೀನಿಲ್ದೆ ನನಗೆ ಪಾರ್ಟಿ ಕೊಡ್ಲಿ? ಅದಕ್ಕೆ ಸ್ವೀಟು ಖಾರ ಕೊಟ್ಟು ಅಡ್ಜಸ್ಟ್ ಮಾಡ್ಬಿಟ್ಟೆ. ಒಂದು ಸೈ ಮಸ್ ಕಮ್ ಟು ಆಫೀಸ್, ಎಲ್ರು ನೋಡ್ಬೇಕು ಅಂತ ಕಾಯ್ತಿದ್ದಾರೆ, ಪರಿಚಯ ಮಾಡ್ಕೋಬೇಕಂತೆ. ನೀನ್ ಬರ್ಲೇಬೇಕು. ಯಾಕೆ ಒಂಥರ ಇದೆಯಾ? ಜ್ವರನ ಇಲ್ವಲ್ಲ? ನೋಡ, ನೀನೇನ್ ಮುಲಾಜ್ ನೋಡ್ಬೇಡ. ನಿನಗೆ ಈ ಮನೆ ಇಷ್ಟ ಇಲ್ಲ ಅಂದ್ರೆ ಹೇಳೋ, ಈಗ್ಲೇ ನಿಮ್ ಮನೆ ಶಿಫ್ಟ್ ಆಗ್ಬಿಡೋಣ. ನಾನು ಎಕ್ಸಿಕ್ಯೂಟಿವ್ ಕ್ಯಾಡರ್, ಒಂದ್ ತಿಂಗಳು ಬೇಕಾದ್ರೆ ರಜಾ ಕೊಡ್ತಾರೆ, ಇಲ್ಲಾಂದ್ರೆ ಅಲ್ಲಿಂದ ಆಫೀಸ್ ಹೋಗ್ಬೋದು. ಅಂಥದ್ದೇನು ಇಲ್ಲ ರೀ, ನಿಮ್ ಅದಕ್ಕೆ ನನ್ನ ತುಂಬಾ ಚೆನ್ನಾಗಿ ನೋಡ್ಕೊತಾರೆ. ನನಗೆ ಈ ಮನೆ ತುಂಬಾ ಇಷ್ಟ ಆಯ್ತು. ಹೌದಾ? ಅಲ್ಲೇನಲ್ಲಿ ಹೇಳಿ ಬಾಯಲ್ಲಿ. ಚಂದ್ರಮಂಚ ಪ್ರೇಮಿಗೆ ಈ ಪ್ರಪಂಚ, ಎಲ್ಲ ಮರೆತು ಸೇರುವ ಅಂಧದ ಚಂದ್ರಮಂಚ ಪ್ರೇಮಿಗೆ ಈ ಪ್ರಪಂಚ, ಎಲ್ಲ ಮರೆತು ಸೇರುವ ಅಂ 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 ಅಂ
ಡಾಕ್ಯುಮೆಂಟ್ಸು ಕಾರು ಇವೆಲ್ಲ ಒಂದ್ ಒಳ್ಳೆ ದಿವಸ ನೋಡ್ಕೊಂಡು ನಿಂಗೆ ತಂದು ಕೊಟ್ಬಿಡ್ತೀನಮ್ಮ. ನಿನಗೆ ಇಷ್ಟ ಬಂದ ಹಾಗೆ ಮಾಡ್ಕೊ ಏನಮ್ಮ. ನೋಡಿ ಡ್ಯಾಡಿ, ನಿಮ್ ಮಾತನ್ನ ಕಿವಿ ಮೇಲೆ ಹಾಕೊಳ್ದೇನೆ ಹೋಗ್ತಿದ್ದಾಳೆ ಅಪರ್ಣ. ದಟ್ ಈಸ್ ಅಪೂರ್ವ. Next week? I think so. Soon the better. Okay. Excuse me, ma'am. You can go in. Mm-hmm.
Yes. Come in. Please take your seat. ನನ್ನ ಹೆಸರು ಅಪೂರ್ವ ಅಂತ. ವಾಟ್ ಕ್ಯಾನ್ ಐ ಡೂ ಫಾರ್ ಯು? ನಾನು ನಿಮ್ಮ ರೀಜನಲ್ ಮ್ಯಾನೇಜರ್ ಅರುಣ್ ಅವ್ರ ಹೆಂಡತಿ. ಅರುಣ್ ಅಂತನಾ? ನಮ್ಮ ರೀಜನಲ್ ಮ್ಯಾನೇಜರಾ? ವಾಟ್ ಎ ಸರ್ಪ್ರೈಸ್. ಹೌದು ಮೇಡಮ್, ನಿಮ್ಗಿಂತ ಮುಂಚೆ ಚೀಫ್ ಮ್ಯಾನೇಜರ್ ಆಗಿದ್ರು, ರೀಸೆಂಟ್ ಆಗಿ ಪ್ರಮೋಟ್ ಆದ್ರು. ಐ ಥಿಂಕ್ ಸಮಥಿಂಗ್ ಇಸ್ ರಾಂಗ್. ನೋ ನೋ, ಐ ಆಮ್ ಶ್ಯೂರ್ ನಿಮ್ಮ ಸಲ್ಯೂಷನ್ ಇಂಡಿಯಾ ಇಂಟರ್ನ್ಯಾಷನಲ್ ಕಂಪನಿಲಿ ನಮ್ಮ ಯಜಮಾನರು ಕೆಲಸ ಮಾಡ್ತಿದ್ದೀನಿ ಅಂತ ಹೇಳಿದ್ದಾರೆ. ಐ ಆಮ್ ಸಾರಿ ಅಪೂರ್ವ, ಇದೊಂದು ಫಾರಿನ್ ಬೇಸ್ಡ್ ಕಂಪ್ನಿ. ನೋಡಿ, ನಮ್ದು ಕಂಪ್ಲೀಟ್ಲಿ ವುಮನ್ ಎಂಟರ್ಪ್ರಿನ್ಯೂರ್. ಸಿನ್ಸ್ ದ ಬಿಗಿನಿಂಗ್ ಐ ಆಮ್ ದ ಓನ್ಲಿ ಚೀಫ್ ಮ್ಯಾನೇಜರ್ ಹಿಯರ್. ನಮ್ಮ ಹೈಯರ್ ಅಥಾರಿಟೀಸ್ ಎಲ್ಲ ಅಮೆರಿಕದಲ್ಲಿದ್ದಾರೆ. ಈ ಕಂಪ್ನಿನಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂತ ನಿಮ್ಮ ಯಜಮಾನರು ಸುಳ್ಳು ಹೇಳಿದ್ದಾರೆ ಅನ್ಸುತ್ತೆ. ಅಪೂರ್ವ, ಆಕ್ಚುಲಿ ನೀನ್ ತಪ್ಪು ತಿಳ್ಕೊಂಡಿದ್ಯಾ? ಯಾರೋ ನಿನ್ ತಲೆ ಕೆಡಿಸ್ಬಿಟ್ಟಿದ್ದಾರೆ. ನಾನು ಲೈಫಲ್ಲಿ ಒಂದು ಸುಳ್ಳು ಹೇಳಿಲ್ಲ. ನಾನು ಏನ್ ಹೇಳಕ್ ಬರಬೇಡಿ, ದಯವಿಟ್ಟು ಏನು ಹೇಳ್ಬೇಡಿ. ಇನ್ನೊಂದು ಸುಳ್ಳಿನ ಕೋಟೆನ ಕಟ್ಟಬೇಡಿ. ನಾನು ಪ್ರೇಮದ ಮೇಲೆ ಇಟ್ಟಿರೋ ನಂಬಿಕೆನ ಕೆಡಿಸ್ಬೇಡಿ. ಅಲ್ರಿ, ಸುಳ್ಳು ಹೇಳೋದಕ್ಕೆ ಒಂದು ಮಿತಿನೇ ಇಲ್ವಾ? ಒಂದ ಎರಡ, ಸಂಗೀತದ ಗಂಧನೇ ಇಲ್ದವರು ಗಂಟು ಸಾಲ ಪಂಚಪ್ರಾಣ ಅಂದ್ರಿ. ಸಾಹಿತ್ಯದ ಗಾಳಿ ಸೋಕದವರು ಕುವೆಂಪು, ಬೇಂದ್ರೆ, ಮಾಸ್ತಿ ಅಂತ ದೊಡ್ಡ ದೊಡ್ಡ ಮಾತಾಡಿದ್ರಿ. ದೇವರನ್ನ ಕನಸಿನಲ್ಲೂ ನೆನೆಸ್ತವ್ರು ತಿರುಪ್ತಿ ಬೆಟ್ಟನ ಕಾಲ್ನಡಿಗೆ ಹತ್ತದ್ರಿ. ಅಪೂರ್ವ, ನಾನು ಹಾಗೆಲ್ಲ ಹೇಳಿದ್ದು ನನ್ನ ಪ್ರೀತಿಯ ಗೆಲ್ಲೋಕ್ಕೋಸ್ಕರ. ನೀವ್ ಆಡಿದ ನಾಟಕ ಅಂತ ಮೆಚ್ಚಿಕೊಂಡೆ. ಆದ್ರೆ ಮದ್ವೆ ಆದ್ಮೇಲೆ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಒಂದ್ ಸುಳ್ಳು, ಕಂಪನಿ ಹೆಸರು ಇನ್ನೊಂದು ಸುಳ್ಳು, ಮಾಡ್ತಿರೋ ಕೆಲ್ಸ ಅದು ಇದು ಅಂತ ಮತ್ತೊಂದು ಸುಳ್ಳು. ಇದ್ರ ಮಧ್ಯೆ ಸುಳ್ಳಲ್ಲೇ ಒಂದು ಪ್ರಮೋಷನ್, ಸುಳ್ಳಲ್ಲೇ ಒಂದು ದೊಡ್ಡ ಸಂಬಳ. ಅಲ್ರಿ, ಮದ್ವೆ ಆದ್ಮೇಲೂ ನಿಮಗ್ ಜವಾಬ್ದಾರಿನೇ ಬರ್ಲಿಲ್ವಾ? ಹೆಂಡತಿ ಮಕ್ಕಳನ್ನ ಸಾಕ್ಬೇಕು ಅಂತ ಅನ್ಸೋದೇ ಇಲ್ವಾ? ಈಗ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ, ಬಟ್ ನಾನ್ ಯಾಕೆ ನಿಮ್ ಸಾಕ್ಬೇಕು ಹೇಳೋ? ನಿಮ್ಮಪ್ಪ ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡಿರೋದು ಏನಕ್ಕೆ? ತನ್ನ ಮಗಳು, ಮೊಮ್ಮಕ್ಕಳು, ಅಳಿಯ ಚೆನ್ನಾಗಿರ್ಲಿ ಅಂತ ತಾನೆ? ಹೇಗ್ ಬೇಕಾದ್ರೂ ಇರ್ಬೋದು ಅಂತ ಕೆಲವರು ಯೋಚನೆ ಮಾಡ್ತಾರೆ, ಆದ್ರೆ ನಾನು ಹೀಗೆ ಇರಬೇಕು ಅಂತ ಒಂದು ಹೈ ಲೆವೆಲ್ ಥಿಂಕಿಂಗ್ ಇರೋ ವ್ಯಕ್ತಿ. ನಾನ್ ಯಾಕೆ ಮಿಕ್ಕೂರ್ ತರ ಕೆಲಸ ಮಾಡ್ಬೇಕು? ಅದು ಈ ಕೂಲಿ ಕೆಲಸ. ಆ ಲೈಫಲ್ಲಿ ಏನ್ ಥ್ರಿಲ್ ಇರುತ್ತೆ, ಏನ್ ಚಾಮ್ ಇರುತ್ತೆ? ಹಾಗಾದ್ರೆ ಮನುಷ್ಯ ಕೆಲಸ ಮಾಡೋದೇ ಬೇಕಿಲ್ಲ ಅಂತೀರಾ? ಹಾಗ ನಾನು ಹೇಳ್ತಾ ಇಲ್ಲ, ಅದರ ಅವಶ್ಯಕತೆ ನಮಗಿಲ್ಲ ಅಂತೀನಿ. ನಾವ್ ಯಾಕೆ ದುಡಿಬೇಕು ಅಷ್ಟೊಂದು ಆಸ್ತಿ ಇರ್ಬೇಕಾದ್ರೆ? ದಿನ ಪೂರ್ತಿ ದುಡಿಯಕ್ಕೆ ನಾವೇನು ಈ ಮಿಷಿನ್ಗಳ ಅಲ್ಲ. ಇರೋದು ಒಂದೇ ಒಂದು ಲೈಫ್, ಅದನ್ನ ಚಾನ್ಸ್ ಇದ್ದಾಗ ಎಂಜಾಯ್ ಮಾಡ್ಬೇಕು. ಇಲ್ದೇ ಇರೋ ವಿಷಯ ಬಿಡು, ಇರೋರು ಅದನ್ನ ಮಿಸ್ ಮಾಡೋದು ಬುದ್ಧಿವಂತಿಕೆ ಅಲ್ಲ. ನಿಮ್ ಮಾತಿನ ಅರ್ಥ? ನೇರವಾಗಿ ನಿಮ್ಮ ಅಪ್ಪನ ಹತ್ರ ಹೋಗು, ನಮ್ ಪಾಲು ಸೇರ್ಬೇಕಾದ ಆಸ್ತಿನ ಕೇಳ್ತಂದ್ಬಿಡು. ನಿಮ್ಗೇನ್ ಕಡಿಮೆ ಆಗಿದೆ? ಓದಿದ್ದೀರಾ? ನೀವೇನು ಕುರುಡ ಅಲ್ಲ, ಕುಂಟ ಅಲ್ಲ, ಯಾಕೆ ಕೆಲಸ ಮಾಡೋಕ್ ಹಿಂಜರಿತಿದ್ದೀರಾ? ಎಷ್ಟೇ ಆಸ್ತಿ ಅಂತಸ್ತಿದ್ರು ಗಂಡಸಿಗೊಂದು ಕೆಲಸ ಇಲ್ಲ ಅಂದ್ರೆ ಅವ್ನಿಗೆ ಸಮಾಜದಲ್ಲಿ ಮರ್ಯಾದೆನೇ ಇರಲ್ಲ. ಪ್ಲೀಸ್, ನಮ್ಮಪ್ಪನ ಆಸ್ತಿಗೆ ಆಸೆ ಪಟ್ಟು ನಮ್ ಪ್ರೀತಿಗೆ ಅವಮಾನ ಮಾಡ್ಬೇಡಿ. ಡೋಂಟ್ ಬಿ ಎ ಸೆಂಟಿಮೆಂಟಲ್ ಫೂಲ್ ಅಪೂರ್ವ. ನಾವು ಪವಿತ್ರ ಪ್ರೇಮಿಗಳು, ಆದರ್ಶ ಪ್ರೇಮಿಗಳು, ರೋಮಿಯೋ ಜೂಲಿಯೆಟ್ ಆಗ್ತೀವಿ, ಲೈಲಾ ಮಜ್ನು ಆಗ್ತೀವಿ ಅಂತ ಭ್ರಮೆಗಳೆಲ್ಲ ಇಟ್ಕೋಬಾರದು. ಲೈಫಲ್ಲಿ ಯಾವತ್ತು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಬೇಕು. ಹಾಗಾದ್ರೆ ನಿಮ್ ಲೈಫಲ್ಲಿ ನನ್ನ ಸ್ಥಾನ? ನೀನನ್ ಹೆಂಡತಿ, ನಾನ್ ನಿನ್ ಗಂಡ. ಈ ಮದುವೆ ಅನ್ನೋದು ಒಂಥರ ಒಪ್ಪಂದ, ಲೈಫ್ ಲಾಂಗ್ ಅಗ್ರಿಮೆಂಟ್ ಇದ್ದಾಗೆ. ಅದಕ್ಕಿಂತ ಒಬ್ರಿಗೊಬ್ರು ಅನಿವಾರ್ಯ ಅಂತ ಹೇಳಕ್ಕಾಗಲ್ಲ. ನೀನಿಲ್ದೆ ನಾನು ಬದುಕಬಲ್ಲೆ, ನಾನಿಲ್ದೆ ನೀನು ಬದುಕ್ತೀಯಾ. ದಟ್ಸ್ ರಿಯಾಲಿಟಿ. ಮಿಕ್ಕ ಆದರ್ಶಗಳೆಲ್ಲ ಒಂಥರ ಹುಚ್ಚುಕುದ್ರೆ. ಆದ್ರೆ ಸವಾರಿ ಮಾಡೋರು ಮೂರ್ಖರು ಅಂತೀರಾ? ಹೆಂಡತಿ ಆದವಳು ಬರೀ ದೇಹ ಸುಖ ಕೊಡಕ್ ಮಾತ್ರ ಅಲ್ಲ, ಅವಳಿಗೂ ಒಂದು ಹೃದಯ ಇರುತ್ತೆ, ಆಸೆ, ಭಾವನೆ ಎಲ್ಲ ಇರುತ್ತೆ ಅಂತ ಅರ್ಥ ಮಾಡ್ಕೊಳ್ಳಿ. ನಾನು ಶ್ರೀಮಂತರ ಮಗಳಾಗಿದ್ರು, ನಿಮ್ಮನ್ನೇ ಮೆಚ್ಚು ಮದುವೆ ಆಗಿದ್ದು, ನೀವು ಹೃದಯವಂತರು ಅಂತ. ಆದ್ರೆ ನಿಮ್ಮ ಹೃದಯದ ಕಣ್ಣು ನಮ್ಮಪ್ಪನ ಆಸ್ತಿ ಮೇಲೆ ಹೊರತು ನನ್ನ ಪ್ರೀತಿ ಮೇಲಲ್ಲ. ಮತ್ತೆ ಸುತ್ತಿ ಬಳಸಿ ಪ್ರೀತಿ ಪ್ರೇಮ ಅಂತಾನೆ ಮಾತಾಡ್ತಾ ಇದೀಯ. ಇವೆಲ್ಲ ಮಾತಾಡಕ್ಕೆ, ಕೇಳಕ್ಕೆ, ಬರೆಯಕ್ಕೆ ಓಕೆ, ಆದ್ರೆ ರಿಯಲ್ ಲೈಫಲ್ಲಿ ಏನು ಹೆಲ್ಪ್ ಆಗಲ್ಲ. ಪ್ರೀತಿಯಿಂದ ಹೊಟ್ಟೆ ತುಂಬಲ್ಲ, ಮಾನ ಮುಚ್ಚಕ್ಕಾಗಲ್ಲ, ಪ್ರೀತಿಯಿಂದ ಜೀವನ ಓಡುತ್ತೆ ಅನ್ನೋದೆಲ್ಲ ಸುಳ್ಳು.
ಲೂನಾ ಕೂಡ ಓಡಲ್ಲ, ಪೆಟ್ರೋಲ್ ಕೇಳುತ್ತೆ. ಎಲ್ಲದಕ್ಕೂ ಬೇಸು ದುಡ್ಡು. ನೋಡ, ಮೊದಲನೇ ಸಲ ನನ್ನ ಜೀವನದಲ್ಲಿ ಸತ್ಯ ಹೇಳ್ತಿದ್ದೀನಿ. ನಾನು ನಿನ್ನ ಲವ್ ಮಾಡಿದ್ದು, ಮದುವೆ ಆಗಿದ್ದು ಎಲ್ಲ ನಿಮ್ಮ ಅಪ್ಪನ ಆಸ್ತಿಗೋಸ್ಕರನೇ. ನೋಡು, ಮತ್ತೆ ಸೆಂಟಿಮೆಂಟ್ ಆಗ್ಬೇಡ. ಪ್ರಾಕ್ಟಿಕಲ್ ಆಗಿ ನಾನು ಹೇಳಿದ ಬಗ್ಗೆ ಯೋಚನೆ ಮಾಡಿ ನೋಡು. ನಾನು ಹೇಳಿದ್ದೆಲ್ಲ ಸರಿ ಅಂತ ನಿಂಗೆ ಗೊತ್ತಾಗುತ್ತೆ. ನೀನೇ ಹೋಗಿ ನಿಮ್ಮ ಅಪ್ಪನ ಹತ್ರ ಆಸ್ತಿ ಕೇಳ್ತೀಯ. ದೊಡ್ಡ ಮಗಳಿಗೂ ಚಿಕ್ಕ ಮಗಳಿಗೂ ಹಂಚ್ಕೊಡ್ಬೇಕು ಅಂತಿದ್ದೀನಿ. ಅದಕ್ಕೆ ಸಂಬಂಧಪಟ್ಟ ಡಾಕ್ಯುಮೆಂಟ್ಸ್ ನಿಮಗೆ ಸಂಬಂಧಿಸಿದ್ದು ನೀವು ತಗೊಳ್ಳೇ. ಅಯ್ಯೋ, ನನಗಿದಲ್ಲ ಬೇಡಪ್ಪ. ಅರುಣ್, ಬೇಡ ಅನ್ನೋ ಅಧಿಕಾರ ನಿಮಗಿಲ್ಲ. ಏನ್ ಸರ್ ಇದೆಲ್ಲ? ನನಗೆ ಈ ಆಸ್ತಿ ಪಾಸ್ತಿ ಹಣದ ವ್ಯಾಮೋಹ ಅಲ್ಲ, ಇಷ್ಟು ಕೂಡ ಇಲ್ಲ ಅಂತ ನಿಮ್ಗೆ ಗೊತ್ತಿಲ್ವಾ? ಅದ್ ನನಗೂ ಗೊತ್ತು. ಬೇಡ ಅನ್ನೋದು ನಿಮ್ ದೊಡ್ಡ ಗುಣ, ಕೊಡೋದು ನನ್ನ ಕರ್ತವ್ಯ. ತಗೊಳ್ಳೇಬೇಕು ಪ್ಲೀಸ್. ಇಲ್ಲ ಸರ್, ನೋ ನೋ ಸರ್, ಪ್ಲೀಸ್ ಅಕ್ಸೆಪ್ಟ್ ಇಟ್. ಇಲ್ಲ ಸರ್. ಏನ ಪೂರ್ವ ಇದೆಲ್ಲ, ನೀನು ನನ್ನ ಬಗ್ಗೆ ಗೊತ್ತಿಲ್ವಾ? ನನಗೆ ಚೆನ್ನಾಗಿ ಗೊತ್ತು ರೀ, ಈ ಮನೇಲಿ ಒಂದು ಕಾಫಿ ಕುಡಿಯೋದಕ್ಕೂ ನಿಮಗೆ ಮುಜುಗರ ಆಗುತ್ತೆ. ಆದ್ರೂ ಏನಾದ್ರೂ ಅಳಿ ಅಂದ್ರೆ ಇದು ನನ್ನ ಆಸೆ, ದಯವಿಟ್ಟು ನನ್ನ ಆಸೆ ನೆಡ್ವೇಸ್ ಕೊಡಿ. ಇಲ್ಲ ಸರ್, ಸಾರಿ ಸರ್, ಪ್ಲೀಸ್ ಪ್ಲೀಸ್. ನೋ ನೋ ಸರ್, ಐ ಆಮ್ ಸಾರಿ, ನನ್ನಿಂದ ಆಗಲ್ಲ. ಅಪೂರ್ವ ಏನಿದೆಲ್ಲ ಸರ್? ಏನ್ ನೀನು ಕೆಲವೊಮ್ಮೆ ನಿಮ್ ಪ್ರೀತಿಯಿಂದ ನನ್ನ ಬಾಯಿನ ಕಟ್ಟಾಕಿ ನೀವು ಇಕ್ಕಟ್ಟಲ್ಲಿ ಸಿಕ್ಕಾಕಿಸ್ಬಿಡ್ತೀರಾ? ಏನೋ ಸರ್, ಎಲ್ಲ ನಿಮ್ಮಿಷ್ಟ ಸರ್. Yeah.
ಬುಲ್ಬುಲ್ಕಿ ಗುಲ್ಗುಲ್ಕಿ ಆ ಚಂದ್ರಮುಖಿ. ಸ್ವಲ್ಪ ಕೊಟೇಶನ್ ಕೊಡಿ. ಗುಡ್ ಮಾರ್ನಿಂಗ್ ಸರ್. ಗುಡ್ ಮಾರ್ನಿಂಗ್ ಸರ್. ಗುಡ್ ಮಾರ್ನಿಂಗ್. ಗುಡ್ ಮಾರ್ನಿಂಗ್ ಮಾರ್ನಿಂಗ್ ಸರ್. ಗುಡ್ ಮಾರ್ನಿಂಗ್ ಮಾರ್ನಿಂಗ್ ಸರ್. ಗುಡ್ ಮಾರ್ನಿಂಗ್. ಗುಡ್ ಮಾರ್ನಿಂಗ್ ಸರ್. ಗುಡ್ ಮಾರ್ನಿಂಗ್. ಗುಡ್ ಮಾರ್ನಿಂಗ್ ಸರ್. ಮೈ ಡಿಯರ್ ಕಲೀಗ್ಸ್, ಇವತ್ತು ನಿಮಗೊಂದು ಆಶ್ಚರ್ಯ. ದಿಸ್ ಈಸ್ ಮಿಸ್ಟರ್ ಅರುಣ್. ಇವತ್ತಿಂದ ನಿಮಗೆಲ್ಲ ಹೊಸ ಮ್ಯಾನೇಜಿಂಗ್ ಡೈರೆಕ್ಟರ್. ಇಷ್ಟು ವರ್ಷ ನೀವು ನನಗೆ ಕೊಟ್ಟಂತಹ ಸಹಕಾರನ ಇನ್ನು ಮುಂದೆ ಮಿಸ್ಟರ್ ಅರುಣ್ ಅವರಿಗೂ ಕೊಡ್ತೀರಾ ಅಂತ ನಾನು ನಂಬಿದ್ದೀನಿ. ವೆಲ್ಕಮ್. ಗುಡ್ ಲಕ್. ವೆಲ್ಕಮ್ ಸರ್. ಹಾಯ್ ಅರುಣ್. ಹಾಯ್. ನೀನ್ ಇಲ್ಲಿ ಕೆಲಸ ತಗೊಂಡು? ನಾನಿಲ್ಲೇ ಕೆಲಸ ಮಾಡ್ತಿರೋದು. ನಾನಿಲ್ಲಿ ಎಂ ಡಿ. ಎಲ್ರು ಮುಂದೆ ಹೋಗೋ ಬಾರೋ ಅಂತೆಲ್ಲ ಕರಿಬಾರ್ದು. ಆಯ್ತು ಸರ್. ಸರ್ ಅನ್ಬೇಕು. ಓಕೆ ಸರ್. ಬಂದ ಗುಡ್ ಮಾರ್ನಿಂಗ್ ಹೇಳಲೇ ಇಲ್ಲ. ಗುಡ್ ಮಾರ್ನಿಂಗ್ ಸರ್. ನಾನಿಲ್ಲಿ ಎಂ ಡಿ, ನೀನಲ್ಲ. ಇಷ್ಟು ಸ್ಮಾರ್ಟ್ ಆಗಲ್ಲ, ಡ್ರೆಸ್ ಮಾಡ್ಕೋಬಾರ್ದು. ಬಿಚ್ಚು ಅರುಣ್ ಬಂದೆ. ಬನ್ನಿ ಮಿಸ್ಟರ್ ಅರುಣ್. ಇನ್ಮೇಲೆ ಈ ಫ್ಯಾಕ್ಟ್ರಿ ಎಲ್ಲ ನಿಮ್ದೆ, ಈ ಕುರ್ಚಿನೂ ನಿಮ್ದೆ. ಈ ಕುರ್ಚಿಯಲ್ಲಿ ಕೂತ್ಕೊಂಡು ಈ ಫ್ಯಾಕ್ಟ್ರಿನ ದಿನೇ ದಿನೇ ಅಭಿವೃದ್ಧಿ ಪಡಿಸ್ತಾ ಇರಿ. ನೋಡ್ತಾ ಇರಿ, ನೋಡ್ತಾ ಇರಿ. ವಿಶ್ ಯು ಆಲ್ ದಿ ಬೆಸ್ಟ್. ಥ್ಯಾಂಕ್ ಯು. ಆಕ್ಯುಪೈ ದಿ ಸೀಟ್. ಕೂಲ್ ಆಗಿ ಏನಿದೆ? ಪೆಪ್ಸಿ ತರಲ, ಮಿರಿಂಡಾ ತರಲ ಸರ್? ಎರಡು ತಗೊಂಡಿ. ಓಕೆ ಸರ್. ಹಲೋ ಸರ್. ನೀವು? ನಾನು ರಿಸೆಪ್ಷನಿಸ್ಟ್. ಹಾ, ಹೆಸರು? ಮೋನಿಕಾ. ಕ್ಲಿಂಟನ್ ಫ್ರೆಂಡ್ ಅಲ್ಲ ತಾನೆ? ನೋ ಸರ್. ಏನಾದ್ರೂ ಬೇಕಿತ್ತ ಸರ್? ಸುಮ್ಮನೆ ಫೋನ್ ಮಾಡಿದ್ರೆ ಯಾರು ತೆಗಿತಾರೆ ಅಂತ ನೋಡಿದೆ. ಥ್ಯಾಂಕ್ ಯು. ಯಾಗಿ ಹೇ ರೈಟ್ ಲೈಫ್ ಬೇಬಿ. ಆಹಾ, ರೀ ಇಷ್ಟೊತ್ತಾಯ್ತು, ಇನ್ನು ನಿದ್ದೆ ಬಂದಿಲ್ವಾ ನಿಮ್ಗೆ? ಮೋಕಣೆ ಯಾಕೋ ನಿದ್ದೆನೆ ಬರ್ತಾ ಇಲ್ಲ. ಯಾಕ್ರಿ? ಮನುಷ್ಯನಿಗೆ ಚಿಂತೆ ಹೆಚ್ಚಾದ್ರೂ ನಿದ್ದೆ ಬರಲ್ಲ, ಸುಖ ಹೆಚ್ಚಾದ್ರೂ ನಿದ್ದೆ ಬರಲ್ಲ ಅಲ್ವಾ? ಮಿತಿ ಇಲ್ಲದೆ ಯಾವುದೇ ಅತಿ ಆದ್ರೂ ಎಲ್ಲ ಏರ್ಪೇರಾಗತ್ತೆ. ಅರುಣಂಗೆ ಮದ್ವೆನೂ ಆಯ್ತು, ಅವನ ಆಸೆ ಪ್ರಕಾರ ದೊಡ್ಡ ಶ್ರೀಮಂತ ಮಗಳ ಕೈ ಹಿಡಿದ. ನಮ್ಮ ಅಪೂರ್ವ ಅಂತೂ ಗುಣದಲ್ಲಿ ಅಪರಂಜಿ. ಏ, ನನ್ನ ತಮ್ಮನ್ ತಾಮ್ರ ಅಂತೀಯನೆ? ಚಿನ್ನಕ್ಕೆ ತಾಮ್ರ ಸೇರಿದ್ರೆ ಗಟ್ಟಿ ಆಗೋದು. ನಮ್ಮ ಅರುಣನ್ ಕನ್ಸೆಲ್ಲ ನನ್ಸಾಯ್ತು. ಅಷ್ಟು ದೊಡ್ಡ ಮನೇಲಿ ಅವನಿಗೆ ಹಾಗಿದಾನೋ, ಏನ್ ಮಾಡ್ತಿದಾನೋ? ಏನ್ ಮಾಡ್ತಿದ್ದೀರಾ? ಎಲ್ರು ಸೇರ್ಕೊಂಡು ಡಿಸ್ಪ್ಯೂಟ್ ಆಡ್ತಾ ಇದ್ದೀರಾ? ಬುಕ್ಕಿಗೆ ಎಷ್ಟು? 80 ರೂಪಾಯ. 80 ರೂಪಾಯಿ ಆಡೋ ಬದಲು ಹುಣ್ಸೆ ಬೀಜಲ್ ಆಡ್ಬೋದಲ್ಲಯ್ಯ. ಬುಕ್ಕಿಗೆ 8,000 ಅಂದ್ರೆ ಹೇಳಿ ಬರೋಣ. ಇವತ್ತ ಇವತ್ತು ಬೆನ್ಸ್ ಕಾರ್ ಡೆಲಿವರಿ ತಗೋಬೇಕು ಅಂತಿದ್ದೀನಿ. ನಾಳೆ ನಾಳೆ ಇಟ್ಕೊಂಡ್ಬಿಡೋಣ. ಓ, ಬಂಬಾಟ್ ಪಾರ್ಟಿ ಕೊಡ್ತೀನಿ ಬಂದ್ರಪ್ಪ. ಎಷ್ಟು ಜನ ಬೇಕು ಬನ್ನಿ, ನೋ ಪ್ರಾಬ್ಲಮ್. ಓಕೆ. ಏನ್ರಿ ಇದು, ಮನೇಲಿ ಸೆಲ್ಯುಲರ್ ಅಲ್ಲಿ ಮಾತಾಡ್ತೀನಿ? ಅಯ್ಯೋ, ಅಷ್ಟು ದೂರ ಎದ್ದೋಗಿ ಯಾರು ಫೋನ್ ಮಾಡ್ತಾರೆ? ಇದಕ್ಕೆ ನಿಮಿಷಕ್ಕೆ 16 ರೂಪಾಯಿ ತಾನೆ. ಓಕೆ. ಯಾರದ್ರಿ ಫೋನು? ಆನಂದ್ ಅಂತ. ಅದೇ ನನ್ನ ಫಸ್ಟ್ ತಿಂಗಳ ಸಂಬಳಕ್ಕೆ ಸಾಲ ಕೊಟ್ಟ ಅಂತ ಹೇಳಿದ್ನಲ್ಲ ಆ ಫ್ರೆಂಡ್. ಏನ್ ನಿಮ್ಗೆ ಪಾರ್ಟಿ ಕೊಡ್ತಾರಂತ? ಅಯ್ಯೋ, ನಮ್ಗೆ ಅವರೆಲ್ಲ ಏನ್ ಪಾರ್ಟಿ ಕೊಡೋದು? ನಮ್ ಲೆವೆಲ್ಗೆ ನಾವೇ ಎಲ್ರಿಗೂ ಗ್ರ್ಯಾಂಡ್ ಆಗಿ ಪಾರ್ಟಿ ಕೊಡ್ತಾನೆ ಇರ್ಬೇಕಪ್ಪ. ನಾವ್ ಕೊಡ್ಬೇಕಾ? ಏನಕ್ಕೆ? ನಮ್ಮಂತವ್ರೆಲ್ಲ ಪಾರ್ಟಿ ಕೊಡಕ್ಕೊಂದು ಕಾರಣ ಬೇಕಾ? ಹೀಗೆ ಸೋಷಿಯಲೈಸಿಂಗ್, ಕಾಂಟ್ಯಾಕ್ಟ್ ಬಿಲ್ಡಿಂಗ್, ಹೈ ಲೆವೆಲ್, ಹೈ ಥಿಂಕಿಂಗ್, ಹೀಗೆ ಹೀಗೆಲ್ಲ ಹಣ ವೇಸ್ಟ್ ಮಾಡೋದು ತಪ್ಪಲ್ವಾ? ಲೈಫ್ ನ ಟೇಸ್ಟ್ ಗೊತ್ತಾಗಬೇಕಾದ್ರೆ ಈ ವೇಸ್ಟ್ ಬಗ್ಗೆ ಎಲ್ಲ ಯೋಚನೆ ಮಾಡಬಾರ್ದು. ಆಮೇಲೆ ನೋಡು, ನನ್ನ ಫ್ರೆಂಡ್ಸ್ ಎಲ್ಲ ಬಂದಾಗ ಒಳ್ಳೆ ಗೌರವ ಒಂಥರ ಸೀರೆ ಹಾಕೊಂಡು ಹೂವು ಅಳ ಇಟ್ಕೊಂಡಿರ್ಬೇಡ. ಈ ತರ ರಿಚ್ ಆಗಿ ಡಿಸೈನರ್ ಕ್ಲೋತ್ ಹಾಕೊಂಡು ಮಿಂಚ್ಬೇಕು. ಏನು ತಲೆ ತುಂಬಾ ಹೂ ಮುಡ್ಕೊಳ್ಳೋದು ಅಂದ್ರೆ ನನಗೆ ಇಷ್ಟ. ಅಯ್ಯೋ, ನನಗೂ ಅಷ್ಟೇ, ತಲೆ ತುಂಬಾ ಹೂ ಇಟ್ಕೊಂಡ್ಕೊಂಡ್ರೆ ತುಂಬಾ ಇಷ್ಟ. ಅಲ್ಲ ರೀ,
ನಾನ್ ನಿಮ್ ಟೇಸ್ಟ್ ತಕ್ಕ ಡ್ರೆಸ್ ಮಾಡ್ಕೋಬೇಕು ಇಲ್ಲ ನಿಮ್ ಫ್ರೆಂಡ್ಸ್ ನೋಡ್ತಾರೆ ಅಂತ ಅವ್ರ ಟೇಸ್ಟ್ ಮಾಡ್ಕೋಬೇಕು? ಯಾರಿಗೋಸ್ಕರ ಮಾಡಿದ್ರೇನು? ನಮ್ಮಂತವ್ರು ಪಾರ್ಟಿಯಲ್ಲಿ ಎದ್ದು ಕಾಣ್ಬೇಕು. ನೋಡು, ನಾವ್ ಏನೇ ಮಾಡಿದ್ರು ನಮ್ ಸ್ಟೇಟಸ್ ಮರಿಬಾರ್ದು. ಸ್ಟೇಟಸ್ ಮೈನ್. ಸರ್, ಹೋದ ವರ್ಷದಿಂದ ಬೋನಸ್ ಬೇರೆ ಕೊಟ್ಟಿಲ್ಲ ಸರ್. ವರ್ಕರ್ಸ್ ಎಲ್ಲ ಸ್ಟ್ರೈಕ್ ಮಾಡ್ತಿದ್ದಾರೆ. ಬರೋ ಪ್ರಾಫಿಟ್ ಅಲ್ಲಿ 30 ಡೇಸ್ ಬೋನಸ್ ಕೊಡಿ ಸರ್ ನೀವು. ಎಸ್ ಬೋನಸ್ ಕೇಳ್ತಾರೆ ಅಂತ ಕೊಟ್ರೆ ಕಂಪ್ನಿ ಕ್ಲಾಸ್ ಆಗುತ್ತೆ. ಓ, ಹಾಗಾದ್ರೆ ಕೊಡ್ಬೇಡಿ. ನೀವು ತುಂಬಾ ಕನ್ಫ್ಯೂಸ್ ಮಾಡ್ಕೊಳ್ತಿದ್ದೀರಾ. ಹಾ, ಎಸ್, ಐ ಮೀನ್ ನೋ. ನೋ ಸರ್, ಎಸ್ ಅನ್ನೋ ಜೊತೆ ಹೇಳ್ತಿರಲ್ಲ ಸರ್, ಯಾವ್ದಾದ್ರು ಒಂದ್ ಹೇಳಿ ಸರ್. ನೀವು ಡೆಫಿನೆಟ್ಲಿ ನೋ. ನೋ ಯಾವುದಕ್ಕೂ ಕರೆಕ್ಟ್ ಆಗಿ ಉತ್ತರ ಕೊಡಿ. ತಪ್ಪು ಡಿಸಿಷನ್ ತಗೊಂಡ್ರೆ ಕಂಪ್ನಿ ಕ್ಲೋಸ್ ಮಾಡ್ಬೇಕಾಗುತ್ತೆ. ವೆರಿ ಗುಡ್. ಏನ ಕಂಪ್ನಿ ಮುಚ್ಚೋದ್ ಗುಡ್ಡ? ಏನ್ ಹೇಳ್ತಿದ್ದೀರಾ ಸರ್ ನೀವು? ಓ ನೋ, ವೆರಿ ಬ್ಯಾಡ್ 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 ಸರ್. 3 ಗಂಟೆಯಿಂದ ಚರ್ಚೆ ಮಾಡ್ತಾ ಇದೀವಿ. ವಿ ಆರ್ ಗೋಯಿಂಗ್ ನೋ ವೇರ್ ಸರ್. ಎಸ್, ಆಕ್ಚುಲಿ ವಿ ಆರ್ ಗೋಯಿಂಗ್ ನೋ ವೇರ್ ಸರ್. ಹೋಗ್ಲಿ, ಪ್ರಾಬ್ಲಮ್ ಏನಂತಾದ್ರೂ ಗೊತ್ತಾ? ವರ್ಕರ್ಸ್ ಪ್ರಾಬ್ಲಮ್ ಏನು ಅಂತ ಇವ್ರಿಗೆ ಗೊತ್ತಾ? ವರ್ಕರ್ಸ್ ಇಲ್ಲ ಅಂದ್ರೆ ಫ್ಯಾಕ್ಟರಿ ನಡೆಯಲ್ಲ ಅಂತ ಅವ್ರಿಗೆ ಗೊತ್ತಿಲ್ವಾ? ಐ ನೋ, ಬಟ್ ಒನ್ ಸೆಕೆಂಡ್, ನಮ್ಮ ಎಕ್ಸ್ಪರ್ಟ್ ನ ಕನ್ಸಲ್ಟ್ ಮಾಡ್ಬಿಡ್ತೀನಿ. ಹಲೋ. ಹಲೋ ಅಪೂರ್ವ. ಅರುಣ್ ಹೇಳಿ, ಏನ್ ವಿಷಯ? ಡಿಸ್ಕಷನ್ ಎಲ್ಲ ಮುಗಿತಾ? ಹೌದು, ಡಿಸ್ಕಷನ್ ಎಲ್ಲ ನಡೀತಾ ಇದೆ, ಮುಗಿತಾ ಬಂತು. ಅಪೂರ್ವ, ಇದನ್ನೆಲ್ಲ ನೀನೆ ಯಾಕೆ ಹ್ಯಾಂಡಲ್ ಮಾಡಬಾರ್ದು? ಯಾಕ್ರಿ, ನಿಮ್ಮಿಂದ ಆಗಲ್ವಾ? ನಾನು ಮಾಡ್ಬೋದು, ಬಟ್ ನಾನು ಸ್ವಲ್ಪ ನ್ಯಾಷನಲ್ ಲೆವೆಲ್ ಅಲ್ಲಿ ಏನಾದ್ರು ಯೋಚನೆ ಮಾಡೋಣ ಅಂತ. ಹೌದಾ? ಹಾಗಾದ್ರೆ ನಿಮ್ಮಿಂದ ನೋಡ್ಕೊಳಕ್ ಆಗಲ್ಲ ಅಂತ ಆಯ್ತು. ಆ ಸೀಟ್ ನಲ್ಲಿ ನೀವು ಕೂತ್ಮೇಲೆ ಆ ಕೆಲ್ಸನೆಲ್ಲ ನೀವೇ ತಾನೇ ಮಾಡ್ಬೇಕು. ಇಲ್ಲ, ಈ ಜವಾಬ್ದಾರಿ ಎಲ್ಲ ಬೇಡ ಅನ್ಕೊಂಡ್ರೆ ನೀವು MD ಸೀಟ್ನೇ ಬಿಟ್ಕೊಡ್ಬೇಕಾಗುತ್ತೆ. ಹಾಗಾದ್ರೆ ಇದನ್ನ ಬಿಟ್ಬಿಡ್ಬೋದು, ಇದ್ರಲ್ಲೇನಿದೆ. ಸರಿ, ನಾಳೆಯಿಂದ ನಾನೇ ಆಫೀಸ್ನು ಅಟೆಂಡ್ ಮಾಡ್ತೀನಿ. ಥ್ಯಾಂಕ್ ಯು. ಓಕೆ, ಅಪೂರ್ವ ಇಸ್ ಕಮಿಂಗ್. ಓಕೆ ಗೈಸ್, ಗರ್ಲ್ಸ್, ಎಂಜಾಯ್. ಏಯ್ ಎಲ್ಲೋ, ಇನ್ಮೇಲೆ ಎವ್ರಿ ಸ್ಯಾಟರ್ಡೆ ಇಲ್ಲಿ ಪಾರ್ಟಿನಪ್ಪ. ಯಾ ಪಾರ್ಟಿ. ಓ ಹಾಯ್ ಫ್ರೆಂಡ್ಸ್, ಮೀಟ್ ಮೈ ವೈಫ್ ಅಪೂರ್ವ. ಅಪೂರ್ವ ಅಂದ್ರೆ ಪೂರ್ವ ಅಂತ ಇರೋದು. ಯು ಮೀನ್ ವೆಸ್ಟ್ ಡ್ರೆಸ್ ಮಾತ್ರ ಈ ತರ ಇದೆ? ಅವಳ ಡ್ರೆಸ್ ಮಾತ್ರ ಅಲ್ಲ, ಅವಳ ಸ್ವಭಾವ, ಗುಣ, ಆಟಿಟ್ಯೂಡ್ ಎಲ್ಲ ಟಿಪಿಕಲಿ ಈಸ್ಟ್. ಬರೀ ಈಸ್ಟ್ ಅಲ್ಲ, ರಿಮೋಟ್ ಈಸ್ಟ್, ತಿಪ್ಕೊಂಡು ಹಳ್ಳಿ ಲೆವೆಲ್. ಅರುಣ್, ಏನಪ್ಪ ತುಂಬಾ ಹೊತ್ತಾಯ್ತು, ಪ್ಲೀಸ್ ಪಾರ್ಟಿ ಬೇಗ ಮುಗಿಸಿ. ಹೇ, ಇನ್ನೂ 10:30. ನಮ್ ತರ ಹೈ ಸೊಸೈಟಿ ಜನಕ್ಕೆ ದಿನ ಶುರು ಆಗದೆ ರಾತ್ರಿ 10 ಗಂಟೆ ಆದ್ಮೇಲೆ. ಈಗ ತಾನೇ ಪಾರ್ಟಿ ಶುರು ಆಗಿದೆ, ಇನ್ನು ಅಟ್ಲೀಸ್ಟ್ 2-3 ಗಂಟೆ ಆಗುತ್ತೆ. ನಿನ್ ಬೇಕಾದ್ರೆ ಹೋಗಿ ರೆಸ್ಟ್ ತಗೋ. ಓಯ್ ಐಸ್ ಕ್ಯೂಬ್ಸ್. ಅರುಣ್, ಯಾ ಹೂ ಇಸ್ ದಟ್ ಓಲ್ಡ್ ಮ್ಯಾನ್? ಯಾರ್? ದಟ್ ಗೈ, ಅಪೂರ್ವ ತಂದೆ, ನನ್ ಮಾವ. ಓ, ಸಚ್ ಎ ಲಾಂಗ್ ಟೈಮ್ ಹಿ ಸ್ಟೇರಿಂಗ್ ಅಟ್ ಮೀ. I think he loves you. Oh, really? That old man loves me. At this stage also, he looks so romantic. Stop it. Get out from here. Apurva, ಈಗ ಏನಾಯ್ತು ಅಂತ ರೇಗಾಡ್ತಿದ್ಯಾ? ಮತ್ತೆ ನಮ್ಮ ತಂದೆ ಮೇಲೆ ಕಾಮೆಂಟ್ ಮಾಡ್ತಿದ್ದಾರೆ? ಏನ್ ಕಮೆಂಟ್ ಮಾಡಿದ್ರು? ಬಿಡೋ ಸೊಳ್ಳೆ ಜೋಕ್ ಯಾರ್? ಓಹೋ, ಹಿರಿಯರ್ನ ಓಲ್ಡ್ ಮ್ಯಾನ್ ಅನ್ನೋದು ಜೋಕಾ? ನಿಮ್ಮಪ್ಪನ ಓಲ್ಡ್ ಮ್ಯಾನ್ ಅನ್ನೋದ್ರಲ್ಲಿ ಏನ್ ತಪ್ಪು? ನಿಮ್ಮಪ್ಪ ಏನು ಮುದುಕ ಅಲ್ದ ಯುವಕನ?
ಏನೋ ಪಾರ್ಟಿ ಮೂಡಲ್ಲ, ಅವಳು ತಮಾಷೆ ಮಾಡಿದ್ರೆ ಅದನ್ನ ಸಿರಿಸ ತಗೊಳ್ಳೋದಿ. ಐ ಆಮ್ ಸಾರಿ ಅಬೌಟ್ ದಿಸ್ ಫ್ರೆಂಡ್, ಜಸ್ಟ್ ಗೋ ಅಂಡ್ ಎಂಜಾಯ್. ಬಗೆಟ ಓಕೆ, ಎಂಜಾಯ್ ಎಂಜಾಯ್. ಅಮ್ಮ ತಾಯಿ ಅದೇ ಧರ್ಮ ಮಾಡಿ ಮಾಡಪ್ಪ. ಅಮ್ಮ ತಾಯಿ ಧರ್ಮ ಮಾಡ್ಯಪ್ಪ. ನೀವು ತಣ್ಣಗಿರ ನೋಡ್ಬೇಕು. ಏನ ಮಾಡ್ತಿದ್ಯಾ? ಬಡ ದುಡ್ಡು ನಾ ವಾಪಸ್. ದುಡ್ಡು ಅಮ್ಮನ ಸೇರ್ಬೇಕಾಗಿತ್ತು, ಕಿತ್ಕೊಂಡು ಹೋಗ್ತಾನೆ. ಯಾಕೆ ಕತ್ತಿದ್ಯಾ? ಅವನಿಗೂ ನಿಮ್ಗೂ ಏನಾದ್ರೂ ವ್ಯತ್ಯಾಸ ಇದೆಯಾ? ಅವನು ಅವ್ರ ಅಮ್ಮನ ದುಡ್ಡಲ್ಲಿ ಮಜಾ ಓಡಾಯಿಸ್ತಿದ್ದಾನೆ, ನೀವು ನಿಮ್ ಹೆಂಡತಿ ದುಡ್ಡಲ್ಲಿ ಮಜಾ ಓಡಾಯಿಸ್ತಿದ್ದೀರಾ ಅಂದ್ರೆ ನೀನ್ ಹೇಳೋದು? ಸ್ವಂತ ದುಡಿಮೆ ಆಗಿದ್ದಿದ್ರೆ 100 ರೂಪಾಯಿ ಭಿಕ್ಷೆ ಹಾಕೋಕೆ ಮನಸ್ಸು ಬರ್ತಿದ್ದ? ಅಪೂರ್ವ, ಇಷ್ಟೊತ್ತಲ್ಲಿ ಡ್ರೆಸ್ ಮಾಡ್ಕೊಂಡೆಲ್ಲ ಹೊರಟಿದ್ಯಾ ಪಾರ್ಟಿಗೆ? ಗಂಟೆ 10:30 ಆಗ್ತಾ ಇದೆ. ನಮ್ಮಂತ ಹೈ ಸೊಸೈಟಿ ಜನರಿಗೆ ದಿನ ಶುರುವಾಗೋದೇ ರಾತ್ರಿ 10 ಗಂಟೆ ಮೇಲೆ. ಇದೆಲ್ಲ ಸ್ಟೇಟಸ್ ಸಿಂಬಲ್, ನಿಮಗೆ ಗೊತ್ತಿಲ್ವಾ? ಬಾಯ್, ಗುಡ್ ನೈಟ್, ಸ್ವೀಟ್ ಡ್ರೀಮ್ಸ್. ಇಲ್ಲ ಇಲ್ಲ, ನೀಲಿ ಕಲರೇ ಬೇಕು. ಹೌದಯ್ಯ, ನೀಲಿ ಕಲರೇ ಬೇಕು. ಏನಿಲ್ಲ, ಡೆಲ್ಲಿ ಓಡಾಡ್ತಿದ್ಯಂತಲ್ಲ, ನನಗೋಸ್ಕರ ಒಂದು ತರಿಸು. ಹಾ, ಏನು? ಯಾರೋ ಬಂದಿದ್ದಾರೆ ಸರ್. ಕೂರ್ಸು, ಜ್ಯೂಸ್ ಏನಾದ್ರು ಬೇಕಾದ್ರೆ ಕೊಡು. ಜ್ಯೂಸಾ? ಹ್ಮ್, ಯಾರ್ದೋ ದುಡ್ಡು ಎಲ್ಲ ಮುಂಜಾತ ನಡೀಲಿ. ಅದೆಲ್ಲ ನಂಗೆ ಗೊತ್ತಿಲ್ಲ. ನೀಲಿ ಕಲರ್ ಮಿಚ್ಚುಬಿಸಿ ನನ್ನ ಹೆಸರಲ್ಲಿ ನಮ್ಮ ಮನೆ ಮುಂದೆ ಒಂದು ವಾರದಲ್ಲಿ ನಿಲ್ಬೇಕು. ಕೊಡೋಣ ಬಿಡು, ಪ್ರೀಮಿಯಂ ಎಷ್ಟಂತೆ? ಹಾ, ಓಕೆ, ನೋ ಪ್ರಾಬ್ಲಮ್. ಸರಿನಪ್ಪ, ಕ್ಯಾಶೆ ಕೊಡ್ತೀನಿ. ಚೆಕ್ಕು ಡಿ ಡಿ ಬೇಡ, ಆನ್ ದಿ ಸ್ಪಾಟ್ ಕ್ಯಾಶ್. ಯಾವಾಗ ಕೊಡ್ತೀನಿ ಡೆಲಿವರಿ? ಹಾ, ಬೇಗ. ಹಾ, ಓಕೆ. ಎಸ್, ಬನ್ನಿ ಸರ್. ಹಲೋ ಮಿಸ್ಟರ್ ಅರುಣ್. ಸರ್, ನೀವು ನೀಲಿ ಮಿಚ್ಚುಬಿಸಿ ತಗೊಳ್ತಿದ್ದೀರ ಸರ್? ಹ್ಮ್. ನಿಮ್ಮ ಹೆಸರಲ್ಲ? ಹೌದು. ಈ ಮನೆ ಯಜಮಾನರು ನೀವೇನಾ ಸರ್? ಯಾಕ್ರೆ, ನಾನು ನೋಡಿದ್ರೆ ಯಜಮಾನ ಅಂತ ಕಾಣಲ್ವಾ? ಏನ್ ವಿಷಯ? ಪಬ್ಲಿಕ್ ಫಂಕ್ಷನ್ ಕರೆಕ್ಟ್ ಬಂದಿದ್ದೀರಾ? ನಾನು ಈ ಪಬ್ಲಿಕ್ ಫಂಕ್ಷನ್ಸ್ ಅಟೆಂಡ್ ಮಾಡೋದಲ್ಲ, ಬಿಟ್ಬಿಟ್ಟಿದ್ದೀನಿ. ಬೇರೆ ಏನಾದ ವಿಷಯ ಇದ್ರೆ ಹೇಳಿ. ಸರ್, ಈ ಮನೆ ಬಹಳ ಚೆನ್ನಾಗಿದೆ ಸರ್. ಹಾ, ನಂದೇ. ಏನು 70-80 ಲಕ್ಷ ಇರ್ಬೋದು ಹಳೆ ಮನೆ. ಇದನ್ನ ಸೈಡಲ್ಲಿ ಗೆಸ್ಟ್ ಹೌಸ್ ಆಗಿ ಇಟ್ಕೊಂಡು ಒಂದು ಹೊಸದಾಗಿ ಪ್ಯಾಲೆಸ್ ಟೈಪ್ ಅಲ್ಲಿ ಮನೆ ಕಟ್ಟೋಣ ಅಂತಿದ್ದೀನಿ. ಅದ್ ಸರಿ. ನೀವು? ಸರ್, ನಾನು ಇನ್ಕಮ್ ಟ್ಯಾಕ್ಸ್ ಆಫೀಸರ್. ಮಿಸ್ಟರ್ ಅರುಣ್, ಈ ಮನೆ ಪ್ರಾಪರ್ಟಿ ಎಲ್ಲಾನು ನಿಮ್ಮ ಹೆಸರಲ್ಲೇ ಇದೆಯಾ? ಹೌದು. ಇಲ್ಲ, ಅದು ನನ್ನ ಹೆಂಡತಿ ಅಪೂರ್ವನ ಹೆಸರಲ್ಲಿದೆ. ನಿಮ್ಮ ಹೆಂಡತಿ ಸಂಪಾದನೆ ಮಾಡ್ತಾರ? ಹೌದು. ಇಲ್ಲ, ಅವಳು ಹೌಸ್ ವೈಫು. ಆಕ್ಚುಲಿ ಇದೆಲ್ಲ ಅವಳಪ್ಪ ನನಗೆ ಮದುವೆಯಲ್ಲಿ ಕೊಟ್ಟಿದ್ದು. ಏನ್ ಡೌರಿ ತಗೊಂಡ್ರ? ಹೌದು. ಡೌರಿ ತಗೊಳೋದ್ರ ತಪ್ಪು, ಡೌರಿ ಅಲ್ಲ, ಹಾಗೆ ಕೊಟ್ರು ಗಿಫ್ಟ್ ಆಗಿ. ಗಿಫ್ಟ್? ಏನ್ ಗಿಫ್ಟ್ ಟ್ಯಾಕ್ಸ್ ಕಟ್ಟಿದಾರ? ಗಿಫ್ಟ್ಗೆಲ್ಲ ಟ್ಯಾಕ್ಸ್ ಕಟ್ಟಬೇಕು. ನಿಮಗ್ ಗೊತ್ತಿಲ್ವಾ? ಗೊತ್ತು, ಕಟ್ಟಿರ್ತೀನಿ. ಅರುಣ್, ಕೈಂಡ್ಲಿ ಪ್ರೊಡ್ಯೂಸ್ ಆಲ್ ದ ಡಾಕ್ಯುಮೆಂಟ್ಸ್. ದಿಸ್ ಇಸ್ ಅ ಸರ್ಚ್ ವಾರಂಟ್, ವಿ ಹ್ಯಾವ್ ಟು ಸರ್ಚ್. ಎಸ್, ಯು ಸರ್ಚ್. ನಾಗ, ಇವ್ರ ಮನೆ ಸರ್ಚ್ ಮಾಡ್ತಾರೆ, ಕೋಆಪರೇಟ್ ಮಾಡು. ಯು ಕೆನಾಟ್ ಗೋ ಎನಿವೇ ಮಿಸ್ಟರ್ ಅರುಣ್. ಹೊರಗಡೆ ಪೊಲೀಸ್ನವರಿದ್ದಾರೆ, ಜೊತೆಗೆ ನೀವು ಫೋನು ಮಾಡೋ ಹಾಗಿಲ್ಲ, ಅದಲ್ಲದೆ ಎಲ್ಲೂ ಹೊರಗಡೆ ಹೋಗೋ ಹಾಗಿಲ್ಲ. ಆಫೀಸರ್ಸ್, ಕಮಾನ್ ಸರ್ಚ್. ಎಲ್ಲೋಗಿದೆ ಎಷ್ಟೊತ್ತು?
ನಿನ್ನೇ ಕೇಳಿದ್ದು ಎಲ್ಲೋಗಿದೆ ಇಷ್ಟೊತ್ತು ಅಂತ. ಯಾಕೆ? ಇನ್ಕಮ್ ಟ್ಯಾಕ್ಸ್ ಅವ್ರು ಬಂದಿದ್ರು. ಅದಕ್ಕೇನೀಗ? ನನ್ನ ತಲೆ ತಿನ್ಬಿಟ್ರು. ನನ್ನ ತಲೆ ಬಿಡ ಏನು ಅರ್ಥ ಆಗ್ಲಿಲ್ಲ. ಒಳ್ಳೇದಾಯ್ತು. ಏನ್ ಒಳ್ಳೇದಾಯ್ತು? ಆಸ್ತಿ ಬೇಕು ಆಸ್ತಿ ಬೇಕು ಅಂತ ನೀವ್ ತಾನೇ ಕೇಳಿದ್ದು. ಹಣ ಬೇಕು, ಬಂಗ್ಲೆ ಬೇಕು, ಓಡಾಡೋಕೆ ಮಿಟ್ಸುಬಿಷಿ ಕಾರ್ ಬೇಕು, ಸಮಾಜದಲ್ಲಿ ಸ್ಟೇಟಸ್ ಬೇಕು. ಅಲ್ಲರಿ, ಇನ್ಕಮ್ ಮಾತ್ರ ಬೇಕು. ಇನ್ಕಮ್ ಟ್ಯಾಕ್ಸ್ ಪ್ರಾಬ್ಲಮ್ಸ್ ಎಲ್ಲ ಬೇಡವಾ? ನೋಡ, ತಲಾಟೆ ಮಾತಾಡಬೇಡ. ಮೊದ್ಲು ನಾಳೆ ಐ ಟಿ ಆಫೀಸ್ ಹೋಗಿ ಈ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಂಬ. ನಾನ್ ಯಾಕ್ರಿ ಹೋಗ್ಲಿ? ಆಸ್ತಿ ಇರೋದು ನಿಮ್ ಹೆಸರಲ್ಲಿ, ನೀವೇ ಸಾಲ್ವ್ ಮಾಡ್ಕೊಳ್ಳಿ. ಯಾವನು ಬೇಕು ನಿಮ್ ಆಸ್ತಿ? ಅಲ್ಲಿ ಫ್ಯಾಕ್ಟ್ರಿಗೆ ಹೋದ್ರೆ ಲೇಬರ್ ಪ್ರಾಬ್ಲಮ್, ಇಲ್ಲಿ ಮನೆಗೆ ಬಂದ್ರೆ ಇನ್ಕಮ್ ಟ್ಯಾಕ್ಸ್ ಪ್ರಾಬ್ಲಮ್. ನಿಮ್ ಆಸ್ತಿನೂ ಬೇಡ, ಅದ್ರ ಪ್ರಾಬ್ಲಮ್ಸ್ ಬೇಡ, ನೀವೇ ಇಟ್ಕೊಳ್ಳಿ. ಗುಡ್, ಥ್ಯಾಂಕ್ ಯು. ಹಾಗಾದ್ರೆ ನಾನೇ ನೋಡ್ಕೋತೀನಿ. ಹಲೋ, ಅದೆಲ್ಲ ಇರ್ಲಿ, ಇಷ್ಟೊತ್ತೆಲ್ಲೋಗಿದ್ದೆ. ಮದ್ವೆ ಆದಾಗಿಂದ ನಿಮ್ ಮುಖನೇ ನೋಡಿ ನೋಡಿ ಬೇಜಾರಾಗೋಗಿತ್ತು. ಫಾರ್ ಎ ಚೇಂಜ್ ಫ್ರೆಂಡ್ಸ್ ಜೊತೆ ಪಿಕ್ನಿಕ್ ಹೋಗಿದ್ದೆ. ಗುಡ್ ನೈಟ್. ಅಣ್ಣನ ಮನೆಗೆ ಹೋಗ್ತಾ ಇದ್ದೀನಿ. ಯಾಕೆ? ಇಲ್ಲ, ನನಗೇನು ಸರಿ ಹೋಗ್ತಾ ಇಲ್ಲ. ಅಲ್ಲಿ ಹೋದ್ರೆ ಮನಸ್ಸು ನೆಮ್ಮದಿ ಸಿಗುತ್ತೆ ಅಂತ. ನಾನು ನಿಮ್ಗೆ ಮೊದಲು ಇದನ್ನೇ ಹೇಳಿದ್ನಲ್ಲ, ನಿಮ್ಮ ಅಣ್ಣನ ಮನೇಲಿ ಸುಖವಾಗಿರಬಹುದು ಅಂತ. ನೀವು ತಾನೆ ಹಠ ಮಾಡಿ ನಮ್ಮಪ್ಪನ ಆಸ್ತಿಗೆ ಆಸೆ ಬಿದ್ದು ಇಲ್ಲಿಗೆ ಬಂದಿದ್ದು, ಇಷ್ಟೆಲ್ಲ ರಂಪ ಮಾಡಿದ್ದು. ಅದೆಲ್ಲ ಮುಗಿದೋದ್ ಕತೆ. ಹಾಗಂತ ಕೈ ಕೊಡುಕೊಂಡು ಹೊರಟೋಗೋದು ಸುಲಭ ಅಂತ ಅನ್ಕೊಂಡ್ರ? ಅಂದ್ರೆ You just can't go. ಯಾಕೆ? ನಾಗಣ್ಣ, ತಿಮ್ಮಣ್ಣ, ಬನ್ನಿ ಇಲ್ಲಿ. ನಾಗಣ್ಣ, ನಮ್ಮನೇಲಿ ನೀನೇನ್ ಕೆಲಸ ಮಾಡ್ತೀಯ? ಅಡಿಗೆ ಕೆಲಸ ಮಾಡ್ತೀನಿ. ರಮ್ಮ, ನಿನ್ ಸಂಬಳ ಎಷ್ಟು? 1500 ರೂಪಾಯಿ. ಸರಿ, ನೀನ್ ಹೋಗು. ಸರಿ ನಮ್ಮ. ತಿಮ್ಮಣ್ಣ, ಮೇಡಮ್, ನೀನೇನ್ ಕೆಲಸ ಮಾಡ್ತೀಯ? ಡ್ರೈವರ್ ಕೆಲಸ. ನಿನ್ ಸಂಬಳ ಎಷ್ಟು? 2000 ರೂಪಾಯಿ. ನೀನು ಹೋಗು. ಅರುಣ್, ನೀವೇನ್ ಕೆಲಸ ಮಾಡ್ತೀರಾ? What do you mean? ನಾನು ನಿಮ್ಮ ಮನೆ ಅಡಿಗೆವನು ಡ್ರೈವರ್ ತರ ಕೆಲಸದವನು ಅನ್ಕೊಂಡಿದ್ಯಾ? ಮತ್ತೇನು ಅಂತ ಅನ್ಕೊಳ್ಳೋಕಾಗತ್ತೆ? ನೀವೇ ತಾನೇ ನಮ್ಮಪ್ಪನ ಆಸ್ತಿಗೋಸ್ಕರನೇ ನನ್ನ ಕೈ ಹಿಡ್ದೆ ಅಂತ ಘಂಟಾ ಘೋಷವಾಗಿ ಹೇಳಿದ್ದು. ಸೊ ನಿಮಗ್ ಬೇಕಾದೆಲ್ಲ ಕೊಟ್ಟು ರಸೀದಿ ತಗೊಳ್ದೇನೆ ಗಂಡನ್ ಪೋಸ್ಟ್ ಕೊಟ್ಟಿದ್ದೀನಿ. ಅವರಿಗೆಲ್ಲ ತಿಂಗಳ ಸಂಬಳ, ನಿಮಗೆ ಲೈಫ್ ಲಾಂಗ್ ಸಂಬಳ ಆಸ್ತಿ ರೂಪದಲ್ಲಿ. ಅರುಣ್ ಅಪೂರ್ವನ ಗಂಡ ಅನ್ನೋದನ್ ಬಿಟ್ಟು ನಿಮಗ್ ಬೇರೆ ವೃತ್ತಿ ಇದೆಯಾ? ಟೂ ಮಚ್. ನಿನ್ ಪ್ರಕಾರ ಗಂಡ ಅನ್ನೋದು ಬರೀ ಕೆಲಸ ಇರೋದಾದ್ರೆ ಇವತ್ತಿಂದ ನನ್ಗೆ ಆ ಕೆಲಸನೇ ಬೇಕಾಗಿಲ್ಲ. ಐ ಕ್ವಿಟ್ ಮೈ ಜಾಬ್. ನಿಂತ್ಕೊಳ್ಳಿ ಅರುಣ್. ನೀವು ನನಗೆ ತಾಳಿ ಕಟ್ಟಿರೋರು. ಗಂಡ ಅನ್ನೋದು ಟೆಂಪ್ರರಿ ಪೋಸ್ಟ್ ಅಲ್ಲ, ನಿಮಗಿಷ್ಟ ಬಂದಾಗ ರಿಸೈನ್ ಮಾಡೋಕೆ. ನಾವಿಬ್ರು ಕಾನೂನು ರೀತಿಯಲ್ಲಿ ಗಂಡ ಹೆಂಡತಿ. ಓಕೆ, ಹಾಗಾದ್ರೆ ಅದೇ ಕಾನೂನು ರೀತಿಯಾಗಿ ನಾವಿಬ್ರು ಬೇರೆ ಆಗೋಣ. What you mean? I mean what I say. I want divorce. ಇದು ನಿಮ್ ಕೊನೆ ನಿರ್ಧಾರನ? ಹೌದು, ನಾವಿಬ್ರು ಡೈವರ್ಸ್ ಆಗೋದೇ ಒಳ್ಳೇದು. ನಂದೇನು ತಕರಾರಿಲ್ಲ. ನಾನೇ ಬೇಕಾದ್ರೆ ಕೇಸ್ ಫೈಲ್ ಮಾಡ್ತೀನಿ.
ಆದ್ರೆ ಕೋರ್ಟು ಕಾರಣ ಕೇಳುತ್ತಲ್ಲ, ಏನ್ ಕಾರಣ ಕೊಡ್ಲಿ? ಏನ್ ಕಾರಣ ಬೇಕಾದ್ರೂ ಕೊಡು, ಐ ಡೋಂಟ್ ಕೇರ್. ಆದಷ್ಟು ಬೇಗ ನಿನ್ನಿಂದ ಬಿಡುಗಡೆ ಸಿಕ್ಕಿದ್ರೆ ಸಾಕು ನನಗೆ. ಓಕೆ, ವಿ ವಿಲ್ ಮೀಟ್ ಇನ್ ದ ಕೋರ್ಟ್. ಮಿಸ್ಟರ್ ಅರುಣ್, ಶ್ರೀಮತಿ ಅಪೂರ್ವ, ಡೈವರ್ಸ್ಗೆ ಅಪ್ಲೈ ಮಾಡಕ್ಕೆ ನಿಮ್ಮಿಬ್ಬರಿಗೂ ಒಪ್ಪಿಗೆ ಇದೆಯಾ? ಎಸ್ ಯುವರ್ ಆನರ್. ಏನಮ್ಮ? ಎಸ್ ಯುವರ್ ಆನರ್. ಮಿಸ್ಟರ್ ಅರುಣ್, ನಿಮ್ಮ ಹೆಂಡತಿ ನಿಮ್ಮನ್ನ ಡೈವರ್ಸ್ ಮಾಡೋದಕ್ಕೆ ಕೊಟ್ಟಿರೋ ಕಾರಣ ಏನು ಅಂತ ಗೊತ್ತಿದೆಯಾ? ಗೊತ್ತಿಲ್ಲ, ಬೇಕೂ ಇಲ್ಲ, ನನ್ನ ಡೈವರ್ಸ್ ಬೇಕಷ್ಟೇ. ಕೋರ್ಟ್ ನಿಯಮಾವಳಿ ಪ್ರಕಾರ ಕಾರಣ ಏನು ಅಂತ ತಿಳಿಸಲೇಬೇಕು. ಮಿಸ್ಸಸ್ ಅಪೂರ್ವ, ಕಾರಣ ಏನು ಅಂತ ಹೇಳ್ತೀರಾ? ಎಸ್ ಯುವರ್ ಆನರ್, ನನ್ನ ಗಂಡ ಗಂಡ್ಸಲ್ಲ, ಮೈ ಹಸ್ಬೆಂಡ್ ಇಸ್ ಇಂಪಾರ್ಟೆಂಟ್. ಏನಂದ್ರೆ ನಾನ್ ಗಂಡ್ಸಲ್ವಾ? ಹೂ ಇಸ್ ಇಂಪಾರ್ಟೆಂಟ್? ಪ್ಲೀಸ್ ಗೋ ಟು ದ ವಿಟ್ನೆಸ್. ಶೀ ಇಸ್ ಟಾಕಿಂಗ್ ನಾನ್ಸೆನ್ಸ್. ಶ್ರೀಮತಿ ಅಪೂರ್ವ ಅವರೇ, ಈ ಮೆಡಿಕಲ್ ರಿಪೋರ್ಟ್ ಪ್ರಕಾರ ಮಿಸ್ಟರ್ ಅರುಣ್ ಈಸ್ ಪರ್ಫೆಕ್ಟ್ ಆಲ್ ರೈಟ್ ಇನ್ ಇಸ್ ಮ್ಯಾರಿಡ್ ಲೈಫ್. ಇಸ್ ನಾಟ್ ಅಟ್ ಆಲ್ ಇಂಪಾರ್ಟೆಂಟ್. ಆಫ್ ಕೋರ್ಸ್, ಹೇಳಿ ಅವಳಿಗೆ. ಹೌದು ಯುವರ್ ಆನರ್, ನಮ್ಮ ಯಜಮಾನರು ಒಂದಲ್ಲ ಹತ್ತು ಮಕ್ಕಳನ್ನ ನೀಡೋ ಅಂತ ಶಕ್ತಿವಂತರು. ಆದ್ರೆ ನಾನು ಅವ್ರ ದೈಹಿಕ ಸಾಮರ್ಥ್ಯದ ಬಗ್ಗೆ ಹೇಳ್ತಾ ಇಲ್ಲ. ವಾಟ್ ಯು ಮೀನ್? ಮಕ್ಕಳು ಹುಟ್ಟಿಸೋದೇ ಪುರುಷಾರ್ಥ ಅಲ್ಲ. ತನ್ನ ಹೆಂಡತಿಗೆ ಯಾವನು ಬಲವಾದ ಆಸರೆ ಕೊಡ್ತಾನೋ ಅವನೇ ಗಂಡಸು. ಕೆಲಸನೇ ಮಾಡದೆ ಎಲ್ಲ ವೈಭವನ ಬಯಸೋಣ ಗಂಡಸು ಅಂತೀರಾ? ಸ್ವಂತ ದುಡಿಮೆಲಿ ಬದುಕೋ ಛಲ ಹೊತ್ತವನೇ ಗಂಡಸು. ಕೈ ಹಿಡಿದವಳು ಮನಸ್ಸು ತಿಳ್ಕೊಂಡು ಅವಳ ಚಿಕ್ಕ ಪುಟ್ಟ ಆಸೆಗಳಿಗೆ ಸ್ಪಂದಿಸೋನೆ ಗಂಡಸು. ಹೆಂಡತಿ ಕಣ್ಣಲ್ಲಿ ಒಂದು ಹನಿ ನೀರು ಬೀಳಿದ ಹಾಗೆ ನಡೆಸ್ಕೊಳ್ಳೋನೆ ನಿಜವಾದ ಗಂಡಸು. ದೈಹಿಕ ಸಾಮರ್ಥ್ಯ ಮಾತ್ರ ಒಬ್ಬ ವ್ಯಕ್ತಿನ ಗಂಡಸು ಮಾಡಲ್ಲ, ಗಂಡಸ್ತನ ಕೊಡಲ್ಲ. ಕೈ ಹಿಡಿದ ಗಂಡ ಹೆಂಡತಿಗೆ ಸ್ನೇಹಿತನಾಗ್ಬೇಕು, ಆತ್ಮಬಂಧು ಆಗ್ಬೇಕು, ಜೀವದ ಉಸಿರಾಗ್ಬೇಕು, ಹೃದಯದ ಭಾಗವಾಗ್ಬೇಕು, ಮನಸ್ಸಿನ ಆಶಯವಾಗ್ಬೇಕು. ಸ್ವಂತ ದುಡಿಮೆಯಿಂದ ಹೆಂಡತಿ ಮಕ್ಕಳನ್ನ ಕುಂದು ಕೊರತೆ ಇಲ್ಲದ ಹಾಗೆ ಕೊನೆ ಉಸಿರಿರುವವರೆಗೂ ನೋಡ್ಕೊಡೋನೆ ನಿಜವಾದ ಗಂಡ. ಈ ಯೋಗ್ಯತೆ ಇಲ್ಲದವನು ಗಂಡ ಮಾತ್ರ ಅಲ್ಲ, ಗಂಡಸೇ ಅಲ್ಲ. ಯುವರ್ ಆನರ್, ಹೆಂಡತಿನ ಹೆಂಡತಿಯಾಗಿ ನೋಡ್ಕೊಳ್ದೆ ನಡೆಸ್ಕೊಳ್ದೆ ಕೇವಲ ತನಗವಳಿಂದ ಸಿಗೋ ಆಸ್ತಿಗೋಸ್ಕರ ಸಾಧನವಾಗಿ ಉಪಯೋಗಿಸ್ಕೊಳ್ಳೋಣ ಗಂಡಸು ಅಂತೀರಾ? ನನ್ನನ್ನು ಕೇವಲ ಭೋಗದ ವಸ್ತು ಅಂತ ತಿಳಿದಿದ್ದಾರೆ. ನಾನು ಒಂದು ವ್ಯಕ್ತಿ, ನನಗೂ ಆಸೆ ಆಕಾಂಕ್ಷೆಗಳಿವೆ, ನನ್ನದೇ ಆದಂತ ಭಾವನೆಗಳಿವೆ ಅನ್ನೋ ಸಾಧಾರಣ ಸಂಗತಿ ಕೂಡ ಇವರು ಗೊತ್ತಿಲ್ಲ. ಇವರ ಗುರಿ ಉದ್ದೇಶ ಏನಿದ್ರು ಕೇವಲ ನನ್ನ ತಂದೆಯಿಂದ ಇವ್ರಿಗೆ ಸಿಗೋ ಆಸ್ತಿ ಮೇಲೆ. ಯುವರ್ ಆನರ್, ಇವತ್ತು ಸಮಾಜದಲ್ಲಿ ವರದಕ್ಷಿಣೆ ಅನ್ನೋ ಒಂದು ಅನಿಷ್ಟ ಪದ್ಧತಿ ಇದೆ, ಅದಕ್ಕೆ ಸಂಪ್ರದಾಯ ಅನ್ನೋ ಚೌಕಟ್ಟಿದೆ, ಧರ್ಮದ ಲೇಬರ್ ಹಾಕಿದ್ದಾರೆ. ಅಳಿಯನ್ನ ಬೇಕು ಬೇಡ ಪೂರೈಸಿದ್ರೇನೆ ಅವನಿಗೆ ವಾಚು ಉಂಗ್ರ ಸೂಟು ಸ್ಕೂಟರ್ ಕೊಡ್ಸಿದ್ರೇನೆ ತನ್ನ ಮಗಳು ಗಂಡನ ಮನೆಯಲ್ಲಿ ಸುಖವಾಗಿರ್ತಾಳೆ ಅನ್ನೋ ಭ್ರಮೆ ಹೆಣ್ಣು ಹೆತ್ತವ್ರಿಗಿದೆ. ಇವರು ಯೋಗಕ್ಷೇಮ ನೋಡ್ಕೋಬೇಕು, ಇವರ ಬೇಕು ಬೇಡಗಳನ್ನ ಗಮನಿಸ್ಬೇಕು ಅಂತ ನಾನು ನನಗಿಷ್ಟವಾದ ಟೀಚರ್ ಕೆಲಸನ ಬಿಟ್ಟು ಬಿಡಬೇಕು ಅಂತ ಇದ್ದೆ. ಇವರು ನನಗಾಗಿ ಸುಳ್ಳಿನ ಸಾಮ್ರಾಜ್ಯನೇ ಕಟ್ಟಿದ್ರು. ಅರುಣ್ ನಾಗರಿಕರು ಆದ್ರೆ ನೈವಂಚಕರು, ಅರುಣ್ ವಿದ್ಯಾವಂತರು ಆದ್ರೆ ವಿವೇಕ ಶೂನ್ಯರು, ಅರುಣ್ ಬುದ್ಧಿವಂತರು ಆದ್ರೆ ಹೃದಯಹೀನರು. ಸರಳತೆ ಸಹಜತೆ ಉಸಿರಾಗಿದ್ದ ನನ್ನ ಆಸೆ ಹಕ್ಕಿಗೆ ಆದರ್ಶದ ರೆಕ್ಕೆಗಳಿತ್ತು. ಅರುಣ್ ತನ್ನ ಪ್ರೀತಿನ ನಾಟಕ ಅಂತ ಹೇಳಿ ರೆಕ್ಕೆ ಕಂಡ ಕತ್ತರಿಸೋ ಕಟಕರಾದ್ರು. ಅವರು ನಾನು ಜೀವನ ಸಮುದ್ರದಲ್ಲಿ ವಿರುದ್ಧ ದಿಕ್ಕಿನಲ್ಲಿ ಈಜುತ್ತಾ ಇದ್ದೀವಿ. ಒಂದು ರೂಪಾಯಿ ಸಂಪಾದನೆ ಮಾಡೋದಿಲ್ಲ, ಕೆಲಸ ಮಾಡೋದಕ್ಕೂ ಇಷ್ಟಪಡದೇ ಇರೋ ಈ ಸ್ವಾರ್ಥಿ ಗಂಡ ನನ್ನ ಪಾಲಿಗಿದ್ರು ಒಂದೇ ಇಲ್ಲದೆ ಇದ್ರು ಒಂದೇ. ನ್ಯಾಯಕ್ಕೆ ಹೆಣ್ಣು ಗಂಡು ಒಂದೇ, ಹೆಣ್ಣುಗೊಂದು ನ್ಯಾಯ ಗಂಡುಗೊಂದು ನ್ಯಾಯ ಅಂತ ಇಲ್ವಲ್ಲ? ಹಾಗಿದ್ರೆ ಈ ನನ್ನ ಗಂಡ ನನ್ನ ಜೊತೆ ಮಲಗೋದನ್ನು ಬಿಟ್ರೆ ನನ್ನ ಗಂಡನೇ ಅಲ್ಲ, ಸಹಚಾರಿ ಅಲ್ಲ, ಸಂಗಾತಿ ಅಲ್ಲ. ಹೀ ಈಸ್ ಇಂಪಾರ್ಟೆಂಟ್. ಎಸ್, ಐ
ಐ ವಿಲ್ ರಿಪೀಟ್ ಹಿ ಇಸ್ ಇಂಪಾರ್ಟೆಂಟ್ ಶಂಡ ನಪುಂಸಕ ನೋವಂತ ಮಿಸ್ಟರ್ ಅರುಣ್ ಅವರೇ ಈ ಬಗ್ಗೆ ನೀವೇನಾದ್ರೂ ಹೇಳೋದಿದೆಯಾ The court is adjourned. ಕನಸು ಕಂಡಳು ಏನೇನು ಬಯಸಿ ಬಂದನು ಏನು ಮಾಯವೋ ಇದು ಎಂಥ ಪ್ರೇಮವಯ್ಯ ಏನು ಮಾಯವೋ ಇದು ಎಂಥ ಪ್ರೇಮವಯ್ಯ ಏನೇನು ಕನಸು ಕಂಡಳು ಏನೇನು ಬಯಸಿ ಬಂದನು ಹಾಡಿತು ಕೂಡಲೇ ಕುಹುರಾಗದಿ ಚೈತ್ರಕ್ಕೆ ಕಾಯದೆ ಕೋಗಿಲೆಯು ಹುಣ್ಣಿಮೆ ಚಂದ್ರನ ಬಿಂಬಕ್ಕೆ ಕಾಯದೆ ಕಮ್ಮನೆ ಅರಳಿತು ನೈದಿಲೆಯು ಪ್ರೀತಿಯ ಭಾವಕ್ಕೆ ರೀತಿಯು ಎಲ್ಲಿದೆ ಸಮಯವು ಕಾಯುವುದೇ ಏನೇನು ಕನಸು ಕಂಡಳು ಏನೇನು ಬಯಸಿ ಬಂದನು ಏನು ಮಾಯವೋ ಇದು ಎಂಥ ಪ್ರೇಮವಯ್ಯ ಏನು ಮಾಯವೋ ಇದು ಎಂಥ ಪ್ರೇಮವಯ್ಯ ಭ್ರಮೆಯಲ್ಲಿ ಜೇಡವು ಸಿಲುಕಿತು ತನ್ನದೇ ಜಾಲದಲ್ಲಿ ಸುಳ್ಳಿನ ಸುಳಿಯಲಿ ಸುಳಿ ಸುಳಿದಾಡುತ್ತ ನಲುಗಿತು ಪ್ರೀತಿಯು ನೋವಿನಲಿ ಪ್ರೀತಿಯ ಕಡಲಿನ ಆಳದ ಅಂತರ ಸುಲಭದಿ ತಿಳಿಯುವುದೇ ಏನೇನು ಕನಸು ಕಂಡಳು ಏನೇನು ಬಯಸಿ ಬಂದನು ಏನು ಮಾಯವೋ ಇದು ಎಂಥ ಪ್ರೇಮವಯ್ಯ ಏನು ಮಾಯವೋ ಇದು ಎಂಥ ಪ್ರೇಮವಯ್ಯ
ಏನು ಮಾಯವೋ ಇದು, ಎಂಥ ಪ್ರೇಮವಯ್ಯ. ಯಾರು ಮ್ಯಾನೇಜರ? ಎಸ್, ಗುಡ್ ಮಾರ್ನಿಂಗ್. ಡೆಲ್ಲಿಗೆ ಫ್ಯಾಕ್ಸ್ ಕಳ್ಸಿದ್ರ? ಸರಿ, ಅಹಮದಾಬಾದಿಂದ ಮೆಟೀರಿಯಲ್ಸ್ ಎಲ್ಲ ಬಂತ, ಹಾಗೆ ಪರ್ಸನಲ್ ಮ್ಯಾನೇಜರ್ಗೆ ನನ್ನನ್ನು ಆಫೀಸಲ್ಲಿ ಮೀಟ್ ಮಾಡಕ್ಕೆ ಹೇಳಿ. ಓಕೆ, ಆಮೇಲೆ ಬಾಂಬೆ ಪೇಮೆಂಟ್ಸ್ ಎಲ್ಲ ಕ್ಲಿಯರ್ ಮಾಡಿಬಿಡಿ. ಓ, ನಾನು ಸ್ಕೂಲ್ ಮುಗಿಸ್ಕೊಂಡು 12 ಗಂಟೆಗೆ ಬರ್ತೀನಿ. ಹಾಂ, ಇಂಪಾರ್ಟೆಂಟ್ ಮೀಟಿಂಗ್ ಎಲ್ಲ ಆಮೇಲೆ ಇಟ್ಕೊಡಿ. ಓಕೆ ಓಕೆ. ಹಾಯ್, ಕಂಗ್ರಾಚುಲೇಷನ್ ಮೈ ಡಿಯರ್ ಚೈಲ್ಡ್. ಕಂಗ್ರಾಟ್ಸ್ ಮೈ ಸ್ವೀಟ್ ಸಿಸ್ಟರ್. ನನಗೆ ಯಾಕೆ ಕಂಗ್ರಾಟ್ಸ್ ಹೇಳ್ತಿದ್ದೀರಾ? ಬೆಳಿಗ್ಗೆಯಿಂದ ನಿನ್ ಪೇಪರ್ ನೋಡಿಲ್ವಾ? ಅವಳಿಗೇನ್ ಟೈಮ್ ಇರುತ್ತೆ ಡ್ಯಾಡಿ? 8 ಗಂಟೆಗೆ ಸ್ಕೂಲ್ಗೆ ಹೋಗ್ತಾಳೆ, 11 ಗಂಟೆ ಫ್ಯಾಕ್ಟ್ರಿಗೆ ಹೋಗ್ತಾಳೆ. ಸ್ಕೂಲ್ ಫ್ಯಾಕ್ಟ್ರಿ, ಫ್ಯಾಕ್ಟ್ರಿ ಸ್ಕೂಲ್, ಪೇಪರ್ ಅದಕ್ಕೆ ಟೈಮ್ ಎಲ್ಲಿರುತ್ತೆ ಪಾಪ? ಅದೇನು ವಿಷಯ ಅಂತ ಹೇಳ್ಬಾರ್ದಾ? ಓಹೋ, ಸರಿ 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 ಸರಿ. ಹಾಗಾದ್ರೆ ಈ ಸಂತೋಷದ ವಿಷಯನ ನಿಮ್ಮ ಅಕ್ಕನ ಬಾಯಿಂದ ಕೇಳ್ತೀಯೋ ಇಲ್ಲ ನಿಮ್ಮ ಅಪ್ಪನ ಬಾಯಿಂದ ಕೇಳ್ತೀಯೋ? ನಿಮ್ಮಿಬ್ರು ಬಾಯಿಂದನೂ ಕೇಳ್ತೀನಿ. ನೀನು ಈ ವರ್ಷದ ಉತ್ತಮ ಶಿಕ್ಷಕಿ ಅಂತ ರಾಷ್ಟ್ರ ಪ್ರಶಸ್ತಿಗೆ ಆಯ್ಕೆಯಾಗಿದ್ಯಾ? ನನಗೆ ರಾಷ್ಟ್ರ ಪ್ರಶಸ್ತಿನ? ಅಯ್ಯೋ, ನಾನೇ ನಂತ ಸಾಧನೆ ಮಾಡಿದ್ದೀನಿ? ನನಗೆ ನಂಬಕ್ಕೆ ಆಗ್ತಿಲ್ಲಪ್ಪ. ಮೈ ಗಾಡ್, ಅಯ್ಯೋ, ನನಗೆ ಯಾಕೆ ಪ್ರಶಸ್ತಿ ಕೊಡ್ತಾರೆ? ನಿನ್ನಂಥವ್ರಿಗಲ್ದೆ ಇನ್ಯಾರು ಕೊಡ್ತಾರಮ್ಮ? ನೀನೊಬ್ಬ ಕೋಟ್ಯಾಧೀಶ್ವರನ ಮಗಳಾಗಿದ್ರು, ಅಹಂಕಾರ ಅಟ್ಟಹಾಸ ವೈಭವದಲ್ಲಿ ಮೇರಿದೆ. ನಿನಗೆ ಪ್ರಿಯವಾದ ಶಿಕ್ಷಕಿ ವೃತ್ತಿನ ಆರಿಸ್ಕೊಂಡು ಮಕ್ಕಳಿಗೆ ಮಾದರಿ ಶಿಕ್ಷಕಿಯಾಗಿದ್ದೀಯ. ಅವರಿಗೆ ಅಕ್ಷರ ಕೊಟ್ಟು ಸಾಕ್ಷರರನ್ನಾಗಿ ಮಾಡಿದ್ಯಾ. ಈ ದೇಶದ ಭವಿಷ್ಯ ನಿರ್ಮಾಣ ಆಗೋದು ನಿಮ್ಮಂಥವ್ರು ಮಾಡ್ತಿರೋ ಸೇವೆಯಿಂದಲ್ವೇನಮ್ಮ? ಅದೇಪ್ಪ, ನನಗೆ ನಂಬಕ್ಕೆ ಆಗ್ತಿಲ್ಲ. ಇದೇ ಮೊದಲನೇ ಸಲ ಏನಮ್ಮ ನೀನ್ ಡೆಲ್ಲಿಗೆ ಬರ್ತಾ ಇರೋದು? ಇಲ್ಲಪ್ಪ, ಚಿಕ್ಕ ವಯಸ್ಸಿನಲ್ಲಿ ಅಮ್ಮನ ಜೊತೆ ನಾನು ಇಲ್ಲಿಗೆ ಬಂದಿದ್ದೇನಪ್ಪ. ಹೌದಾ? ಕಂಗ್ರಾಚುಲೇಷನ್ಸ್. ನಾವು ದೆಹಲಿ ಕನ್ನಡ ಸಂಘದವರು, ತಮಗೆ ರಾಷ್ಟ್ರ ಪ್ರಶಸ್ತಿ ಸಿಕ್ಕಿದ್ದಕ್ಕೆ ನಮ್ಮ ಅಭಿನಂದನೆಗಳು. ನಿಮಗೊಂದು ಸನ್ಮಾನ ಸಮಾರಂಭ ಇಟ್ಕೊಳ್ಬೇಕು ಅಂತಿದ್ದೀವಿ ನಮ್ಮ ಸಂಘದ ಪರವಾಗಿ. ಅಯ್ಯೋ, ಅದೆಲ್ಲ ಯಾಕೆ? ಮೇಡಮ್, ನೀವು ಯಾವಾಗ ಬಿಡುವಾಗಿರ್ತೀರೋ ಅವಾಗ ಸಮಾರಂಭ ಇರ್ತೀವಿ. ವೆಲ್ಕಮ್ ಮೇಡಮ್, ಐ ಆಮ್ ಫ್ರಮ್ ಡೆಲ್ಲಿ ದೂರದರ್ಶನ್. ಹಲೋ, ಐ ವಾಂಟ್ ಟು ಹ್ಯಾವ್ ಎನ್ ಇಂಟರ್ವ್ಯೂ ವಿತ್ ಯು. ಐ ಆಮ್ ಆಲ್ಸೋ ಫ್ರಮ್ ಕರ್ನಾಟಕ. ದಿಸ್ ಇಸ್ ಮೈ ವಿಸಿಟಿಂಗ್ ಕಾರ್ಡ್, ಯು ಕ್ಯಾನ್ ಕಾಲ್ ಮೀ. ವೆನ್ ಶಾಲ್ ಐ ಮೀಟ್ ಯು ಮೇಡಮ್? ಬೈ 12 o'clock. ಸೊ ಓಕೆ ಓಕೆ ಓಕೆ, ಐ ವಿಲ್ ಕಮ್ ಅಲಾಂಗ್ ವಿತ್ ಮೈ ಗ್ರೂಪ್. ಓಕೆ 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 ಮೇಡಮ್. ಮೇಡಮ್, ಒಂದು ನಿಮಿಷ ಕ್ಯೂ ಮಾಡ್ಕೋತೀವಿ, ಜರಾ ಕ್ಯೂ ಕರೋ. ಹಾ,
What is the matter? Yeah, the interview. That is Mr. Arun, a big industrialist. Recently, he won Shramashri National Award. That is his interview. Sir, Paribai, play Martina. Please. Okay, madam. Sure. Thoda, rewind karke batao. Congratulations on behalf of our viewers and channel for winning this presidential award. Thank you. Do you really work 18 hours a day? No. No? No, I don't work 18 hours a day. I work 20 hours a day. Sometimes more. It stretches to 20, 22 hours, even on a normal day. Last year also you got 5 awards. This year, Shramashri. Any comments? It was not overnight success. 7 years back, I left Bangalore. When I came to Delhi, I didn't know anybody. I was a nobody. I used to do all kinds of jobs. Get up early morning, 4:30 in this biting cold. I didn't even have a sweater. I didn't own a cycle. So I used to rent one and distribute newspapers everywhere. 9 to 11, I used to go to the auditor's office. Help them in auditing. Learn auditing also. In the afternoons, I used to carry these tiffin carriers for these employees. Evenings were also tough. I wanted to learn computers, but couldn't. I was a proofreader in an evening paper. Did all kinds of odd jobs. Only thing was, I never felt any job was small. I was prepared to work. Work honestly. So finally all this paid. Once I was distributing newspapers, now I own a newspaper. I own some factories. So God has been kind to me. Do you have any message for our viewers? You know, in Kannada we say, Kayakave Kailasa. It means something like, work is worship. I have realized that truth. We need 10 friends to come up in life. Those 10 friends are the 5 on the right hand and 5 on the left. With them, you can do anything. Definitely, there is no substitute for hard work. Sir, would you tell us something about your personal life? Please? I'm sorry. I don't want to discuss my personal life. Excuse me, gotta go. Excuse me, madam. Shall we start? If you don't mind. Evening, it's good, please. Okay, madam. As you wish. ಸಾಧನೆ ಬಗ್ಗೆ ನಿಮ್ಮ ವ್ಯಕ್ತಿತ್ವ ಬಗ್ಗೆ ಬಹಳ ಕೇಳಿವ್ರಿ. Thank you.
ಇಂಟರ್ವ್ಯೂ ಚೆನ್ನಾಗಾಯ್ತಮ್ಮ. ಇಲ್ಲಪ್ಪ. ಇಲ್ಲ ಯಾಕೆ ಅಪ್ಪ? ಅರುಣ್ ಅರುಣ್ ಮೀಟ್ ಮಾಡ್ದೆಪ್ಪ. ಅರೇ ವಾಟ್ ಎ ಸರ್ಪ್ರೈಸ್. ಅರುಣ್ ನೋಡ್ದ್ಯಾ? ಎಲ್ಲಿ ನೋಡ್ದ್ಯಪ್ಪ? ಇಂಟರ್ವ್ಯೂ ನಲ್ಲಿ ನೋಡ್ದೆ, ರಿಸೆಪ್ಷನ್ ಮೀಟ್ ಕೂಡ ಮಾಡ್ದೆಪ್ಪ. ಅಪ್ಪ ಅವರು ಅವ್ರಿಗೆ ತುಂಬಾ ತುಂಬಾ ಬೆಳೆದು ಬಿಟ್ಟಿದ್ದಾರಪ್ಪ. ಅವರಿಗೆ ಅವಾರ್ಡ್ ಕೂಡ ಬಂದಿದೆಪ್ಪ. ವೆಂಕಟರಮಣ ವೆಂಕಟರಮಣ. ಆಮೇಲೆ ಅವ್ರನ್ನ ನೋಡಿ ಏನಂದ್ರಮ್ಮ? ಅಪ್ಪ ಕಾರ್ಡ್ ಕೊಟ್ರಪ್ಪ, ಮನೆಗ್ ಬಾ ಅಂತ ಕರೆದ್ರಪ್ಪ, ನನಗೋಸ್ಕರ ವೇಟ್ ಮಾಡ್ತಿರ್ತೀನಿ ಅಂತ ಹೇಳಿದ್ರು. ಅಯ್ಯೋ ಅಯ್ಯೋ, ನನಗಾಗ್ತಿರೋ ಸಂತೋಷ ಕಂಟ್ರೋಲ್ ಮಾಡಕ್ಕೆ ಆಗ್ತಿಲ್ಲಮ್ಮ. ನನಗೂ ಅಷ್ಟೇ ಅಪ್ಪ. ಕೂತ್ಕೊಮ್ಮ. ಎಷ್ಟು ದಿವಸ ಆಗಿತ್ತಮ್ಮ ಒಬ್ಬರನ್ನೊಬ್ಬರು ನೋಡಿ? ಆರು ವರ್ಷ ಹತ್ತು ತಿಂಗಳು ಇಪ್ಪತ್ಮೂರು ದಿವಸ ಆಯ್ತಪ್ಪ. ಅವರಿಂದ ನೀನ್ ದೂರ ಆದ್ರು ಆ ದಿವಸಗಳು ನೀನ್ ಎಷ್ಟು ಕರಾರವಾಕಾಗಿ ಎಣಿಸ್ತಿದ್ಯಾ ಅಂದ್ರೆ, ಎಷ್ಟು ನೋವಿನಿಂದ ಆ ದಿವಸಗಳು ನೀನ್ ಅನುಭವಿಸ್ತಾ ಇದೀಯಾ, ಅವ್ರ ಮೇಲೆ ನೀನ್ ಎಷ್ಟು ಪ್ರೀತಿ ಇಟ್ಟಿದ್ಯಾ ಅನ್ನೋದನ್ನ ತೋರಿಸ್ತಾ ಇದೀಯಮ್ಮ. ಅವ್ರ ಬುದ್ಧಿ ಬರ್ಲಿ ಅನ್ನೋ ಒಂದೇ ಕಾರಣದಿಂದ ಎಲ್ಲರ ಮುಂದೇನು ಅವಮಾನ ಮಾಡಿದೆ. ಅವ್ರನ್ನ ಕ್ಷಮಿಸ್ತಾರ ಅಪ್ಪ? ಇಂಥ ಸಂತೋಷ ಸಮಯದಲ್ಲಿ ಹಳೆದಲ್ಲ ಯಾಕೆ, ಅವ್ರು ನಿನ್ನ ಬಹಳ ಪ್ರೀತಿಯಿಂದ ಕರೆದಿದ್ದಾರಮ್ಮ. ನೀನು ಹೋಗ್ಬಾ. ಅಪ್ಪ ನೀವು ಬರ್ತೀರಾ? ನೀನ್ ಮೊದ್ಲು ಹೋಗು, ನಮ್ಗೆ ಅಡ್ರೆಸ್ ಕೊಟ್ಟಿರು, ನಾನು ಆಮೇಲೆ ಬರ್ತೀನಿ. ಆಯ್ತು. ಅರುಣ್ ನಿಮ್ಗೆ ಯಾವ ಬಣ್ಣ ತುಂಬಾ ಇಷ್ಟ? ಕೇಸರಿ ಬಣ್ಣ ಅಂದ್ರೆ ನಂಗೆ ತುಂಬಾ ಇಷ್ಟ. ಅರುಣ್ ಸಾಬ್ ಘರ್ ಮೇ ಹೈ ಕ್ಯಾ? ಆಪ್ ಅಪೂರ್ವ. ಆಯ್ಯೇ ಮೇಮ್ ಸಾಬ್. ಸಾಬ್ ಬಡೇ ಸಾಬ್ ಸೆ ಮಿಲ್ನೆ ಮೇಮ್ ಸಾಬ್ ಆಯಾ ಹೈ. ಪ್ಲೀಸ್ ಆಯ್ಯೇ ಮೇಮ್ ಸಾಬ್. आपको देखकर बहुत खुशी हुई मैम साहब. आज साहब ने अपने सारे प्रोग्राम कैंसिल कर दिए. क्या लेते हैं मैम साहब? कॉफी चाय? नो थैंक्स. मैं साहब को बताता हूं. ಪ್ರೆಸಿಡೆಂಟ್ ಅವಾರ್ಡ್ ಸಿಕ್ಕಿದ್ದಕ್ಕೆ ನನ್ನ ಅಭಿನಂದನೆಗಳು. ಐ ಆಮ್ ಸೋ ಹ್ಯಾಪಿ ಯು ಕೇಮ್. ಕೂತ್ಕೋ. ನಾವಿಬ್ರು ಒಬ್ರನ್ನೊಬ್ರು ನೋಡಿ ಎಷ್ಟು ದಿನ ಆಗಿದ್ದಲ್ವಾ? ಹೌದು, ಆರು ವರ್ಷ ಹತ್ತು ತಿಂಗಳು ಇಪ್ಪತ್ಮೂರು ದಿನ. ಸಾಬ್ ಚಾಯ್. ಠೀಕ್ ಹೈ, ಖಾನಾ ತಯಾರ್ ಹೋ ರಹಾ ಹೈ? ಹಾಂ ಸಾಬ್. ಗೋಬಿ ಮಂಚೂರಿಯನ್ ಬನಾ ದೋ, ಮ್ಯಾಮ್ ಸಬ್ಕೊ ಬಹುತ್ ಪಸಂದ್ ಹೈ. ಅಚ್ಛಾ ಸಾಬ್. ನಿಮ್ಗೆ ಯಾವ ತಿಂಡಿ ಇಷ್ಟ? ಗೋಬಿ ಮಂಚೂರಿ. ನಿಮ್ಗೆ ಡ್ರೆಸ್ ಚೆನ್ನಾಗಿ ಹೋಗುತ್ತೆ. ಓ ಥ್ಯಾಂಕ್ಸ್.
ನಿನಗೂ ಈ ಕನ್ನಡಕ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ನಿಮ್ಮ ಟಿವಿ ಇಂಟರ್ವ್ಯೂ ನೋಡಿದೆ. ಹೌದಾ? ದಿನದಲ್ಲಿ 18 ಗಂಟೆ ಕೆಲಸ ಮಾಡ್ತೀರಂತೆ. ಒಂದು ನಿಮಿಷನ ವೇಸ್ಟ್ ಮಾಡಲ್ವಂತೆ. ನಿನ್ನ ಆಸೆನ ಅದೇ ಇತ್ತಲ್ವಾ? ದಟ್ ಐ ಮಸ್ಟ್ ವರ್ಕ್ ಹಾರ್ಡ್. ಐ ಆಮ್ ರಿಯಲಿ ಪ್ರೌಡ್ ಆಫ್ ಯು. ನಿನ್ನಿಂದ ದೂರ ಆದ್ಮೇಲೆ ನನ್ನ ಲೈಫ್ನಲ್ಲಿ ಎಲ್ಲ ಬದಲಾಗೋಯ್ತು. ಹೌದು, ನಿಮ್ ಟೋಪಿನೂ ಕಾಣಿಸ್ತಾ ಇಲ್ಲ. ಅರುಣ್, ಇವತ್ತು ನಂಗೆ ಎಷ್ಟು ಸಂತೋಷ ಆಗ್ತಿದೆ ಗೊತ್ತಾ? ಈ ತರ ಮನಸ್ಫೂರ್ತಿ ಅನ್ನಕ್ಕೂ ಬಹಳ ದಿನ ಆಗೋಗಿತ್ತು. ಡ್ಯಾಡಿ, ಹಾಯ್ ಡ್ಯಾಡಿ. ಹಲೋ ಡಾರ್ಲಿಂಗ್. ಬಾ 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 ಬಾ. ಇವಳು ನನ್ನ ಮಗಳು ಯಶಸ್ವಿನಿ. ಸೇ ಹಲೋ. ಹಲೋ. ಎಲ್ಲಿಗೆ ಇರೋ? ಬಂದೆ, ಕೆಸ್ ಬಂದಿದಾರಲ್ಲ. ಕೆಸ್ ಬಂದಿದಾರಲ್ಲಮ್ಮ, ನೀನು ಆಟ ಆಡ್ಕೋ, ಆಮೇಲೆ ಬರ್ತೀನಿ. ಗೋ. ಇಲ್ಲ ಪ್ಲೀಸ್, ಹಠ ಮಾಡ್ಬೇಡ ಮರಿ, ಆಮೇಲೆ ಬರ್ತೀನಿ. ಆಮೇಲೆ ಆಮೇಲೆ ಪ್ಲೀಸ್ ಪ್ಲೀಸ್. ನಾಳೆ ನಿನ್ನ ಖಂಡಿತ ಔಟಿಗೆ ಕರ್ಕೊಂಡು ಹೋಗ್ತೀನಿ. ಹೋಗು ಹೋಗು. ಗೋ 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 ಗೋ. ಅಪೂರ್ವ, ನಿಮ್ಮ ಮಗಳು ತುಂಬಾ ಮುದ್ದಾಗಿದ್ದಾಳೆ. ಎಲ್ರೂ ಅವಳ ಅಮ್ಮನ ತರನೇ ಅಂತ ಹೇಳ್ತಾರೆ. ಅವರಮ್ಮ? ಓ, ನಿನ್ನ ಹೆಂಡತಿನ ಮೀಟ್ ಮಾಡಿಲ್ಲಲ್ಲ, ಬಾ ಇಂಟ್ರೊಡ್ಯೂಸ್ ಮಾಡ್ತೀನಿ. ಪೂರ್ತಿ ಪೂರ್ತಿ ಬಾ. ಪೂರ್ತಿ ಪೂರ್ತಿ ಸ್ಫೂರ್ತಿ ಅಪೂರ್ವ. ಈ ನನ್ನ ಯಶಸ್ಸು, ಈ ಕೀರ್ತಿ, ಈ ಶ್ರೀಮಂತಿಕೆ ಎಲ್ಲದಕ್ಕೂ ಸ್ಫೂರ್ತಿ ನೀನೆ. ಒಂದು ಯಶಸ್ವಿ ಗಂಡಿನ ಹಿಂದೆ ಯಾವಾಗಲೂ ಒಂದು ಹೆಣ್ಣಿರ್ತಾಳೆ ಅನ್ನೋ ಮಾತನ್ನ ನೀನು ನಿಜ ಮಾಡ್ಬಿಟ್ಟೆ. ಐ ಆಮ್ ಸಾರಿ ಅರುಣ್, ಕೋರ್ಟಲ್ಲಿ ತುಂಬಾ ಹಾರ್ಶ್ ಆಗಿ ಮಾತಾಡ್ಬಿಟ್ಟೆ. ನೋ ಅಪೂರ್ವ, ನೀನು ಆ ಶಾಕ್ ಟ್ರೀಟ್ಮೆಂಟ್ ಕೊಡದೆ ಹೋಗಿದ್ದಿದ್ರೆ ನಾನು ಜೀವನದಲ್ಲಿ ಏನಾದ್ರೂ ಸಾಧಿಸ್ಬೇಕು, ಏನಾದ್ರೂ ಪ್ರೂವ್ ಮಾಡಬೇಕು ಅನ್ನೋ ಹಠಾನೇ ನನಗೆ ಕೊಡ್ತಾ ಇರಲಿಲ್ಲ. ಬರೀ ಬೇರೆಯವರ ನೆರಳಲ್ಲೇ ಸುಲಭವಾಗಿ ಬದುಕಬಹುದು ಕೊಡಿದ್ ನನಗೆ, ಒಂದು ಹೊಸ ದಾರಿ ತೋರಿಸ್ತಾಳೆ ನೀನು. ಐ ಆಮ್ ಎವರ್ ಗ್ರೇಟ್ಫುಲ್ ಟು ಯು ಫಾರ್ ದಟ್. ಆದರೂ ನಾನು ಎಷ್ಟು ನಂಬಿಕೊಂಡಿದ್ದೀನಿ ಗೊತ್ತಾ? ಮತ್ತೆ ಈ ಜೀವನದಲ್ಲಿ ನಿಮ್ಮನ್ನ ಭೇಟಿ ಆಗ್ತೀನೋ ಇಲ್ವೋ, ನೀವು ನನ್ನನ್ನು ಕ್ಷಮಿಸ್ತೀರೋ ಇಲ್ವೋ ಅಂತ ಭಯ ಆಗಿತ್ತು. ಅದೇ ಭಯ ನನಗೂ ಇತ್ತು ಅಪೂರ್ವ, ನಿನ್ ನೋಡ್ಬೇಕು ಅನ್ಸೋದು. ಆದ್ರೆ ನಿನ್ ನೋಡಕ್ ಬಂದ್ರೆ ನೀನು ನನ್ನ ಮೇಲಿರೋ ಸಿಟ್ಟಲ್ಲಿ ನೀನ್ ಹೇಗೆ ವರ್ತಿಸ್ತೀಯೋ ಅನ್ನೋ ಭಯ. ಅದೇ ಸಮಯಕ್ಕೆ ಅತ್ತಿಗೆ ಫೋನ್ ಮಾಡಿ ನೀನ್ ಹೆರಿಗೆ ನೋವು ಅಂತ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದ್ಯಾ ಅಂತ ತಿಳಿಸಿದ್ರು. ನನ್ನಿಂದ ತಡ್ಕೊಳಕಾಗ್ಲಿಲ್ಲ, ಹೊರಟು ಬೆಂಗಳೂರು ಬಂದೆ. ಸಿಸ್ಟರ್, ಮಗುನ ತೊಟ್ಲಲ್ಲಿ ಮಲಗಿಸಿ. ಅಪೂರ್ವ, ನೀನು ಈ ಮಗುಗೆ ಎದೆ ಹಾಕ್ಬಿಡ್ತಮ್ಮ. Thank you.
ಮಗು ಅಳ್ತಾ ಇದೆ, ಹಾಲು ಕೊಡಿಸ್ಬಾರ್ದೇನಮ್ಮ? ಅಪೂರ್ವ, ಎಂತ ಹಾಲು ಕೊಡ್ಸೆ? ಮಗು ಅಳೋದನ್ನ ನಾ ಕೇಳಕ್ ಆಗ್ತಿಲ್ಲ ಕಣೆ. ಪ್ಲೀಸ್, ಅಟ್ಲೀಸ್ಟ್ ಆ ಮಗು ಮುಖನಾದ್ರೂ ನೋಡೆ. ಆಗ ನಿಂಗೆ ಹಾಲು ಕೊಡಿಸ್ಬೇಕು ಅನ್ಸುತ್ತೆ, ಹೇಳೆ ಪ್ಲೀಸ್. ನನ್ ಮಾತು ಕೇಳು ಅಪೂರ್ವ. ಆ ಸೋಮಾರಿ ದುರಾಸೆ ಅವನಿಗೆ ಹುಟ್ಟಿದ ಮಗುನ ಕಣ್ಣೆತ್ತಿ ಸಹ ನೋಡಲ್ಲ. ನನ್ನ ಎದೆ ಹಾಲು ಕುಡಿಸಿ ಈ ಮಗುನ ಬೆಳ್ಸಕ್ ಸಾಧ್ಯನೇ ಇಲ್ಲ. ದಯವಿಟ್ಟು ಈ ಮಗುನ ನನ್ನ ಕಣ್ ಮುಂದೆ ತರಬೇಡಿ ಪ್ಲೀಸ್. ನೀವೇನಾದ್ರೂ ಮಗು ನಮ್ಮ ಮನೆಗೆ ಕರ್ಕೊಂಡು ಹೋದ್ರೆ ನಾನು ಖಂಡಿತ ಬದುಕಿರಲ್ಲ. ನನ್ ಸೋಮಾರಿ ತರದಿಂದ ಅದ್ರ ಬಗ್ಗೆ ನೀನ್ ಇರೋ ದ್ವೇಷದಿಂದ ಈ ಮಗುಗೆ ತಾಯಿ ಹಾಲು ಸಿಕ್ಕಿಲ್ಲ. ನನ್ನಿಂದಾಗಿದ್ದ ಅನ್ಯಾಯನ ನಾನೇ ಸರಿಪಡಿಸ್ಬೇಕು. ಮತ್ತೆ ನನ್ ಮಗುಗೆ ಯಾವುದಲ್ಲೂ ಕಮ್ಮಿ ಆಗ್ಬಾರ್ದು ಅನ್ನೋ ಒಂದೇ ಕಾರಣಕ್ಕಾಗಿ ನನ್ ಬಾಳಿಂದ ಹಾಗೆ ಬದಲಾಯಿಸ್ಕೊಂಡೆ, ದುಡಿಯಕ್ಕೆ ಶುರು ಮಾಡಿದೆ. ಅವತ್ತಿನಿಂದ ದುಡಿಮೆ ಮತ್ತೆ ಯಶಸ್ವಿನಿ ಅಷ್ಟೇ ಆಗಿದ್ ನನ್ ಜೀವನ. ಆಗಾಗ ನೀನ್ ನೆನಪಾಗೋದು, ಆಗೆಲ್ಲ ಇವಳ ಕಣ್ಣಲ್ಲಿ ನೀನ್ ನೋಡ್ತಿದ್ದೆ, ಅವಳ ನಗು ನಿನ್ ನಗು ಕಾಣ್ತಿತ್ತು. ಆದ್ರೆ ಒಂದ್ ಹಠ ಆಯ್ತು ಅಪೂರ್ವ, ಯಾವತ್ತು ನೀನ್ ಹೆಮ್ಮೆ ಪಡೋಷ್ಟು ಬೆಳಿತೀನೋ ಆವತ್ತೇ ನಿನ್ನ ಭೇಟಿ ಮಾಡೋದು ಅಂತ ನೀವು ನಿರೀಕ್ಷೆ ಮಾಡ್ತಿದ್ದ ಆ ದಿನ ಇವತ್ತು ಬಂದಿದೆ ಅರುಣ್. ಅಯ್ಯೋ ಅಪ್ಪ ಅಮ್ಮ ಒಂದಾಗೋ ಟೈಮಲ್ಲಿ ಯಾರೋ ವಿಲನ್ ಬಂದ್ಬಿಟ್ರಲ್ಲಪ್ಪ. ಅಯ್ಯೋ ಪುಟ್ಟಿ, ನಾನು ವಿಲನ್ ಅಲ್ಲಮ್ಮ, ನಿಮ್ ತಾತ. ನಿಮ್ ತಾತ ಯಾವತ್ತಾದ್ರೂ ವಿಲನ್ ಆಗ್ತಾನ? ಇಲ್ಲ. ಯಾವಾಗ ಬಂದ್ರಿ ಮಾವ? ಈಗ ತಾನೇ ಬಂದೆ. ಅಪೂರ್ವ, ನನ್ನ ಜೀವಮಾನದಲ್ಲೇ ಇಂಥ ಸಂತೋಷ ಸಂದರ್ಭನಾ
ನಾನೆಂದೂ ಕಂಡಿರ್ಲಿಲ್ಲಮ್ಮ. ಅಲ್ಲ, ಹಣ ನಾನಿಟ್ಕೊಂಡು ಮಾಡದೇ ಇರೋಂತ ಸಾಧ್ಯ ನೀವು ಮಾಡಿದ್ದೀರಿ. ಕಂಗ್ರಾಚುಲೇಷನ್ಸ್ ಟು ಬೋತ್. ಕಂಗ್ರಾಟ್ಸ್ ಡ್ಯಾಡಿ, ಕಂಗ್ರಾಟ್ಸ್ ಮಮ್ಮಿ. ಮಿಸ್ಟರ್ ಅರುಣ್, ನೀವು ನನ್ನ ಆಸ್ತಿನ ಹೊಡೆಯೋಕೆ ಹೊಂಚಾಕಿದ್ರಲ್ಲ, ನಾನು ನಿಮ್ಮ ಆಸ್ತಿನ ಹೊಡ್ಕೊಂಡು ಹೋಗ್ತೀನಿ ನೋಡ್ತಾ ಇರಿ.